ಹೇಳ್ಬೇಕು ಅಂತಂದ್ರೆ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಒಂದು ಕಳೆ ಬಂದಿದೆ. ಅಲ್ಲಲ್ಲ, ಆ ಕಳೆ ಬಂದಿದ್ದು ನಿಮ್ಮಿಂದ. ಓ ಮೈ ಗಾಡ್, ಸೀರಿಯಸ್ಲಿ ಈ ಕಾರ್ಯಕ್ರಮ ತುಂಬಾ ಜನ ಮಾತಾಡ್ತಿದ್ರೆ ಇದನ್ನ ಹೆಂಗೆ ಇಟ್ಕೊಂಡ್ರಿ ಆಮೇಲೆ ಕಂಟಿನ್ಯೂ ಮಾಡ್ಬೇಕು ನನ್ನಿಂದ ಕಳೆ ಬಂತು ಅಂತ? ಅಲ್ಲ ಅಲ್ಲ, ಕಳೆ ಹೆಂಗೆ ಅಂದ್ರೆ ಅದಾದ್ಮೇಲೆ ಇವಾಗ ಎಲ್ಲರೂ ಹೇಳ್ಬೇಕು ಕಾರ್ಯಕ್ರಮಕ್ಕೆ ಕಳೆ ಬಂದಿದ್ ಯಾರಿಂದ? ಇವರಿಂದ. ಔ ಭ್ರಮೆ ಬಿಟ್ಬಿಡ್ತೀವಾ? ಆಲ್ರೈಟ್, ಸೊ ಇವಾಗ ಸದ್ಯಕ್ಕೆ ನಮ್ಮ ಗೋಪಿ ಸರ್ ಬರ್ತಾ ಇದಾರೆ. ಗೋಪಿ ಸರ್ ಬನ್ನಿ, ಸರ್ ಬನ್ನಿ, ಸರ್ ಬನ್ನಿ, ಸರ್ ಬನ್ನಿ, ಸರ್. ಎಸ್, ಆರ್ಟಿಸ್ಟ್ ಕರ್ನಾಟಕ ರಾಜ್ಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ ನಂಬರ್ ಒನ್ ಮಿಮಿಕ್ರಿ ಆರ್ಟಿಸ್ಟ್ ಅಂದ್ರೆ ನಮ್ಮ ಪ್ರೀತಿಯ ಗೋಪಿ ಸರ್. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗ್ಲೂ ನಿಮ್ಮ ಮೇಲೆ ಇರಲಿ ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಅದರಲ್ಲೂ ಮಾಡ್ತಾರೆ ಗುರು, ಏನ್ ಗುರು, ದೇವೇಗೌಡರಿಂದ ಹಿಡಿದು ಸಿದ್ದರಾಮಯ್ಯ ಅವರಿಂದ ಹಿಡಿದು ನಮ್ಮ ಕುಮಾರಸ್ವಾಮಿ ಅವ್ರವರೆಗೂ ನಾವು ಯಾರನ್ನೂ ಬಿಟ್ಟಿಲ್ಲ ಸರ್. ನೀವು ಇಲ್ಲಿಗೆ ಯಾರು ಈ ಸ್ಟೇಜ್ ಮೇಲೆ ಯಾರನ್ನು ಕರ್ಕೊಂಡ್ ಬರ್ತೀರಾ ಸರ್? ಅವ್ರನ್ನೇ ಕೇಳ್ತಾ ಇದೀರಲ್ಲ, ಯಾರು ಕೇಳ್ತಾರೆ ಅವ್ರು ಕರ್ಕೊಂಡ್ ಬರ್ತೀನಿ. ರೆಬಲ್ ಸ್ಟಾರ್ ಅಂಬರೀಶ್, ಯೆಸ್, ಸೂಪರ್ ಸರ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸರ್. ಎಲ್ಲ ನನ್ನ ಮಂಡ್ಯ ಜನತೆಗೆ, ನಮ್ಮ ಎಸ್ ಟಿ ವಿ ವತಿಯಿಂದ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಅದರಿಂದ ಎಸ್ ಟಿ ವಿ ವತಿಯಿಂದ ನಾನು ಬಂದಿದ್ದೀನಿ ಇವತ್ತು. ನಮ್ಮ ನಾರಾಯಣ್ ಸರ್ ಮತ್ತು ನಮ್ಮ ಶಶಿ ಸರ್ ಇಬ್ರು ಕರೆಸಿ ಇವತ್ತು ನಿಮ್ಮನ್ನೆಲ್ಲ ನೋಡುವಂತ ಸೌಭಾಗ್ಯ ಕೊಟ್ಟರು. ಅದರಿಂದ ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳು. ಯಾಕಂದ್ರೆ ಇವತ್ತು ನಮಗೆ ಮಂಡ್ಯ ಅಂತಂದ್ರೇನೆ ಏನೋ ಒಂದು ಫೋರ್ಸ್ ಇದೆ. ಇಡೀ ಇಂಡಿಯಾದಲ್ಲಿ ಹೋದ್ರೆ ಸಾಕು, ನೀವು ಮಂಡ್ಯದವರ ಮಂಡ್ಯ ಅಂತಂದ್ರೆ ಒಂದು ಫೋರ್ಸ್, ಅದು ಆ ಹೆಸರಿಗೆ ಒಂದು ಗೊತ್ತಿದೆ. ಯಾಕಂದ್ರೆ ಈಗ ಅಲ್ಲಿ ಹುಬ್ಳಿ ಕಡೆ ಹೋಗಿದ್ದೆ ಕಾರ್ಯಕ್ರಮದಲ್ಲಿ, ಅಲ್ಲಿ ನಮ್ಮ ಪ್ರಾಣೇಶ್ ಸಾಹೇಬ್ರು ಹೇಳಿದ್ರು ಗಂಡು ಮೆಟ್ಟಿದ ನಾಡು ನಾವು ಹುಬ್ಳಿ ಅಂದ್ರು. ನಾವ್ ಹೇಳಿದ್ವಿ ನಾವೇನು ಹೆಣ್ಣು ಮೆಟ್ಟಿದ ನಾಡವ್ರ, ಗಂಡು ಮೆಟ್ಟಿದ ಹೆಣ್ಣು ಮೆಟ್ಟಿದ ಅಂತಿಲ್ಲ, ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡ್ತೀವಲ್ಲ ಇವರೆಲ್ಲ ನಾವು ಕನ್ನಡ ನಾಡಿನವ್ರು ಅಷ್ಟೇ ಅಂತ ಹೇಳ್ಬಿಟ್ವಿ. ಆದ್ರಿಂದ ಕನ್ನಡ ಅಂತ ಉಳ್ಕೊಂಡಿದೆ ಅಂತಂದ್ರೆ ಅದು ನಮ್ಮ ಈ ಭಾಗ, ನಮ್ಮ ಮಂಡ್ಯ ಭಾಗ. ಇಲ್ಲಿ ನಾವು ಗ್ರಾಮ್ಯ ಕನ್ನಡ ಮತ್ತು ಏನವರು ಸಿಟಿ ಕನ್ನಡ ಅಂತ ಎರಡನ್ನೂ ಮಾತನಾಡ್ತೀವಿ ಇಲ್ಲಿ. ಆದ್ರಿಂದ ಇಲ್ಲಿ ನಮ್ಮ ಮಾತು ನೇರವಾಗಿರುತ್ತೆ, ಖಾರವಾಗಿರುತ್ತೆ, ಆದರೆ ಮನಸ್ಸಿನಲ್ಲಿರೋದು ಬೆಣ್ಣೆ ಮಂಡ್ಯದ ಜನತೆಗೆ. ಯಾಕೆ ನಾನು ಹೇಳದ್ನಲ್ಲ, ನೇರ ಖಾರ ಆದರೆ ಮನಸ್ಸು ಮಾತ್ರ ಬೆಣ್ಣೆ. ಅವ್ರು ಬೈದೆ, ಅವ್ರು ಹೇಳಿ ಬೈದ್ರು ಅಂತ ಹೇಳಿದ್ರೆ ಭಾಳ ಖುಷಿ ಪಡ್ಬೇಕು ನಾವಿಲ್ಲಿ, ಯಾಕಂದ್ರೆ ನಾವು ಬುದ್ಧಿ ಕಲ್ತ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಸ್ನೇಹಿತರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆಸಿದ್ರೆ ಭಾಳ ಸಂತೋಷ. ಆದ್ರಿಂದ ನನಗೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾಗೇನೆ ನಮ್ಮ ಅಂಬರೀಷ್ ಅಣ್ಣ ಅವರು ಜ್ಞಾಪಕ ಬಂದ್ಬಿಡ್ತಾರೆ. ಯಾಕಂದ್ರೆ ಅವರು ಇಲ್ಲಿ ಕಾರ್ಯಕ್ರಮ ಆಗಿತ್ತು, ಅಮೃತ ಮಹೋತ್ಸವ ಆದಾಗಲೂ ಕೂಡ ಬಂದಿದ್ದೆ, ಆವಾಗಲೂ ಕೂಡ ಒಂದು ಮಾತು ಹೇಳಿ ಕಳಿಸಿದ್ರು. ಅವರ 60ನೇ ವರ್ಷದ ದಿನದಲ್ಲೂ ಕೂಡ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಈಗ ಕೇಳಿದ್ರಿ ನಮ್ಮ ಅಂಬರೀಷ್ ಅಣ್ಣ ಅವರ ಒಂದು ಧ್ವನಿ ಬೇಕು ಅಂತ, ಬಹಳ ಸಂತೋಷ. ಮಾನಿಟರ್ದು ಇನ್ನೊಂಚೂರು ವ್ಯಾಲ್ಯೂ ಹಾಕಿ ನಮಗೆ. ಹಲೋ ಹಲೋ, ಚಿಕ್ ಓಕೆ. ಹಲೋ ಸ್ನೇಹಿತರೆ, ಅಂಬರೀಷ್ ಅಣ್ಣ ಅವರು ಕರೆಕ್ಟಾಗಿ ನಾನು 24ನೇ ತಾರೀಕು ಬಾಂಬೆದಲ್ಲಿ ನವಿ ಮುಂಬೈ ಎಲ್ಲ ನಮ್ಮ ಈ ಕೆಆರ್ಪೇಟೆ ಮಂಡ್ಯ ಜನತೆನೆ ಕನ್ನಡ ಕಾರ್ಯಕ್ರಮ ಮಾಡ್ತಾ ಇದ್ರು. ಅವತ್ತು ಈ ಸುದ್ದಿ ನಮಗೆ ಬರಸಿಡಿಲ್ಲಂತೆ ಬಂತು. ತಕ್ಷಣ ಅದೇನಾಯ್ತು ಗೊತ್ತಿಲ್ಲ, ಒಂದು ಕ್ಷಣ ನಿಂತಿದ್ದು. ನಾನು 2ನೇ ಎಂಟ್ರಿ ಕೊಡೋಕೆ ಹೋದಾಗ ಅಂಬರೀಷ್ ಅಣ್ಣ ಅವ್ರ ಧ್ವನಿಲಿ ಒಂದು ಸಣ್ಣ ಚಿಕ್ಕ ಒಂದು ಪ್ರಯತ್ನವನ್ನು ಮಾಡಿದೆ, ಅದು ಹೀಗಾಗಿರ್ಬೋದಾ ಅಂತ, ಅದು ಮನಸ್ಸಿಗೆ ತಟ್ಟಬಹುದು. ಯಾಕಂದ್ರೆ ಅಂಬರೀಷ್ ಅಣ್ಣ ಅವರಿಗೆ ಅನಾರೋಗ್ಯ ಅಂತ ಒಂದು 9 ವರ್ಷದಿಂದ ಅಡ್ಮಿಟ್ ಆಗಿದ್ರು, ಆಗಿನ 4-5 ವರ್ಷದಿಂದ ಸಿಂಗಾಪುರ ಅಡ್ಮಿಟ್ ಆಗಿದ್ರು, ಈಗಲೂ ಕೂಡ ಸ್ವಲ್ಪ ಅನಾರೋಗ್ಯ ಅಂತ ಹೇಳಿದ್ರು. ಆದರೆ ಮೊದಲನೇ ಸೈಡ್ ನಾನು ನನ್ನ ಕಲ್ಪನೆ ಲೋಕದಲ್ಲಿ ಒಂದು ಸಣ್ಣ ಯಮಧರ್ಮರಾಯ ಬಂದು ಅಂಬರೀಷ್ ಅಣ್ಣ ಅವ್ರ ಜೊತೆ ಮಾತಾಡಿದ್ರೆ ಹೇಗಿರುತ್ತೆ, ಅದಕ್ಕೆ ಅವರ ಉತ್ತರ ಹೇಗಿರುತ್ತೆ ನೋಡಿ. ಒಂದು ಸಣ್ಣ ಜಲಕ್ ನಮ್ಮ ಅಂಬರೀಷ್ ಅಣ್ಣ ಅವ್ರಿಗೋಸ್ಕರ, ಅವ್ರ ನನ್ನ ಸವಿ ನೆನಪಿಗೋಸ್ಕರ. 9 ವರ್ಷದಿಂದ ಅನಾರೋಗ್ಯ ಆದಾಗ ಯಮಧರ್ಮ ಬಂದು ಅಂಬರೀಷ್ ಅವರೇ ಬರಬೇಕು, ನಿಮಗೆ ಟೈಮ್ ಆಯಿತು. ಅಂಬರೀಷ್ ಅಣ್ಣ ಅವ್ರ ರಿಯಾಕ್ಷನ್ನು, ನೀನೇನು ಬಂದ್ಬಿಟ್ಟೆ ಅನ್ಬಿಟ್ಟು ನಾನೇನು ಬರಬೇಕಾ, ಮುಖ ಮುಚ್ಕೊಂಡು ರೈಟ್ ಹೇಳೋ ಅಷ್ಟೇ. ನೋ ವೇ ನೋ ಚಾನ್ಸ್,
ಏನು ಇಷ್ಟು ಬೇಗ ನಾವೇನು ಬರಲ್ಲ, ನನಗಿನ್ನೂ ಕೆಲಸಗಳಿದೆ, ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಬೇಕು, ಆಮೇಲೆ ನಮ್ಮ ಜನದ ಜೊತೆ ನಾನು ಇರಬೇಕು, ನೀನು ಕರೆದೆ ಅಂತ ಏನು ಒಪ್ಪನೆ ಬಂದ್ಬಿಟ್ಟ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ಬಿಡ್ತೀಯ, ಓನ ಮನೆಗೆ. ಯಮಧರ್ಮನಿಗೆ ಆಶ್ಚರ್ಯ ಆಗೋಯ್ತು, ಹಾ ಇದೇನು ನಾನು ಒಬ್ಬನೇ ಬಂದು ಒಬ್ಬನೇ ಹೋಗ್ಬೇಕಲ್ಲಪ್ಪ ಅಂತ. 5 ವರ್ಷದಿಂದ 4 ವರ್ಷದಿಂದ ಸಿಂಗಾಪುರ್ ಹಾಸ್ಪಿಟ್ಲಿಗೆ ಬಂದರು, ಅಂಬರೀಷ್ ಅಣ್ಣವರೇ ಈಗಲಾದರೂ ಬನ್ನಿ ಹೋಗೋಣ ಜೊತೆಗೆ. ಅಲ್ಲಿ ಅಂಬರೀಷ್ ಅಣ್ಣವರು, ನೈ ಮೊದಲು ನಮ್ಮೂರು ಮಂಡ್ಯಾಗ ಹೋಗ್ತೀನಿ, ಆಮೇಲೆ ಯೋಚನೆ ಮಾಡ್ತೀನಿ. ಸಿಂಗಾಪುರ್ ಬಂದ್ಬಿಟ್ರೆ ನಾವು ಹೊರದೇಶದಲ್ಲಿ ಸುಮ್ಮನೆ ಬಾಯಿ ಮುಚ್ಕೊಂಡು ರೈಟ್ ಆಗಿರ್ತಾರೆ. ನೋ ವೇ ನೋ ಚಾನ್ಸ್. ಆಗಲೂ ಒಬ್ಬರೇ ಬಂದಿದ್ದ ಯಮಧರ್ಮ ಹೋಗ್ದ. ಆದರೆ 24ನೇ ತಾರೀಕು ಇದೇ ಥರ ಸಂಜೆ 8 ಗಂಟೆಗೆ ಅವ್ರ ಮನೇಲಿ ಬಂದು, ಅಂಬರೀಷ್ ಅವರೇ ಟೈಮ್ ಆಯಿತು ಬನ್ನಿ ಹೋಗೋಣ. ಅಂಬರೀಷ್ ಅಣ್ಣಗೆ ಒಂದ್ಸರಿ ಲುಕ್ ಕೊಟ್ರು, ಲೇ ಎಷ್ಟು ನಾನು ಹಿಂಗೆ ಹೇಳೋದು. ಇಷ್ಟು ಹೇಳೋದಕ್ಕೂ ಸ್ನೇಹಿತರೆ, ಆ ಯಮಧರ್ಮನ ಹಿಂದೆ ಅವತ್ತು ಮಧ್ಯಾಹ್ನ ನಮ್ಮ ಮಂಡ್ಯದ 30 ಜನತೆ ನೀರಿನಲ್ಲಿ ಬಿದ್ದು ಒಂದು ದುರ್ಮರಣವನ್ನು ಅಪ್ಪಿದ್ರು. ಅವರು 30 ಜನ ಯಮಧರ್ಮದ ಜೊತೆ ಇದ್ರು. ನೋಡಿದ ತಕ್ಷಣ ನಮ್ಮ ಅಂಬರೀಷ್ ಅಣ್ಣ ಹೇಳಿದ್ರು, ಲೇ ನೀನೊಬ್ಬನೇ ಬಂದಿದ್ರೆ ನಮ್ಮ ಅಪ್ಪನೇ ನಾನು ಬರ್ತಾ ಇರಲಿಲ್ಲ. ನನ್ನ ಮಂಡ್ಯ ಜನ 30 ಜನ ಇವತ್ತು ಕರ್ಕೊಂಡು ಬಂದಿದೆ ಜೊತೆಗೆ. ನನಗ್ಯಾಕೋ ನಿನ್ ಜೊತೆ ಬರಲ್ಲ, ಬರಕ್ಕಾಗಲ್ಲ, ಯಾಕಂದ್ರೆ ಚಿಕ್ಕ ಮಕ್ಕಳು ಹೆಂಗಸರು ಎಲ್ಲ ಅವ್ರೇನಿಲ್ಲ ತಪ್ಪು ಮಾಡಿದ್ರು, ಅಂಥವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದೀಯ, ಏನ್ ತಪ್ಪು ಮಾಡಿದ್ರು ಅವರು, ಪಾಪ ಓದ ಮಕ್ಕಳು ಹೆಂಗಸರು ಮಕ್ಕಳು ಎಲ್ಲರನ್ನು ಕರ್ಕೊಂಡು ಹೋಗ್ತಾ ಇದೀಯ. ನೋಡೋ ಇಷ್ಟು ಜನರನ್ನ ಕರ್ಕೊಂಡೋಗಿ ನೀನು ಸ್ವರ್ಗದಲ್ಲಿ ಇಡಬೇಕು, ಈ 30 ಜನ ಸ್ವರ್ಗದಲ್ಲಿ ಇರಬೇಕು, ನಾನು ಬಂದು ಚೆಕ್ ಮಾಡ್ತೀನಿ ನೋಡ್ತೀನಿ, ನಡೀಲ ನಾನು ನಿನ್ ಜೊತೆ ಬರ್ತೀನಿ, ಒಬ್ಬನೇ ಬಂದಿರ ನಮ್ಮ ಅಪ್ಪನೇ ಬರ್ತಾರೆ, ನಡೀಲ ಹೋಗೋಣ. ಇಷ್ಟು ಹೇಳಿ ಅವತ್ತು ಸ್ನೇಹಿತರೆ ಜೊತೆ ಹೋಗಿದಾರೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ಅವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಬಹಳ ದುಃಖಿತರಾಗಿದ್ರು. ನಾವು ಅವ್ರಿಗೆಲ್ಲರಿಗೂ ಕೂಡ ಸ್ವರ್ಗಸ್ಥರಾಗಲಿ ಅಂತ ಹೇಳ್ತಾ ಅವ್ರ ಮನೆಯವ್ರಿಗೆ ಆ ದುಃಖವನ್ನು ತುಂಬುವಂತ ಒಂದು ಶಕ್ತಿನ ದೇವರು ಕೊಡ್ಲಿ. ಯಾಕಂದ್ರೆ ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ, ಅವೆಲ್ಲ ಅಚಾತುರ್ಯವಾಗುತ್ತೆ, ಇನ್ನು ಕೆಲವು ಕಡೆ ಬೇಕು ಅಂತ ಆಗಿದೆ. ಯಾರೋ ನರರೂಪ ರಾಕ್ಷಸರು ಆ ತಿನ್ನೋ ಪ್ರಸಾದದಲ್ಲಿ ವಿಷ ಹಾಕಿದರೆ ಇದು ನಡೀಬಾರದು, ಅದು ಮನಸ್ಸಿಗೂ ಯೋಚನೆ ಬರಬಾರದು ಸ್ನೇಹಿತರೆ, ಯಾರೇ ಆಗಲಿ ಅದು ಮನಸ್ಸು. ಯಾಕಂದ್ರೆ ಇವತ್ತು ಯಾರಾದರೂ ಮಾಡ್ಬೋದೇನೋ, ಆದ್ರೆ ಎಂಥವ್ರಿಗೆ ಅವರ ಜನ್ಮ ಇರೋ ತನಕ ಅವ್ರದ್ದು ಎಷ್ಟು ಮಕ್ಕಳು ಮೊಮ್ಮಕ್ಕಳು ಹೇಳ್ತಾರೆ, ಈ ಮನೆಯವರು ಜನಕ್ಕೆ ವಿಷ ಹಾಕಿ ಸಾಯಿಸಿದ್ರಂತೆ 30 ಜನ 20 ಜನ ಅಂತ ಆ ತರ ಹೆಸರು ಬರುತ್ತೆ. ಅದರಿಂದ ಆ ತರ ಕಲ್ಪನೆಯನ್ನು ಕೂಡ ಮಾಡ್ಕೋಬೇಡಿ ಸ್ನೇಹಿತರೆ. ಕೆಲವರು ಯಾರು ಹೇಳ್ತಾ ಇದ್ರು ಧಾರಾವಾಹಿಯಿಂದ ಈಗ ನೋಡ್ಬಿಟ್ಟು ಇನ್ಫ್ಲೂಯೆನ್ಸ್ ಆಯ್ತು ಅಂತ, ಧಾರಾವಾಹಿಗಳು ನೋಡಿ ಸಿನಿಮಾ ನೋಡಿ, ಆದ್ರೆ ಈ ವಿಷ ಹಾಕೋದು ಮಾತ್ರ ಮಾಡಬೇಡಿ ಸ್ನೇಹಿತರೆ. ಧಾರಾವಾಹಿಲಿ ತೋರಿಸ್ತಾರೆ ಗರ್ಭಿಣಿ ಹೆಂಗಸು ಅಂತ ಹಿಂಗ್ ಇಳ್ಕೊಂಡು ಬರ್ತಾ ಇರ್ತಾರೆ ಸ್ಟೆಪ್ಸ್, ಒಬ್ಬನೇ ಯಾವನೋ ಹರಳೆಣ್ಣೆ ಹೋಯ್ತಾನೆ, ಹಿಂಗೆ ಪಾಪ ಕಾಫಿ ಕುಡಿಬೇಕು ಅಂತ ಬರ್ತಾನೆ, ಆಸ್ತಿ ಚೆನ್ನಾಗಿರುತ್ತೆ ಅಲ್ಲಿಗೆ ವಿಷ ಹಾಕ್ಬಿಟ್ಟು ಆ ಕಾಫಿ ಲೋಟ ಎತ್ಕೊಂಡು 5 ವಾರ ಆಗುತ್ತೆ ಆ ಸೀನು, ವಿಷ ಅವ್ರಿಗೋಗುತ್ತೆ ಇವ್ರಿಗೋಗುತ್ತೆ. ದಯವಿಟ್ಟು ಅವೆಲ್ಲ ಕೇವಲ ರಂಜನೆಗಾಗಿ, ಯಾಕಂದ್ರೆ ನಾನೊಬ್ಬ ಮೀಡಿಯಾದವನಾಗಿ ನಾನೊಬ್ಬ ನಟನಾಗಿರ್ತೇನೆ, ಅವೆಲ್ಲ ರಂಜನೆಗಾಗಿ, ಒಳ್ಳೆ ಅಂಶಗಳನ್ನ ದಯವಿಟ್ಟು ತಗೊಳ್ಳಿ. ಈ ತರದ ಅಂಶಗಳನ್ನ ದಯವಿಟ್ಟು ಪ್ರೇರೇಪಣೆ ಮಾಡಬೇಡಿ. ಬೀಡಿ ಸಿಗರೇಟ್ ಸೇದಬೇಕಾದ್ರೆ ಇಲ್ಲಿ ಬರುತ್ತೆ ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ. ಈ ತರ ಸೀನ್ ಬಂದಾಗ ದಯವಿಟ್ಟು ನಮ್ಮ ಈ ತರ ಮಾಡುವುದು ಅಪರಾಧ, ಇದು ಕೇವಲ ಕಾಲ್ಪನಿಕ ಅಥವಾ ಕೇವಲ ರಂಜನೆಗಾಗಿ ಅಥವಾ ಕೇವಲ ಈ ಒಂದು ಸಿಚುವೇಶನ್ಗಾಗಿ ಬಳಸಿದೀವಿ, ಇದು ಯಾರು ಕೂಡ ಮಾಡಬಾರ್ದು ಅಂತ ತೋರಿಸ್ಬೇಕು. ಅದಕ್ಕೋಸ್ಕರ ಸ್ನೇಹಿತರೆ ನಮ್ಮ ಅಂಬರೀಷ್ ಅಣ್ಣ ಅವರು ನಮ್ಮ ಜೊತೆ ಇದ್ದಾರೆ ಅಂತ ಹೇಳ್ತಾ, ಈಗ ಅಂಬರೀಷ್ ಅಣ್ಣ ಅವರು ಅವ್ರ ಜೊತೆ ಮಾತನಾಡಿದ್ರೆ ಕ್ಯಾಶುವಲ್ ಆಗಿ ಮಾತನಾಡಿದ್ರೆ ಅಂಬರೀಷ್ ಅಣ್ಣ ಯಾವತ್ತು ಲೈಫ್ನಲ್ಲಿ ಯಾವುದಕ್ಕೆ ಯೋಚನೆ ಮಾಡಿದವರಲ್ಲ. ಈಗ ಅಂಬರೀಷ್ ಅಣ್ಣ ಅವರು ಬಂದ್ರೆ ಇಲ್ಲಿ ನಿಮಗೋಸ್ಕರ ಖುಷಿಯಾಗಿ ಹೇಗೆ ಮಾತನಾಡ್ತಾರೆ. ನಾನೇನು ಮಂಡ್ಯಕ್ಕೆ ಬಂದೆ ಏನು ಖುಷಿಯಾಗಿ ಏನೇ ಇಲ್ಲ, ಏನು ಖುಷಿಯಾಗಿರ್ಬೇಕು ನಮ್ಮಲ್ಲಿ, ನಾನೇನು ಖುಷಿ ಏನಿಲ್ಲ, ಅದು ಯಾವ ಪಾರ್ಟಿ ಅಂತ ಕೇಳ್ತಾವನೆ. 12 ಗಂಟೆ ಮೇಲೆ ಬಾ, ಪಾರ್ಟಿ ಏನೋ ಎತ್ತ ಅಂತ ಅಲ್ಲಿ ತೋರಿಸ್ತೀವಿ ಹೋಲ. ನಾವು ಸದ್ಯಕ್ಕೆ ಇವತ್ತು ಮಂಡ್ಯ ಪಾರ್ಟಿ ಅಷ್ಟೇ. ಏಯ್ ಚಳಿ ಚಳಿ ಅಡಕ್ಕೆ ಡ್ಯಾನ್ಸ್ ಮಾಡಕ್ಕೆ ಹಾಕಿಲ್ಲ, ಹೋಗು. ಇನ್ನು ನನ್ನೇ ಡ್ಯಾನ್ಸ್ ಮಾಡೋದ್ರೆ ಎಷ್ಟು ಮಾಡೋಕ್ಕಾಯ್ತದೆ, ಮಾಡಿ ಸಾಕಾಯ್ತು, ಹೋಗಪ್ಪ ಈಗಲೇ ಸಾಕು, ಹೋಯ್ತಾ ಇರ. ಆದ್ರಿಂದ ನಿಮ್ಮ ಅಂಬರೀಷ ಎಲ್ಲೂ ಹೋಗಿಲ್ಲ, ನಿಮ್ಮ ಜೊತೆ ಇದ್ದಾನೆ, ಯಾಕಂದ್ರೆ ಇನ್ನೊಬ್ಬ ಇದ್ದಾನೆ ಅಭಿ ಅಂಬರೀಷ, ಅವನೇ ನಿಮ್ಮ ಅಂಬರೀಷ. ನನ್ನ ರೂಪದಲ್ಲಿ ಅವನು ಕಾಣಿ, ನನಗೇನೇನು ಕೊಟ್ಟರೋ ನೀವು ಪ್ರೀತಿ ವಿಶ್ವಾಸ ನನ್ನ ಮಗನಿಗೆ ಅದು ಕೊಡಿ ಅಂತ ಹೇಳ್ತಾ ನನ್ನ ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಯಾಕಂದ್ರೆ ಅವರ ಪ್ರತಿರೂಪ ನಮ್ಮ ಅಭಿ ಅಂಬರೀಷ್ ಅವರಿದ್ದಾರೆ, ಅವರಿಗೆ ನಾವೆಲ್ಲರೂ ಅಂಬರೀಷ್ ಅಣ್ಣನ ಅವರಲ್ಲಿ ಕಾಣೋಣ ಅಂತ ಹೇಳ್ತಾ ಈಗ ಸ್ನೇಹಿತರು ನಿಮ್ಮ ಮುಂದೆ ಕೆಲವರು ಹೇಳಿದ್ರು ಒಂದು ಸ್ವಲ್ಪ ಸಿನಿಮಾದವ್ರದ್ದು ಆಮೇಲೆ ಮಾಡೋರಿ
ಎಲ್ಲ ಸಿದ್ದರಾಮಯ್ಯಿಂದ ದೇವೇಗೌಡರದೆಲ್ಲ ಮಾಡಿ ಅಂತ ಬಹಳ ಖುಷಿ ಆಯ್ತು. ಯಾಕಂದ್ರೆ ಯಾರ್ದು ಎಲ್ಲರೂ ಬರ್ತಾರೇನಪ್ಪ, ನಾವು ಒಂದೇ ಸರಿ ಇಲ್ಲಿ ಮಕ್ಕಳೆಲ್ಲ ಹಾಡೋದು ಬೇಡವಾ? ನಾನೇ ನಿಂತ್ಕೊಂಡ್ಬಿಟ್ಟು ಒನ್ ಅವರ್ ಇಲ್ಲಿ ಬಾಯಿ ಪಡ್ಕೊಂಡ್ಬಿಟ್ರೆ ಮಕ್ಕಳೆಲ್ಲ ಅಲ್ಲಿ ಬೈತಾ ಕುಂತವೆ ಹಾಡಿಗೆ ರೆಡಿ ಆಗ್ಬಿಟ್ಟು. ಇದು ಯಾವ ನೀವು ನಿಂತ್ಕೊಂಡ್ಬಿಟ್ಟು ಅವಾಗಿಂದ ಮಾತಾಡ್ತವನೆ ಅಂತ. ಅದಕ್ಕೆ ಒಂದು 10 ನಿಮಿಷ ಮಾತಾಡ್ಬಿಟ್ಟು ಹೋಗ್ತೀನಿ, ಮತ್ತೆ ಬರ್ತೀನಿ. ಈಗ ಒಂದು 4-5 ಜನ ನಮ್ಮ ರಾಜಕಾರಣಿಗಳ ಧ್ವನಿಗಳು, ಕೇವಲ ರಂಜನೆಗಾಗಿ ಅಷ್ಟೇ ನಾವು ಕಲಾವಿದರು, ನಾವು ಯಾವುದೇ ರಾಜಕೀಯ ಇಲ್ಲ. ಎಲ್ಲ ರಾಜಕೀಯ ನಾಯಕರು ನಮ್ಗೆ ಇಷ್ಟ, ಬಿಜೆಪಿ ಅವರು ಇಷ್ಟ, ಕಾಂಗ್ರೆಸ್ ಅವರು ಇಷ್ಟ, ದಲದವರು ಇಷ್ಟ, BSP ಅವರು ಇಷ್ಟ, ಲೋಕಲ್ ಪಾರ್ಟಿ ಅವರು ಇಷ್ಟ, ಎಲ್ಲರೂ ಇಷ್ಟ ಅಂತ ಹೇಳ್ತಾ ಕೇವಲ ರಂಜನೆಗಾಗಿ ಅದರಿಂದ ನೀವು ಹಾಗೆ ತಗೋಬೇಕು. ಯಾಕಂದ್ರೆ ನಾನು ಆ ಪಕ್ಷದವನು ಅವನದೇ ಹತ್ಕ ನಗಲಿ ಅಂತ ಹಿಂಗೆ, ಇವನು ಈ ಪಕ್ಷದವನು ಹಿಂಗೆ, ಆಮೇಲೆ ಅವರಿಬ್ರು ಒಂದಾಗ್ಬಿಟ್ರೆ ನೀವಿಬ್ರು ಮಕ್ಕ ನೋಡೋಕ್ಕಾಗಲ್ಲ. ಅದಕ್ಕೆ ರಾಜಕೀಯನೇ ಬೇರೆ, ವೈಯಕ್ತಿಕನೇ ಬೇರೆ, ಎಲ್ಲರೂ ಚೆನ್ನಾಗಿರ್ತಾರೆ ಸ್ನೇಹಿತರೆ. ನಿಮ್ಮಲ್ಲಿ ಯಾರು ಕೂಡ ವೈಯಕ್ತಿಕವಾಗಿ ಯಾವುದು ಸಾಧಿಸ್ಬೇಡಿ, ರಾಜಕೀಯನೇ ಬೇರೆ ಇರುತ್ತೆ. ನಿಮ್ಮ ಊರಿಗೆ, ದೇಶಕ್ಕೆ, ನಾಡಿಗೆ ಒಳ್ಳೇದಾಗೋ ಥರ ರಾಜಕೀಯ ಮಾಡಿ ನೀವು ಹೊಡೆದಾಡ್ಕೊಳ್ಳೋಂಥ ರಾಜಕೀಯ ಬೇಡಿ ಅಂತ ಹೇಳ್ತಾ ಈಗ ಮೊದಲಿಗೆ ಬರ್ತಾ ಇದ್ದಾರೆ ನಮ್ಮ ಇಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ HD ಕುಮಾರಣ್ಣ ಅವರು, ಕುಮಾರಸ್ವಾಮಿ ಅವ್ರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡೋಣ. ಕುಮಾರಸ್ವಾಮಿ ಅವರ ಧ್ವನಿ. ಇಲ್ಲಿ ನೆರೆದಿರ್ತಕ್ಕಂಥ ಸನ್ಮಾನ್ಯ ನನ್ನ ಮಂಡ್ಯದ ಬಂಧು ಬಾಂಧವರಿಗೆ ನಮ್ಮ ಕುಮಾರಸ್ವಾಮಿ ಅವ್ರು ಮಾಡ್ತಕ್ಕಂಥ ನಮಸ್ಕಾರಗಳು. ದಯವಿಟ್ಟು ಈ ಸಂದರ್ಭದಲ್ಲಿ ಒಂದು ವಿಷಯವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದೀನಿ ಬ್ರದರ್. ಇವತ್ತೇನು SDV ವತಿಯಿಂದ ಹಾಡು ಬಾಕ್ ಹೋಗಿಲ್ಲ, ಭಾಳ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ನನ್ನನ್ನು ಕೂಡ ಜಡ್ಜಾಗಿ ಬನ್ನಿ ಅಂತಂದರು ನಮ್ಮ ಶಶಿಯವರು. ನಾವೇನು ಮಾಡೋಕ್ಕಾಗಲ್ಲ, ಇಲ್ಲಪ್ಪ ನಮಗೆ ಸದ್ಯ ಸಂಪುಟ ರಚನೆ ಕಸರತ್ತು ಜಾಸ್ತಿಯಿಂದ. ನೀನು ಇವರು ಬೇರೆ ಕೇಳ್ತಾರೆ ನಮ್ಮ ನಾರಾಯಣವರು, ನೀವು ನಗಬೇಕು ಅಂತ. ಸದ್ಯಕ್ಕೆ ತಗೊಂಡಿರೋದು 37 ನಾವು. ನಗದಾಗ ಕೂತ್ಕೊಂಡ್ಬಿಟ್ರೆ ನಮ್ಮ ಚೇರ್ ಎಲ್ಲ ನಟ್ಟು ಬೋಲ್ಟು ಲೂಸ್ ಆಗ್ತವೆ. ಈಗ ನಾವು ಕ್ಷೇತ್ರದ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಒಳ್ಳೆ ಆಡಳಿತ ಕೊಡೋಣ ಅಂತ ನಾವು ಇದೀವಿ ಅಂತ ಹೇಳ್ತಾ ನಿಮ್ಮ ರಕ್ಷೆ ಇವತ್ತು ಏನು ಮಂಡ್ಯ ಅಂತಿದೆ, ಇವತ್ತು ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಈ ಮಂಡ್ಯನೇ ಕಾರಣ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವರಿಗೆ ನಮಸ್ಕಾರಗಳು. ಕುಮಾರಣ್ಣ ಅವರು ಮಂಡ್ಯ ಇಂದಾನೇ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರು. ಈಗ ನಿಮ್ಮ ಮುಂದೆ ನಮ್ಮ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೋಗ್ತಾ ಇದ್ರು, ಅವರು ಕೂಡ ಬಂದರು. ಅವ್ರು ಬಂದರೆ ಹೇಗೆ ಮಾತನಾಡ್ತಾರೆ ನೋಡಿ ಸಿದ್ದರಾಮಯ್ಯನವರ ಧ್ವನಿ. ಆ್ಯಕ್ಚುಲಿ ನಾವೇನು ಮಾತಾಡೋಕ್ಕಾಗಲ್ಲ. ಒಡಗಿ ಕಪಾಲ್ ಕೆಳಗಡೆ ಸೀಟಿಲ್ವ ಕೂತಾ ಕೆಳಗಡೆ ಅಲ್ಲ, ಕುಮಾರಸ್ವಾಮಿ ಅವ್ರು ಬಂದು ಹೋಗಿದ್ರು ನಿಂತಾರೆ ನೋಡಿ. ಸುಮ್ಮನೆ ತಮಾಷೆಗೆ ಹೇಳಿದ್ದು, ನನ್ಗೆ ಯಾರೋ ಕೇಳಿದ್ರು ಇಲ್ಲಿ, ಸಿದ್ದರಾಮಯ್ಯನವರೇ ನೀವು ಮುಖ್ಯಮಂತ್ರಿ ಆಗಿದ್ದಾಗ ಅನ್ನ ಭಾಗ್ಯ ಕೊಟ್ಟಿದ್ರಿ, ಕ್ಷೀರ ಭಾಗ್ಯ ಕೊಟ್ಟಿದ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. ನೋಡಪ್ಪ, ಇವಾಗ ಯಾವುದೇ ಭಾಗ್ಯ ಬೇಕಾದರೂ ಕುಮಾರಸ್ವಾಮಿ ಅವ್ರು ಕೇಳಬೇಕು, ಯಾಕಂದ್ರೆ ಈಸ್ ದ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ. ಇವ್ರು ಯಾರೋ ಮೋದಿದೊಂದು ಮಾತು ಹೇಳ್ತಿರಲ್ಲ ತಮಾಷೆಗೆ ಹೇಳಿ ಅಂತವ್ರೆ, ಮನ್ ಕಿ ಬಾತ್ ನಮ್ದು ಇಂದಿರಾ ಕ್ಯಾಂಟೀನ್ ಕಾರಾಬಾತ್. ಶುಗರ್ ಇರೋರಿಗೆ ಕಾರಾಬಾತ್, ಶುಗರ್ ಇಲ್ಲದೆ ಇರೋರಿಗೆ ಕೇಸರಿಬಾತ್, ಚಾಯ್ಸಿ ಶಿವರ್. ಇಷ್ಟು ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ನಮಸ್ಕಾರ. ಸಿದ್ದರಾಮಯ್ಯನವರು ಮಾತನಾಡೋದ್ರಿಗೆ ನಮ್ಮ BS ಯಡಿಯೂರಪ್ಪನವರು ಬಂದರು, ಮಾಜಿ ಮುಖ್ಯಮಂತ್ರಿಗಳು. ಬಂಧುಗಳೆಲ್ಲ ನಮಸ್ಕಾರ. ಇವತ್ತು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪನವರಿಗೆ ಕೈ ನಿಲ್ಲಿಸೋದಿಲ್ಲ ಸ್ವಾಮಿ, ಯಾಕಂದ್ರೆ ನಾನು ಈಗ ಮಾಡಿದಂಥ ಸಂದರ್ಭದಲ್ಲಿ ಕೆಲವ್ರಿಗೆ ಈಗಾಗಿರಬೇಕು. ಯಡಿಯೂರಪ್ಪನ ಬಗ್ಗೆ ತಾವೆಲ್ಲರೂ ಕೂಡ ಏನು ತಿಳ್ಕೊಂಡಿದ್ದೀರಿ ಸ್ವಾಮಿ? ನಾನು ಮಂಡ್ಯದವನೇ, ನಾನು ಮಂಡ್ಯದ ಮಗ ಅಂತ ಒಂದು ಘಂಟಾಘೋಷವಾಗಿ ಹೇಳ್ಕೊಳ್ತೇನೆ. ಯಾರಿದ್ದು ಸೈಡ್ನಲ್ಲಿ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರಿ, ಯಡಿಯೂರಪ್ಪನವ್ರು ಮಾತಾಡೋದು ಗೊತ್ತಾಗಲ್ವೇನು? ನೀವು ಹೇಳ್ತೀರಾ ಸ್ವಾಮಿ ಯಾಕೆ ನೀವು ನಗೋದಿಲ್ಲ ಅಂತ? ಯಾರಿಗೆ ಹೇಳ ನಮ್ಮ ಪ್ರಾಬ್ಲಮ್? 104 ತಗೊಂಡು ಮನೆಯಲ್ಲಿದ್ದೀವಿ. ಮಂಡ್ಯದವನಂತ ಒಂದು 8 ಸೀಟು ಅಂತ ನೀವೇ ಕೊಡೋಕ್ಕಾಗ್ತಿಲ್ವೇನು? ಹೆಂಗೋ ಕೊನೆಗೆ ಒಂದು ಸರ್ ಮುಖ್ಯಮಂತ್ರಿ ಆಗ್ತಿದ್ದೆ. ಯಾರಾದರೂ ಬರಲಿ ಸ್ವಾಮಿ, ಕುಮಾರಸ್ವಾಮಿ ಅವರು ಒಳ್ಳೆ ಆಡಳಿತ ಕೊಡಲಿ ಅಂತ ಹೇಳ್ತಾ ಯಾರು
ಅರೆ ಜ್ಯೋತಿಷ್ ಹೇಳಿದ್ರಂತ ಏನೋ ಸರ್ ಆಗ್ತೀರಿ ಮುಖ್ಯಮಂತ್ರಿ ಅಂತ. ಏನಾದ್ರಾಗ್ಲಿ ಬಿಡಿ ಸ್ವಾಮಿ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ, ಮಾತನ ಮುಕ್ತಾಯ ಮಾಡ್ತಾ ಇದ್ದಾರೆ. ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ. ಅವರೊಂದು ಆಸೆ ಭರಿತವಾಗಿ ಮಾತನಾಡಿದ್ರು ಅಂತ ತಿಳ್ಕೊಳ್ಳಿ. ಈಗ ನಿಮ್ಮ ಮುಂದೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದ್ರು. ಆಕ್ಚುಲಿ ನಾವೇನೋ ಮಾತಾಡಂಗಿಲ್ರಿ, ಯಾಕಂದ್ರ ಕಳೆದ 50 ವರ್ಷದಿಂದ ಮಾತಾಡ ನಮ್ ಗಂಟಲು ಬಂದಾಗೈತಿ. ಯಪ್ಪ ಕ್ಯಾಮ್ರಾಮನ್, ನೀನು ಮಾತ್ರ ಸ್ಮೈಲ್ ಪ್ಲೀಸ್ ಅಂತ ಹೇಳ್ಬಿಡಪ್ಪ, ಯಾಕಂದ್ರೆ ನೀ ಸ್ಮೈಲ್ ಪ್ಲೀಸ್ ಅಂದ್ರೆ ನಾವು ಕಾಣದಿಂಗ. ಆದ್ರಿಂದ ನನ್ನ ಧ್ವನಿ ತಮಗೆ ಕೇಳಿದ್ರ ಅದೇ ನಿಮ್ ಪುಣ್ಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಹೌದಲ್ಲ, ಧರ್ಮ್ ಸಿಂಗ್ ಅಂತ ಇದ್ರು ಮಾಜಿ ಮುಖ್ಯಮಂತ್ರಿಗಳು, ಅವ್ರು ನಮ್ಮ ಜೊತೆ ಇಲ್ಲ, ದೈವಾಧೀನರಾಗಿದ್ದಾರೆ. ಮಿಮಿಕ್ರಿ ಮೂಲಕ ನಿಮ್ ಮುಂದೆ ಕರ್ತರಿಸ್ತಾ ಇದ್ದೀನಿ ನೋಡಿ, ನಮ್ಮ ಧರ್ಮ್ ಸಿಂಗ್ ಅವರ ಧ್ವನಿ, ಮಾಜಿ ಮುಖ್ಯಮಂತ್ರಿಗಳು. ಭಾಳ ಸಂತೋಷ ಆಗ್ತೈತ್ರಿ, ಯಾಕಂದ್ರೆ ನಾವು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತಿದ್ದೀವಿ ನೋಡಿ, ಅದು ಮುರಿದಿಲ್ಲ. ನಾವು 180 ಕೆಜಿ ಇದೀವಿ, ಅದ್ರ ಮೇಲೆ ಬೇರೆ ಯಾರಾದರೂ ಕೂತ್ಕೊಳ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತದೆ. ಎಲ್ಲರಿಗೂ ನಮಸ್ಕಾರ. ಓ, ಇದಾದ ತಕ್ಷಣ ಇಮಿಡಿಯೇಟ್ ಆಗಿ ನಮ್ಮ ವಾಟಾಳ್ ನಾಗರಾಜ್ ಅಣ್ಣ ಬಂದರು. ಯಾಕಂದ್ರೆ ಕನ್ನಡದ ಬಗ್ಗೆ ಹೋರಾಟ ಮಾಡಿ ಆಗಿನ ಕಾಲದಿಂದ ತುಂಬಾ ಹೋರಾಟ ಮಾಡಿದ್ದಾರೆ. ಈಗ ಅವರ ಒಂದು ಧ್ವನಿ ವಾಟಾಳ್ ನಾಗರಾಜ್ ಅವರು. ಕಾವೇರಿ ನಂಬದು, ಕರ್ನಾಟಕ ನಂಬದು, ಮಂಡ್ಯ ನಂಬದು, ಇಲ್ಲಿ ನೆರೆದಿರ್ತಕ್ಕಂಥ ನೀವೆಲ್ಲ ನಂಬವರು ನಂಬವರು ನಂಬವರು. ಒಡಿಲಿ ಒಂದು ಚಪ್ಪಾಳೆ. ಆ ಇನ್ನು ಜೋರು, ಆ ನಿಲ್ಸಿ. ತಮಟೆಯವರು ಬಂದಿರಲಿಲ್ಲ, ಅದಕ್ಕೋಸ್ಕರ ನಿಮ್ಮ ಚಪ್ಪಾಳೆ ಕೇಳಿದೆ ಇರಲಿ. ಆದರೆ ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ನಾನು ಒಂಟೆ ಮೆರವಣಿಗೆ ಮಾಡಿದ್ದೀನಿ, ನಾಯಿ ಮೆರವಣಿಗೆ ಮಾಡಿದ್ದೀನಿ, ಕತ್ತೆ ಮೆರವಣಿಗೆ ಮಾಡಿದ್ದೀನಿ, ಕುದುರೆ ಮೆರವಣಿಗೆ ಮಾಡಿದ್ದೀನಿ, ಗಂಡಸರು ಬೀದಿನಲ್ಲಿ ನಿಂತ್ಕೊಳ್ತಾರೆ ಅಂತೇಳಿ ಶೌಚಾಲಯ ಮೆರವಣಿಗೆನು ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ. ಯಾಕೆ? ಕರ್ನಾಟಕದಲ್ಲಿ ಕನ್ನಡ ಉಳಿಸಿ, ಕನ್ನಡಿಗರನ್ನ ಬೆಳೆಸಿ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮರ್ಯಾದೆ ಸಿಗ್ತಾ ಇಲ್ಲ, ಅವಮಾನಿಸ್ತಿದ್ದಾರೆ ಅಂತ ನನಗೇನಾದ್ರೂ ಗೊತ್ತಾದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರ್ ಬಂದ್, ಆಟೋ ಬಂದ್, ಲಾರಿ ಬಂದ್, ಬೈಕ್ ಬಂದ್, ಬಾತ್ ಬಂದ್, ಬೆಳಿಗ್ಗೆ ಎದ್ರೆ ಎರಡು ಬಂದ್ ಬಂದ್ ಬಂದ್. ಅಣ್ಣ, ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂದ್ರಲ್ಲ ಏನು? ಏನ್ ಹುಡುಗಾಟ ಆಡ್ತೀರೇನ್ರಿ? ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂತಂದ್ರೆ ಹಾಲ್ ಬಂದ್, ಪೇಪರ್ ಬಂದ್ ಅಷ್ಟೇ. ಮತ್ತೆ ಇಲ್ಲಿ ಹಿಂದ್ಗಡೆ ಯಾರೋ ಶೌಚಾಲಯ ಬಂದ್ ಮಾಡಿಸ್ತಾರೆ ಅಂದ್ರಲ್ಲ. ಇವ್ರು ಹಿಂಗ್ ಹೋಗ್ತಾ ಇದ್ದಂಗೆನೆ ಬಿಡದಿಯಿಂದ ನಿತ್ಯಾನಂದ ಸ್ವಾಮೀಜಿ ಅವ್ರು ಬಂದ್ಬಿಟ್ರು. ಸುಮ್ಮನೆ ಎರಡು ಪ್ರಶ್ನೆ ಕೇಳ್ತೀನಿ ನೋಡಿ ಕಾಮಿಡಿಗೆ. ನಿತ್ಯಾನಂದ ಅವರೇ, ಈ ಟಿ ವಿ ಗಾಸಿಪ್ ಬಗ್ಗೆ ಏನ್ ಹೇಳ್ತೀರಾ ನೀವು? ಎಸ್ ಸಿ ಸಮಥಿಂಗ್ ಇಸ್ ಹ್ಯಾಪನಿಂಗ್, ಮ್ಯಾಕ್ಸಿಮಮ್ ಹ್ಯಾಪನಿಂಗ್ ಆಗ್ಬಿಟ್ಟಿದೆ. ಆಶ್ರಮದಲ್ಲಿ ಏನ್ ಮಾಡ್ತಾ ಇದ್ರಿ? ಆಸನಾಸ್, ಕುಂಡಲ್ನೀಸ್, ರಿಂಗರಿಂಗ ಡಾನ್ಸಾಸ್ ಲೈಕ್ ದೀಸ್. ಬಹಳ ಚೆನ್ನಾಗಿ ಮಾತನಾಡ್ತಾ ಇದ್ರಿ, ಚೆನ್ನಾಗಿ ಮಾಡ್ತಾ ಇದ್ರಿ. ಇತ್ತೀಚೆಗೆ ಹೆಂಗಸರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ಬಿಟ್ಟಿದೆ ಗಂಡಸರದು. ಈ ಗಂಡಸರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಜೆಷನ್ ಕೊಡ್ತೀರಾ? ಸೋ ನೈಸ್, ಗಂಡಸರೇ ಕೇಳ್ಕೊಳ್ಳಿ. ಲವ್ ದ ಲೇಡಿ, ಲವ್ ದ ಲೇಡಿ ಬಟ್ ಡೋಂಟ್ ಟಚ್ ಯರ್ ಬಾಡಿ. ಲವ್ ದ ಲೇಡಿ ಬಟ್ ಡೋಂಟ್ ಟಚ್ ಯರ್ ಬಾಡಿ, ಇಫ್ ಟಚ್ ಯರ್ ಬಾಡಿ ಡ್ರೈವರ್ ವಿಲ್ ಮೇಕ್ ದ ಸಿಡಿ. ಗೊತ್ತಾಯ್ತು ಬಿಡಿ, ಹೋಗಿದ್ದು ಬನ್ನಿ. ಬ್ರಹ್ಮಾಂಡ್ ಗುರುಜಿಗಳು ಬಂದ್ಬಿಟ್ರು ಹಿಂದ್ಗಡೆ, ಅವ್ರನ್ನ ಹಿಂಗೆ ಟಚ್ ಮಾಡಿದ್ರಿ. ಲೇ ಅನಿಷ್ಟ ಮಾಡಿದೆ, ಬಾಯಿ ಮುಚ್ಕೊಳ್ಳಿ, ಕೂತ್ಕೋ ನೋಡಿ. ವಿಶೇಷವಾಗಿ ತಿಳ್ಕೊಳ್ಳಿ, ಗಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಜೀವನದಲ್ಲಿ ಮುಂಡಾ ಮುಚ್ಕೊಳಕ್ ಹೋಗಬಾರ್ದು. ಯಾವತ್ತೂ ಅಷ್ಟೇ ಹೇಳ್ತಾ ಇದ್ರಿ ಕೇಳಿ, ಯಾವತ್ತೋ ನಾವು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಮಾಡಬಾರ್ದು, ತಿಳ್ಕೊಳ್ಳಿ ಸರಿಯಾಗಿ. ಆಮೇಲೆ ಏನು ಅಂದ್ರೆ, ವಿಶೇಷವಾಗಿ ಹೇಳ್ತೀರಿ ಕೇಳಿ, ಯಾವಾಗಲೂ ಅಷ್ಟೇ ನಗೆ ಕಾರ್ಯಕ್ರಮದಲ್ಲಿ ಚಪ್ಪಾಳೆ ಹೊಡಿಬೇಕೆಲ್ರು. ಎಲ್ಲಿ ಒಂದ್ಸರಿ ಹೊಡೀರಿ ನೋಡೋಣ, ಭಾಳ ಚೆನ್ನಾಗಿ ಹೊಡಿತಾ ಇದ್ದೀರಾ. ಯಾಕಂದ್ರೆ ನನ್ನ ಕೇಳಿದ್ರು ಯಾರೋ, ಎಲ್ಲ ಕಾರ್ಯಕ್ರಮಕ್ಕೆ ಹೋದಾಗ, ನಗೆ ಕಾರ್ಯಕ್ರಮ ಮತ್ತೊಂದು ಕಾರ್ಯಕ್ರಮದಲ್ಲಿ ಹೋದಾಗ ಕೆಲವರು ಕೈಯೇ ಬಿಚ್ಚಲ್ಲ, ಸೋಮಾರಿಗಳಾಗಿರ್ತಾರೆ. ಏನು ಮಾಡೋದು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನೋಡಿ ಇವಾಗ ಎಷ್ಟಾಗುತ್ತೋ ಅಷ್ಟು ಹೊಡೆದು ಬಿಡಿ. ಯಾರು ಚಪ್ಪಾಳೆ ಹೊಡೆಯಲ್ಲ ಅವರು ಮುಂದಿನ ಜನದಲ್ಲಿ ಸಿಗ್ನಲ್ ನಿಂತ್ಕೊಂಡು ಹೊಡಿಬೇಕಾಗುತ್ತೆ ಒಬ್ಬರೇ. ಅದಕ್ಕೋಸ್ಕರ ವಿಶೇಷವಾಗಿ ಚಳಿಗೂ ಅದಕ್ಕೂ ಹೊಡಿತಾ ಇದ್ರೆ ಕೈ ಬಿಸಿ ಆಗ್ತಾ ಇರುತ್ತೆ. ಹೊಡಿತಾ ಇರಿ, ಹೊಡಿತಾ ಇರಿ, ಆ ಸಾಕು, ನಿಲ್ಲಿಸಿ, ಪರವಾಗಿಲ್ಲ. ಅದಕ್ಕೆ ಒಂದು ವಿಶೇಷವಾಗಿ ಹೆಣ್ಮಕ್ಳಿಗೆ ಗೌರವ ಕೊಡಬೇಕೋ? ಯಾಕಂತ ಹೇಳಿದ್ರೆ ನೋಡಿ, ನಾವು ನೆಲಕ್ಕೆ, ಜಲಕ್ಕೆ, ಭೂಮಿಗೆ, ಎಲ್ಲಕ್ಕೂ ತಾಯಿ ಅಂತ ಕರಿತೀವಿ. ಹೆಣ್ಮಕ್ಳು ಮನೇಲಿ ಕಿಲ್ಕಿಲ ಕಿಲ್ಕಿಲ ಅಂತ ರಕ್ತ ಇದ್ರೆ ಏನರ್ಥ? ಜನಜಣ ಅಂತ ಕಾಂಚಾಣ ಉದುರ್ತಾ ಇದೆ ಅಂತ ಅರ್ಥ.
ಇದನ್ನ ಕೇಳಿಸ್ಕೊಂಡು ಪಾಪ ಮಂಡ್ಯದ ಹೆಣ್ಮಗಳು ಏನ್ ಮಾಡ್ತಾರೆ, ಬೆಳಿಗ್ಗೆದ್ದು ಗಂಡನ ಚಳಿಲಿ ಎಬ್ಬಿಸ್ಬಿಟ್ಟು ನಿನ್ನೆ ಬ್ರಹ್ಮಾಂಡ ಗುರುಗಳು ಬಂದಿದ್ರು, ನಾವು ಕಿಲಿಕಿಲ ಅಂತ ನಕ್ಕಿದ್ರೆ ಬಿಂದಿಗೆ ತುಂಬಾ ಹಣ ಬರುತ್ತಂತೆ ಅನ್ಬಿಟ್ಟು ಒಂದು ಬಿಂದಿಗೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟು ಕಿಲಿಕಿಲ ಕಿಲಿಕಿಲ ಅಂತ ನಕ್ತಾ ಇದ್ರೆ ಗಂಡ ಏನು ಮಾಡ್ತಾನೆ, ತವನ ಮೆಂಟಲ್ ಹಾಸ್ಪಿಟ್ಲ್ಗೆ ಹಾಕ್ತಾನೆ. ಹಾಗೇನೆ ಗಂಡಸರು ಅಷ್ಟೇ ದುಡಿದು ತಂದು ಮನೆ ನೋಡ್ಕೋಬೇಕೋ ಇಲ್ಲಲ್ಲ, ಕೆಲವು ಕಡೆ ಕುಡಿದು ತಿಂದು ಮೋರ್ಲೆ ಬಿದ್ದು ಒತ್ತಾಡ್ತಿರ್ತಾರೆ, ಬೆಳಿಗ್ಗೆ ಹೆಗ್ನ ಬಂದು ಅಲ್ಲೂಚ್ತಾ ಇರ್ತೀವಿ, ಏನು ಬಂದಿದ್ದು ಅವಕ್ಕೆ ದೊಡ್ಡ ರೋಗ. ಅದಕ್ಕೋಸ್ಕರ ವಿಶೇಷವಾಗಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಕಳಾಗಲಿ ಜೀವನದಲ್ಲಿ ಮುಂಡಾ ಮೋಚ್ಕೋಬೇಡಿ, ಮುಂಡಾ ಮೋಚ್ಕೋಬೇಡಿ, ಮುಂಡಾ ಮೋಚ್ಕೋಬೇಡಿ. ನನ್ನ ಪಿಂಡ ಇಡ್ಸೋ ಪ್ರೋಗ್ರಾಮ್ ಇದೆ, ಬರಲೇ ಹೋಗಿದ್ದು ಬನ್ನಿ. ಇವ್ರು ಹಿಂಗೆ ಹೋದ್ರು, ಇದಾದ್ಮೇಲೆ ನಿಮ್ಮ ಮುಂದೆ ಬಂದರು ನಮ್ಮ ದೇವೇಗೌಡರು ಬರ್ತಾರೇನಪ್ಪ, ಅವ್ರದ್ದು ಸ್ವಲ್ಪ ಲೇಟಾಗಿ ಬರಲಿ. ಓಹ್, ಫಸ್ಟೇ ಬಂದು ಕಳಿಸ್ಬಿಡೋದಾ? ಮಾಜಿ ಪ್ರಧಾನಿಗಳು ಹಿಂದ್ಗಡೆ ಕೂತಿದ್ದಾರೆ, ಸ್ವಲ್ಪ ನಿಂಬೆಣ್ಣೆ ಇಟ್ಕೊಂಡು ಮುಂತ್ಕೊತಾ ಇದ್ದಾರೆ ಎಲ್ಲರಿಗೂ ಸರಿಯಾಗಿ. ಯಾಕಂದರೆ ಯಾರು ಏನೇನೋ ಆಡಿದ್ರು ಕೂಡ ನಮ್ಮ ದೇವೇಗೌಡರ ಮುಂದೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಒಬ್ಬರು ಕನ್ನಡಿಗರು ಅಂತ ನಾವು ಹೇಳ್ತಾ ಇದ್ದೀವಿ, ಒಬ್ಬ ಕನ್ನಡಿಗ ಪ್ರಧಾನಿ ಆಗೋದು ಅಂತಂದರೆ ಹುಡುಗಾಟ ಅಲ್ಲ, ಅವರು ಆಗಿದ್ರು ನಿಜವಾಗ್ಲೂ ಗ್ರೇಟ್. ಸುಮಾರು ಅವರ ಕೃಷ್ಣಾ ಯೋಜನೆಗಳು ಮತ್ತೊಂದು ಯೋಜನೆಗಳು ಆಗಿರ್ಬೋದು, ಏನು ಚಪ್ಪಾಳೆ ಹೊಡಿತೀರಿ, ಇನ್ನೊಂದು ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡೀರಿ. ಆದರೆ ಇನ್ನೊಬ್ಬರು ಕನ್ನಡಿಗರು ಮತ್ತೊಮ್ಮೆ ಪ್ರಧಾನಿ ಆದರೂ ಹೇಳೋಕ್ಕಾಗಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಯಾಕಂದರೆ ಇವತ್ತು ಹಾಗೆ ಇದ್ರೆ ದೇವೇಗೌಡರಿಗೆ ಹಾಗೆಯೇ ಒಂದು ವ್ಯಾಲ್ಯೂ ಇದೆ ಅಂತ ಹೇಳ್ತಾ ನಮ್ಮ ಮೊದಲು ಕನ್ನಡಿಗರಾಗಿ ನಾವು ಹೆಮ್ಮೆ ಪಡಬೇಕು. ಈಗ ನೀವು ಹೇಳಿದಾಗೆ ನಮ್ಮ ದೇವೇಗೌಡರು ಬರ್ತಾ ಇದ್ದಾರೆ, ಅವ್ರ ಜೊತೆ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ, ಹಾಲಿ ಮತ್ತೆ ಮಾಜಿ ಪ್ರೈಮ್ ಮಿನಿಸ್ಟರ್. ಈ ಮೊದಲಿಗೆ ನಮ್ಮ ದೇವೇಗೌಡರು ಸೈಲೆಂಟ್ ಆಗಿರ್ರಿ. ಏ ಸೌಂಡ್ ಕೊಟ್ಟಿದ್ದೀನಪ್ಪ, ಯಾರಿದು? ಏನು ಸ್ವಾಮಿ, ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ರೈತರು ಬೆಳೆದಿರತಕ್ಕಂಥ ಬೆಲೆ ಬೆಳೆಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ. ಅಯ್ಯೋ ರಾಮ, ಸರ್ಕಾರದವ್ರು ಯಾರೇ ಆಗಿಲ್ಲರಿ, ಈ ದೇವೇಗೌಡರು ಬದುಕಿರೋ ತನಕ ನಮ್ಮ ಸರ್ಕಾರ ಆದರೂ ಅಷ್ಟೇ, ಬೇರೆಯವ್ರ ಸರ್ಕಾರ ಆದರೂ ಅಷ್ಟೇ, ರೈತರಿಗೆ ಬೆಲೆ ಕೊಡಿ ಅಂತ ಕೇಳ್ತೀನಿ. ಇಲ್ಲ ಅಂತಂದರೆ ದೇವೇಗೌಡರು ನಿದ್ದೆ ಮಾಡಲ್ಲ. ಮೈಂಡ್ ಇಟ್ ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ. ಹೇಯ್ ಯಾರ್ ಇದು, ನಾನ್ ಸೆನ್ಸ್ ಇಡಿಯಟ್, ಇಟ್ ಲಾಸ್ಟ್ ಹೋಲಿ ಆ ಕಡೆ. ಏನ್ರಿ, ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದ್ದಾರೆ? ಕೇಳಿಸ್ಕೊಳ್ರಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ, ಪಿಜ್ಜಾ ಬರ್ಗರ್ ಹೇಗಿರುತ್ತೆ, ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗೆ ಇರುತ್ತೆ. ಜಂಕ್ ಫುಡ್ ತಿನ್ನಬೇಡಿ, ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ, ಚಪ್ಪಾಳೆ ಹೊಡಿಬೋದು. ವಿಷಯ ತಿಳ್ಕೊಳ್ರಿ, ನಮ್ಮ ಕಾಲದಲ್ಲಿ ರಾಗಿ ಮುದ್ದೆ ತಿಂದು 20 ವರ್ಷಕ್ಕೂ ಫಿಗರ್, 50 ವರ್ಷಕ್ಕೂ ಫಿಗರ್, 111 ವರ್ಷ ಸಿದ್ಧಗಂಗಾ ಶ್ರೀಗಳು ಮುದ್ದೆ ತಿಂದು ಫಿಗರ್. ಆದರೆ ಇತ್ತೀಚಿನ ಮಕ್ಕಳು ಈ ಮಂಚೂರಿಯನ್ ಬರ್ಗರ್ ಪಿಜ್ಜಾ ತಿಂದು 20 ವರ್ಷಕ್ಕೆ ಫಿಗರ್, 30 ವರ್ಷಕ್ಕೆ ಪ್ರೆಷರ್, 40 ವರ್ಷಕ್ಕೆ ಶುಗರ್, 50 ವರ್ಷಕ್ಕೆ ಡಮಾ. ಅದಕ್ಕೆ ರಾಗಿ ಮುದ್ದೆ ತಿನ್ನಿ, ರೈತರನ್ನ ಬೀಳಿಸಿ. ನರೇಂದ್ರ ಮೋದಿ ಅವರು ಬಂದಿದ್ದಾರೆ, ಒಂದೆರಡು ಮಾತನಾಡಿ ಹೋಗಿ. ಬಾಯರ್ ಬಹನ, ಆಮ್ ಸಬ್ ಭಾರತೀಯ ಹೈ, ಭಾರತ ದೇಶ ಮೇ ಭಾಷಾ ಅನೇಕ, ಭಾರತ್ ಏಕ್, ಏಕ ಭಾರತ್ ಶ್ರೇಷ್ಠ ಭಾರತ್. ದೇವೇಗೌಡ ಜಿ, ಕ್ಯಾ ಚಾಯಿ ಆಪ್ಕೋ? ನೋಡ್ರಿ, ನಾನು ಚಹಾ ಕುಡಿಯಲ್ಲ, ಕಾಫಿ ಮಾತ್ರ ಕುಡಿದ್ದೀನಿ. ಅಚ್ಚಾ ತಮಾಷ, ಅಚ್ಚಾ ತಮಾಷ ದೇವೇಗೌಡ ಜಿ, ಕ್ಯಾ ಬಾತ್ ಹೇ? ನೋಡ್ರಿ, ನಾವು ರೈಸ್ ಬಾತ್ ತಿನ್ನಲ್ಲ, ರಾಗಿ ಮುದ್ದೆ ಮಾತ್ರ ತಿನ್ನೋದು. ಮೈಂಡಿ ದೇವೇಗೌಡ ಜಿ, ಭಾರತ ದೇಶ ಮೇ ಕರ್ನಾಟಕ ಬಹುತ್ ಬಹುತ್ ಅಚ್ಚಾ ಹೈ, ಕರ್ನಾಟಕ ಮೇ ಮಂಡ್ಯ ಬಹುತ್ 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 ಅಚ್ಚಾ ಹೈ. ಮಂಡ್ಯದ ಜನತೆಗೆ ನಿಮ್ಮ ನರೇಂದ್ರ ಮೋದಿ ಅವರ ನಮಸ್ಕಾರಗಳು. ನೋಡಿ, ನಮಸ್ಕಾರಗಳು ಅಲ್ಲ, ನಮಸ್ಕಾರಗಳು. ದೇವೇಗೌಡ ಜಿ, ಜೋರ್ ಸೇವಲು, ಜೈ ಜವಾನ್. ನಿಮಿಷ, ರೈತರ ಬಗ್ಗೆ ನಾನಿದ್ದೀನಿ, ಒಬ್ಬ ಮಣ್ಣಿನ ಮಗ. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಸಬ್ಕೋ ಪ್ರಣಾಮ್, ನಮಸ್ಕಾರ.
ಆಯ್ತು ಹೋಗಿದ್ ಬನ್ನಿ. ಕೊನೆಯ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ರಿ, ಈ ದೇವೇಗೌಡರ ಬಗ್ಗೆ ಯಾರಿಗೂ ಏನು ಗೊತ್ತಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಚಿತ್ರದ ಬಗ್ಗೆ ಈ ಒಂದು ಹಾಡನ್ನು ನಮ್ಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಆಡಿಸಿ ನೋಡು, ಬೀಳಿಸಿ ನೋಡು, 86 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ನೀವು 86 ಅಲ್ಲ 100 ವರ್ಷ ಆದರೂ ನೀವು ಹೀಗೆ ಇರ್ತೀರಾ, ನಿಮಗೆ ಶತಾಯುಷಿಗಳಾಗಲಿ ಅಂತ ಹೇಳ್ತಾ ಈಗ ಮತ್ತೊಮ್ಮೆ ನಿಮ್ಮ ಮುಂದೆ ನಮ್ಮ ಮಕ್ಕಳ ಕಾರ್ಯಕ್ರಮ ಎಲ್ಲ ಇದೆ, ಒಂದಷ್ಟು ಡ್ಯಾನ್ಸ್ ಹಾಡು, ಮತ್ತೊಮ್ಮೆ ಒಂದಷ್ಟು ಸಿನಿಮಾ ನಟರು ಧ್ವನಿ ಮೂಲಕ ನಿಮ್ಮನ್ನು ರಂಚಿಸುವಂತ ಪ್ರಯತ್ನ ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹದ ಚಪ್ಪಾಳೆ ಹೀಗೆ ಇರಲಿ, ಯಾಕಂದ್ರೆ ಎಲ್ಲ ನಿಮ್ಮ ಮಕ್ಕಳಿದ್ದಾರೆ, ನಮ್ಮ ಮಂಡ್ಯದ ಮಕ್ಕಳಿದ್ದಾರೆ, ಸುತ್ತಮುತ್ತಲವ್ರ ಮಕ್ಕಳಿದ್ದಾರೆ, ನೀವು ಎಲ್ಲರೂ ಕೂಡ ಅವರಿಗೆ ಚಪ್ಪಾಳೆ ಕೊಡ್ತಾ ಇರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಬರ್ತೇನೆ ನಿಮ್ಮ ಮುಂದೆ. ಧನ್ಯವಾದಗಳು. ಥ್ಯಾಂಕ್ ಯು ಸರ್, ದಟ್ ವಾಸ್ ಬ್ರೆತ್ ಟೇಕಿಂಗ್, ಮಾರ್ವೆಲಸ್. ತುಂಬಾ ಖುಷಿ ಆಯ್ತು ಸರ್, ಥ್ಯಾಂಕ್ ಯು ವೆರಿ ಮಚ್. ಎಸ್ ವೀಕ್ಷಕರೇ, ಇದೀಗ ಡಾಕ್ಟರ್ ರಾಘವೇಂದ್ರ ಸರ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಪ್ಲೀಸ್ ಡಾಕ್ಟರ್ ರಾಘವೇಂದ್ರ ಸರ್ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಇವರೊಟ್ಟಿಗೆ ಜಯಕುಮಾರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಇವರ ಜೊತೆಗೆ ಇನ್ನ ಇಬ್ಬರನ್ನ ವೇದಿಕೆ ಮೇಲೆ ಕರಿತೀನಿ. ಇವರಿಬ್ಬರ ಹೆಸರು ಕರೆಯಕ್ಕೆ ನಂಗೆ ಬಹಳ ಖುಷಿ, ಯಾಕಂದ್ರೆ ಇವರಿಬ್ರು ನಮ್ಮೂರವರು ಅನ್ನೋ ಒಂದು ಖುಷಿ. ಶ್ರೀ ಅನಿಲ್ಕುಮಾರ್ ಅಲ್ಲೇಗೆರೆ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಆನಂದ್ ಸರ್ ಅವರು ನಮ್ಮ ಒಂದು ಹಾರ್ಡ್ ಬಾಕ್ ಹೋಗ್ಲಿ ಎಪಿಸೋಡ್ಸ್ ಅಲ್ಲಿ ಪ್ರತಿಯೊಂದು ಎಪಿಸೋಡ್ ಅಲ್ಲಿ ಬೆಸ್ಟ್ ಪರ್ಫಾರ್ಮರ್ ಅನ್ನುವಂತಹ ಒಂದು ಆ ಟೈಟಲ್ ನ ಕೊಟ್ಟಿದ್ವಿ. ಯಾರು ಆ ಒಂದು ಕಂಟೆಸ್ಟೆಂಟ್ ಬೆಸ್ಟ್ ಆಗಿರ್ತಾರೆ ಆ ವೀಕಲ್ಲಿ, ಅವರಿಗೆ ಅವರಿಗೆ ನೆನಪಿನ ಕಾಣಿಕೆಯನ್ನ ಶ್ರೀಯುತ ಅನಿಲ್ಕುಮಾರ್ ಅವರು ಹಾಗೆ ಆನಂದ್ ಅವರು ಸ್ಪಾನ್ಸರ್ಶಿಪ್ ನ ಕೊಟ್ಟಿದ್ರು. ಸೊ ಹಾಗಾಗಿ ದಯಮಾಡಿ ಹಲ್ಲೆಗೆರೆಯ ಅನಿಲ್ಕುಮಾರ್ ಸರ್ ಹಾಗೂ ಆನಂದ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅನಿಲ್ಕುಮಾರ್ ಹಲ್ಲೆಗೆರೆ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಏನೋ ನಮ್ಮ ಹುಡುಗಿ ಊರವರಂತಲ್ಲ. ಯೆಸ್ ಹೌದು ವಿನಾಶ್, ಅಲ್ಲೇಗೆರೆ ನಮ್ಮೂರು. ಸೂಪರ್, ನಾನು ಅನ್ಕೊಂಡಿದ್ದೆ ನಿಮ್ಮ ಊರು ಗುಂಟೂರು ಅಂತ ಅಲ್ವಾ. ನೋ ಚಾನ್ಸ್. ಓಕೆ ಬಿಡಿ. ಏನಂದ್ರೆ ಒಂದ್ ಹೆಣ್ಮಗಳು ಸೊ ಬೇಡ ಬೇಡ ಅಂದ್ರೂ ಇಷ್ಟಪಟ್ಬಿಟ್ಟು ಲವ್ ಮಾಡಿ ಒಂದ್ ಹುಡುಗನ್ ಮದ್ವೆ ಆಗ್ಬಿಟ್ಲು. ಅಪ್ಪ ಅಮ್ಮ ಹೇಳಿದ್ರು ಏನೇ ಹೆತ್ತವ್ರಿಗೆ ಈ ತರನೇ ಮಾಡಿದೆ ಅಂತ. ಹೋಗ್ಬಿಟ್ಟು ಒಂದ್ ವಾರ ಆದ್ಮೇಲೆ ಅದೇ ಮಗು ವಾಪಸ್ ಬಂತು. ಅಮ್ಮನಿಗೆ ಫುಲ್ ಖುಷಿ, ಅಪ್ಪನಿಗೆ ಫುಲ್ ಖುಷಿ. ಯಾಕಮ್ಮ ನಾವ್ ಹೇಳಿದ ಮಾತುಗಳು ಅರ್ಥ ಆಯ್ತು ಅಂತ ನಿನ್ನ ಪ್ರೇಮಿಯನ್ನ ಬಿಟ್ಟು ಓಡ್ ಬಂದ್ಯಮ್ಮ ಅಂತ ಕೇಳಿದ್ರು. ಅದಕ್ಕೆ ಅವಳು ಅಲ್ಲ, ಮೊಬೈಲ್ ಫೋನಿನ ಸಣ್ಣ ಪಿನ್ ಚಾರ್ಜರ್ ಮನ್ಲೆ ಬಿಟ್ಟೋಗಿದ್ದೆಮ್ಮ ಅಂತ ಹೇಳಿದ್ರು. ಸೊ ಇವಾಗ ಒಂದ್ ಮಗು ಆಚೆ ಹೋದ್ರೆ ವಾಪಸ್ ಬರ್ಬೇಕು ಅಂದ್ರೆ ಮೊಬೈಲ್ ಫೋನ್ ಚಾರ್ಜರ್ ಇರಬೇಕು, ಇಲ್ಲ ಇಂಟರ್ನೆಟ್ ಪ್ಯಾಕ್ ಇರಬೇಕು. ಇವಾಗ 6-pack ಬಂದಂಗೆ ಇಂಟರ್ನೆಟ್ ಪ್ಯಾಕ್ ಲೈಫ್ ಅಲ್ಲಿ ಸಿಕ್ಕಾಬಡೆ ಇಂಪಾರ್ಟೆಂಟ್. ಏನಂತ್ಯ? ಹೌದು, ತುಂಬಾ ನಿಮ್ ತರ ನೆಟ್ ಎಲ್ಲ ಯೂಸ್ ಮಾಡೋರಿಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದೆಯಮ್ಮ. ನಮ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಇರುತ್ತೆ, ಈಗಿನ ಕಾಲದಲ್ಲಿ ಎಲ್ರಿಗೂ ಫೇಸ್ಬುಕ್ ಅಕೌಂಟ್ ಇರುತ್ತೆ. ಆದ್ರೆ ಅವಿನಾಶ್ ಮಾತ್ರ ಫೇಸ್ಬುಕ್ ಅಲ್ಲಿ ಒಂದ್ ಹುಡುಗಿ ಜೊತೆನೂ ಚಾಟ್ ಮಾಡಲ್ಲ. ಇದನ್ನ ಅಂದ್ರೆ ಯಾರಾದ್ರೂ ಹೆಗ್ಲಿ ಬಿಟ್ಟು ನೋಡ್ಕೊಂತಾರ ಅಕೌಂಟ್ ಇರುತ್ತೆ ಅಂತ ಹೇಳಿದ್ರೆ ನೀವು ಹುಡುಗಿ ಜೊತೆ ಚಾಟ್ ಮಾಡ್ತಿದ್ರ ಅಂತ ಯಾವಾಗ ಹೇಳಿದ್ನ? ಡಿಡ್ ಐ ಮೆನ್ಷನ್ ಇಟ್? ಅಲ್ಲ, ನೀವು ಮೆನ್ಷನ್ ಮಾಡ್ಲಿಲ್ಲ ಅಂದ್ರೆ ಹೇಳೋದ್ ನನ್ ಕರ್ತವ್ಯ. ಎನಿವೇಸ್ ಓಕೆ, ಪಾಪಾ ಅವ್ರು ಕಾಯ್ತಾ ಇದಾರೆ. ಶಶಿಧರ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಓಕೆ, ಶ್ರೀತ ಜಗನ್ನಾಥ್ ಶೆಟ್ಟಿ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಸೊ ಪ್ಲೀಸ್ ಡೋಂಟ್ ಮೈಂಡ್, ಪದೇ ಪದೇ ಕರೀತಾ ನೀವು ಅಂತ. ಇಟ್ಸ್ ಅ ಪ್ರಿವಿಲೇಜ್ ಸರ್, ಥ್ಯಾಂಕ್ ಯು. ತುಂಬಾ ಅಂಗ ಬೆಳಿಗ್ಗೆ ನೀವು ಮೋಸ್ಟ್ಲಿ ಎಕ್ಸರ್ಸೈಸ್ ಮಾಡಿಲ್ಲ ಅನ್ಕೋತಾ, ಅದಕ್ಕೆ ಹತ್ತಿ ಇಳಿಸಿ ಮಾಡ್ತೀರಿ ಚೆನ್ನಾಗಿ. ಅವಾಗಲೇ 5 gram ಕಟ್ ಮಾಡಿದ್ದಾರೆ ಡಾಕ್ಟರ್ ರಾಘವೇಂದ್ರ ಸರ್ಗೆ, ಹಾಗೆ ಜಯಕುಮಾರ್ ಸರ್ಗೆ. ಇವತ್ತೇನು ಈ ಪುಟಾಣಿಗಳೆಲ್ಲರೂ ಡಾನ್ಸ್ ಮಾಡ್ತಿದ್ದಾರೆ, ನಮ್ಮ ಜಯಕುಮಾರ್ ಸರ್ ಅವರ ಆಂಧ್ರದಲ್ಲಿ ಟ್ರೈನ್ ಅಪ್ ಆಗಿರುವಂತಹ ಸ್ಟೂಡೆಂಟ್ಸ್ ಮಿರಾಕಲ್ ಗ್ಯಾನ್ಸ್ ನ ಎಲ್ಲ ಪುಟಾಣಿಗಳು ಕೂಡ ಥ್ಯಾಂಕ್ ಯು ಸೋ ಮಚ್ ಸರ್. ಹಾಗೆ ರಾಘವೇಂದ್ರ ಸರ್ ಅವರಿಗೂ ಕೂಡ ಒಂದು ಮೊಮೆಂಟ್ ಅನ್ನ ನೀಡಬೇಕಾಗಿ ಕೇಳ್ತಾ ಇದ್ದೀನಿ. ರಾಘವೇಂದ್ರ ಸರ್ ಗ್ರ್ಯಾಂಡ್ ವೆಲ್ಕಮ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಸರ್. ಇವಾಗ ಸದ್ಯಕ್ಕೆ ಹೆಣ್ಮಕ್ಳನ್ನ ನಂಬ್ಕೋಬೇಕು, ನಂಬಿದೆ ನಿನ್ನ ನಾದ ದೇವತೆ ಅಂತ ನಾನು ನಮ್ಮ ಆಂಕರ್ ಅವ್ರಿಗೆ ಹೇಳ್ತಾ ಇದ್ದೀನಿ. ನನ್ನನ್ನ ನಂಬಿದ್ರೆ ಈ ಏನು ಪ್ರಯೋಜನ ಅಲ್ಲ ಇವಾಗ, ಯಾಕಂದ್ರೆ ಈ ಹಾಡನ್ನ ಆಡ್ಲಿಕ್ಕೆ ವೇದಿಕೆ ಮೇಲೆ ಬರ್ತಿರೋದು ನಮ್ಮ ಮತ್ತೊಬ್ಬ ಕಂಟೆಸ್ಟೆಂಟ್. ಇಟ್ ಈಸ್ ನನ್ ಅದರ್ ದನ್ ಸ್ಟೈಲ್ ಕ್ವೀನ್ ಮಧುಶ್ರೀ. ವೆಲ್ಕಮ್ ಆನ್ ಸ್ಟೇಜ್ ಮಧುಶ್ರೀ. ಅವರ ಬಗ್ಗೆ ಒಂದು ವಿಟಿ. ಯೆಸ್, ಓವರ್ ಟು ವಿಟಿ. ಓವರ್ ಟು ವಿಟಿ. Hi everyone.
ಎವ್ರಿವನ್, ನನ್ನ ಹೆಸರು ಮಧುಶ್ರೀ ಸಿ ಎಸ್. ನಾನು 9ನೇ ತರಗತಿ ಓದ್ತಿದ್ದೀನಿ ಚಿನ್ಮಯ ವಿದ್ಯಾಲಯ ಶಾಲೆಯಲ್ಲಿ. ಊರ್ಮಾರ್ ಕಸಲ್ಗೇರಿಲಿದೆ ಆ ಶಾಲೆ. ನಾನು ಒಂದು 10 ವರ್ಷಗಳಿಂದ ಸಂಗೀತನ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ. ನನಗೆ 3 ಜನ ಗುರುಗಳಿದ್ದಾರೆ. ಫಸ್ಟು ನಾನು LKGಯಿಂದ ಇಲ್ಲಿ ತನಕೂ ಸಂಗೀತ ಕಲಿತಿದ್ದೀನಿ. ನಂಗೆ ಚಿಕ್ಕ ವಯಸ್ಸಿನಲ್ಲಿ ಸಂಗೀತದ ಮೇಲೆ ಒಂದು ಸ್ಪೆಷಲ್ ಪ್ರೀತಿ ಇತ್ತು. ಮೊದಲು ಗುರುಗಳಂದರೆ ರಮಾಬಾಯಿ ಮ್ಯಾಮ್ ಹತ್ರ ಹೋಗ್ತಿದ್ದೆ ನಾನು LKG UKGಲಿ. ಆಮೇಲೆ ವಿದುಷಿ ಏನು ಶಾರದಾ ಅಂತ ಇಲ್ಲೇ ನಮ್ಮ ಮನೆ ಹತ್ರ ಇದ್ದರು ಅಂತ ಅಮ್ಮ ಅಪ್ಪ ಸೇರಿಸಿದ್ರು. ನೆಕ್ಸ್ಟ್ ಈಗ ನಾನು ರಾಧಿಕಾ ರಾವ್ ಅಂತ ಅವ್ರ ಹತ್ರ ಸಂಗೀತ ಅಭ್ಯಾಸ ಕಂಟಿನ್ಯೂ ಮಾಡ್ತಿದ್ದೀನಿ. ರಾಧಿಕಾ ರಾವ್ ಮ್ಯಾಮೇ ನನಗೆ ಜೂನಿಯರ್ ಎಕ್ಸಾಮ್ ಮಾಡಿಸಿದ್ರು, ಅದನ್ನು ನಾನು 90% ತೊಗೊಂಡು ಪಾಸ್ ಮಾಡಿದ್ದೀನಿ. ನನಗೆ ಹವ್ಯಾಸಗಳಂದರೆ ಅದೇನು ಜಾಸ್ತಿ ಇಲ್ಲ. ನಾನು ಸ್ಟೋರಿ ಬುಕ್ಸ್ ಓದ್ತೀನಿ, ಮತ್ತು ಓದೋದ್ರ ಕಡೆ ಜಾಸ್ತಿ ಗಮನ ಕೊಡ್ತೀನಿ, ಮತ್ತು ಹಾಡನ್ನು ಕೇಳ್ತೀನಿ, ಹಾಡನ್ನು ಹಾಡ್ತೀನಿ. ಅಷ್ಟೇ ನನ್ನ ಹವ್ಯಾಸಗಳು. ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಬೇಕಂದ್ರೆ ನಮ್ಮದು ಸಂಗೀತದ ಫ್ಯಾಮಿಲಿನೇ. ನಮ್ಮದು ಬ್ಯಾಕ್ಗ್ರೌಂಡ್ ಪೂರ್ತಿ ಸಂಗೀತದಲ್ಲೇ ಮುಳುಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಅತ್ತೆ ಜೂನಿಯರ್ ಎಲ್ಲ ಪಾಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಅಣ್ಣ ನೀವು ನೋಡಿರ್ಬೋದು, ನಾನು ಅವನು ಡುಯೆಟ್ ಹಾಡಿದ್ವಿ, ಅವನು ಅಷ್ಟೇ ತುಂಬ ಸಾಧನೆ ಮಾಡಿದ್ದಾನೆ ಸಂಗೀತದಲ್ಲಿ. ನನಗೂ ಅವರೆಲ್ಲ ಇನ್ಸ್ಪಿರೇಷನ್ ಆಗಿ ನನಗೂ ಅಷ್ಟೇ ಅವ್ರ ಥರ ಇಲ್ಲ ಅವ್ರಿಗಿನ್ನ ಜಾಸ್ತಿ ಹೋಗಬೇಕು ಅಂತ ತುಂಬ ಆಸೆ ಇದೆ. ಮತ್ತು ನಾನು ಈ ಸಂಗೀತದ ಫೀಲ್ಡೊಳಗೆ ಕಾಲಿಡಬೇಕಂದ್ರೆ ನನಗೆ ಮೊದಲ ಇನ್ಸ್ಪಿರೇಷನ್ ಎಸ್ ಜಾನಕಿ ಮ್ಯಾಮ್. ಅವ್ರ ಇನ್ನೋಸೆನ್ಸ್ ಆಗಿರ್ಬೋದು, ನಾನು ಕಲಿತೆ ಅನ್ನೋದವ್ರು ಯಾವತ್ತೂ ಇರೋದಿಲ್ಲ. ಆಮೇಲೆ SPB ಸರ್ ಕೂಡ ನನಗೆ ಒಂದು ಇನ್ಸ್ಪಿರೇಷನ್ನು. ಅವ್ರು ಹಾಡೋದ್ರಲ್ಲೇ ಎಲ್ಲ ತೋರಿಸ್ಬಿಡ್ತಾರೆ. ಅವ್ರು ಹಾಡ್ತಿರ್ಬೇಕಾದ್ರೆ ಅವ್ರ ಬಾಡಿ ಮೂಮೆಂಟ್ಸ್ ಏನೂ ಆಗದೆ ಇರ್ಬೋದು, ಬಟ್ ವಾಯ್ಸಲ್ಲೇ ಎಲ್ಲ ಮೂಮೆಂಟ್ ಮಾಡಿಬಿಟ್ಟಿರ್ತಾರೆ ಅವರು. ಆ ಥರ ಮಾಡಬೇಕು ನನಗೂ ತುಂಬ ಆಸೆ ಇದೆ. ಅವರಷ್ಟು ಸಾಧನೆ ಮಾಡೋಕ್ಕಾಗದೇ ಇದ್ದರೂ ಅವ್ರನ್ನ ಅಟ್ಲೀಸ್ಟ್ ಟಚ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ನಮಗೆ ಒಬ್ಬಳೇ ಮಗಳು, ಇವಳು ಇವಳು ಓದಲ್ಲೇ ಆಗಲಿ ಸಂಗೀತದಲ್ಲಿ ಎಲ್ಲ ಚೆನ್ನಾಗಿ ಮಾಡ್ಕೊಂಬರ್ತಾಳೆ. ಯಾವಾಗಲೂ ಸ್ಕೂಲಲ್ಲಿ ಫಸ್ಟು ಇಲ್ಲ ಸೆಕೆಂಡು ಆ ಪ್ಲೇಸಲ್ಲೇ ಇರ್ತಾಳೆ. ಸಂಗೀತದಲ್ಲೂ ಅಷ್ಟೇ, ಯಾವುದಾದ್ರು ತೊಗೊಂಡ್ರೆ ಅದನ್ನು ಸಿನ್ಸಿಯರಾಗಿ ಎಫರ್ಟ್ ಹಾಕಿ ಅದನ್ನು ಕಂಪ್ಲೀಟ್ ಮಾಡೋ ತನಕ ಅವಳು ಸುಮ್ಮನಿರಲ್ಲ. ಅದು ಮುಗಿಸೋ ತನಕ ಅವಳಿಗೆ ಒಂಥರ ನೆಮ್ಮದಿ ಇರಲ್ಲ. ನಮ್ಮನ್ನು ಗೋಳಿಕೋತಾಳೆ, ಅದ್ರ ಜೊತೆಗೆ ಸಖತ್ ಎಫರ್ಟ್ ಹಾಕ್ತಾಳೆ. ನಮ್ಮ ಅಪ್ಪ ಅಮ್ಮಂದು ನನಗೆ ಇಮ್ಮೆನ್ಸ್ ಸಪೋರ್ಟ್ ಇದೆ. ನಮ್ಮ ಅಪ್ಪ ಅಮ್ಮ ಅಂದರೆ ಎಲ್ಲೂ ಬೇಜಾರು ಮಾಡ್ಕೊಳ್ಳದೆ ಕರ್ಕೊಂಡು ಹೋಗ್ತಾರೆ ನನ್ನ ಕೇಳಿದ ಕಡೆ ಎಲ್ಲ. ಮತ್ತು ನಮ್ಮ ಅಮ್ಮ ಅಂತೂ ಪೇಪರಲ್ಲಿ ಒಂದು ಕಾಂಪಿಟೇಷನ್ ಬಂದರೆ ಸಾಕು, ನೋಡ್ಬಿಟ್ಟು ನನಗಿಂತ ಹೆಚ್ಚು ಅವ್ರಿಗೆ ಅವ್ರಿಗೆ ಜಾಸ್ತಿ ಹುಮ್ಮಸ್ ಇರುತ್ತೆ. ಮತ್ತು ಎಲ್ಲರೂ ಕಾಂಪಿಟೇಷನ್ಗೆ ಹೋಗಿ ನಾನು ಸೋತ್ಬಿಟ್ಟು ಬಂದರೆ ಓ ಇದು ಸೋಲು ಅಂತ ಅನ್ಕೊಂಡು ನಾನು ತುಂಬ ಎನ್ಕರೇಜ್ ಮಾಡ್ತಾರೆ. ಇದನ್ನೇ ಕುಗ್ಗೋಗ್ಬೇಡ ನೀನು, ಇದೇನು ಫೈನಲ್ ಅಲ್ಲ, ಇನ್ನು ಮುಂದೆ ಜಾಸ್ತಿ ಇದೆ ಅಂತ ನಂಗೆ ತುಂಬ ಎನ್ಕರೇಜ್ ಮಾಡ್ತಾರೆ. ನಮ್ಮ ಸ್ಕೂಲ್ ಅಂತ ಬಂದರೆ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಆಗಿರ್ಬೋದು ಇಲ್ಲ ಎಲ್ಲ ಟೀಚರ್ ಆಗಿರ್ಬೋದು ನನ್ನ ಚಿಕ್ಕ ವಯಸ್ಸಿಂದನೂ ನನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಡುಬಾಕ್ ಹೋಗಿ ಇಲ್ಲಕ್ಕೆ ಬಂದಮೇಲಂತೂ ನಂಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ನನ್ನ ತುಂಬ ಜನ ಹೊಸಬ್ರು ಬರ್ತಾನೆ ಇರ್ತಾರೆ ನಮ್ಮ ಸ್ಕೂಲ್ಗೆ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲದೇ ಇರ್ಬೋದು, ಬಟ್ ಈ ಶೋಯಿಂದ ನಾನು ಟಿ ವಿಲೆಲ್ಲ ನೋಡಿ ಓ ನೀವು ಹಾಡ್ತೀರಾ ನೀವು ಹಾಡ್ತೀರಾ ಅಂತ ನನಗೆ ತುಂಬ ಸಪೋರ್ಟ್ ಸಿಗ್ತಿದೆ. ಮತ್ತು ಸ್ಕೂಲಲ್ಲೂ ಅಷ್ಟೇ ನನಗೆ ಒಂದು ದೊಡ್ಡ ಸ್ಥಾನನೇ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನನಗೆ ಈ ಹಾಡುಬಾಕ್ ಹೋಗಿಲ್ಲ ಕಾಲಿಟ್ಮೇಲೆ ನನಗೆ ಚಲನಚಿತ್ರ ಗೀತೆಗಳು ಅಷ್ಟಾಗಿ ಬರ್ತಿರಲಿಲ್ಲ. ಅದನ್ನು ಗೈಡ್ ಮಾಡಿ ಹೇಳ್ಕೊಟ್ಟಿದ್ದಾರೆ ನಟರಾಜ್ ಸರು, ಅವರೇ ನನ್ನ ಮೆಂಟರು, ತುಂಬ ತಿದ್ದಿದ್ದಾರೆ ನನ್ನ. ನಾನು ಹಾಡುಬಾಕ್ ಹೋಗಿಲೆಯಲ್ಲಿ ಫೈನಲಿಸ್ಟಾಗಿ ಸೆಲೆಕ್ಟ್ ಆಗಿದ್ದೀನಿ. ಇಲ್ಲಿ ತನಕ ಬಂದಿರೋದಕ್ಕೆ ನನಗೆ ತುಂಬ ಖುಷಿ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಿದ್ದೀನಿ. ಸೊ ಎಲ್ಲ ಜನತೆಯನ್ನು ಹರಸಿ ಹಾರೈಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಥ್ಯಾಂಕ್ ಯು. ಹಾಯ್ ಮಧುಶ್ರೀ. ಹಾಯ್ ಅಕ್ಕ. ರೆಡಿನಾ ಹಾಡ್ಲಿಕ್ಕೆ? ರೆಡಿ. ಓಕೆ ಜೂರಿ ಮೆಂಬರ್ಸ್, ನಮ್ಮ ಮಧುಶ್ರೀ ಒನ್ ಆಫ್ ದ ಕಂಟೆಸ್ಟೆಂಟ್, ಇವಳ ಹಾಡಿಗೆ ನೀವು ನಿಮ್ಮ ಸೀಕ್ರೆಟ್ ಸ್ಕೋರ್ಸ್ ನ ನೀಡ್ತೀರಾ. ಇದೀಗ ಇವಳು ತನ್ನ ಕ್ಲಾಸಿಕಲ್ ರೌಂಡ್ ಆಫ್ ಪರ್ಫಾರ್ಮೆನ್ಸ್ ನ ನೀಡ್ತಿದ್ದಾರೆ. ಆಲ್ ದ ಬೆಸ್ಟ್ ಮಧು. ಥ್ಯಾಂಕ್ ಯು. ನಂಬಿದೆ ನಿನ್ನ, ನಂಬಿದೆ ನಿನ್ನ ನಾದ ದೇವತೆ ಅಭಿಮಾನ ತಳೆದ ತಾಗಿ ಭಾರತಿಯೇ. ನಂಬಿದೆ ನಿನ್ನನಾದ ದೇವತೆಯೇ ಅಭಿಮಾನ ತಳೆದ ತಾಗಿ ಭಾರತಿಯೇ. ನಂಬಿದೆ
ಓಕೆ ಮಧು ವೆರಿ ಬ್ಯೂಟಿಫುಲ್ ಸಾಂಗ್ ಎಸ್ ನಮ್ಮ ಜಡ್ಜಸ್ ಕಮೆಂಟಿಗೆ ಹೋಗ್ಬಿಡೋಣ ಸ್ಟ್ರೇಟ್ ವೇ ಶ್ರೀನಿವಾಸ್ ಸರ್ ಏನ್ ಹೇಳ್ತೀರಿ ಮಧುಶ್ರೀ ಎಸ್ ಸರ್ ನಂಬಿದೆ ನಿನ್ನಾದ ದೇವತೆಯೇ ಈ ಹಾಡನ್ನ ತಕ್ಕ ಮಟ್ಟಿಗೆ ಹಾಡಿದ್ದೆ ಅಂತ ಹೇಳ್ಬೋದು ಕೆಲವು ಕಡೆ ಗಮಕಗಳೆಲ್ಲ ಸಂಗತಿಗಳೆಲ್ಲ ಮಿಸ್ ಆಗ್ತಾ ಇತ್ತು ಸೊ ಅದನ್ನೆಲ್ಲ ನೋಡ್ಕೋಬೇಕಾಗಿತ್ತು ತುಂಬಾ ಪ್ರಯತ್ನ ಮಾಡಬೇಕು ಈ ಹಾಡಿಗೆ ಸೊ ನೀನು ಯಾವ ರಾಗದಲ್ಲಿ ಹಾಡಿದೆ ನೀನೀಗ ಪೂರ್ವಿ ಕಲ್ಯಾಣಿ ಅದು ಸ್ವರ ಹೇಳ್ತೀಯ ಸರಿ ಗಮ ಪಧಾನಿ ಸಾನಿ ದಮ ಗರ ಸರಿ ಗಮ ಪದ ಪ ಸಾ ಅಲ್ಲಿ ಬರ್ಬೇಕು ಸನಿ ದ ಪ ಮಗರೇ ಓಕೆ ಒಳ್ಳೆ ಪ್ರಯತ್ನ ಮಾಡಿದ್ಯಾ ಆದರೆ ಕೆಲವು ಕಡೆ ಗಮಕಗಳೆಲ್ಲ ಮಿಸ್ ಆಗ್ತಾ ಇತ್ತು ಹೋಗುವಾಗ ಮತ್ತೆ ಮೇಲೆ ಹೋದಾಗ ಹೈನೋಟ್ ಹೋದಾಗ ತುಂಬ ರೀಚ್ ಆಗ್ತಿರಲಿಲ್ಲ ಅದನ್ನೆಲ್ಲ ನೋಡ್ಕೋಬೇಕು ಓಕೆ ಮುಂದಿನ ಸುತ್ತಿಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಓಕೆ ಥ್ಯಾಂಕ್ ಯು ಸರ್ ರಶ್ಮಿ ಮ್ಯಾಮ್ ಮಧುಶ್ರೀ ಎಸ್ ಮ್ಯಾಮ್ ಚೆನ್ನಾಗಿ ಹಾಡಿದ್ಯಾ ಪ್ರತಿ ಸರಿ ನನಗೆ ತಾಯಿ ಭಾರತಿ ಇಷ್ಟು ಈ ಕ್ಲಾರಿಟಿ ಇರಲಿಲ್ಲ ಪ್ರತಿ ಸರಿ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಈಗ ಸರಿ ಆಗ್ಬೋದು ಈಗ ಸರಿ ಆಗ್ಬೋದು ಅಂತ ಇದು ಸ್ವಲ್ಪ ಅದನ್ನು ಅಭ್ಯಾಸ ಯಾಕಂದರೆ ಈ ಹಾಡಿನ ಬ್ಯೂಟಿ ಇರೋದು ಅಲ್ಲೇ ಅದಕ್ಕೆ ಇನ್ನೂ ಸ್ವಲ್ಪ ಎಫರ್ಟ್ ಹಾಕಬೇಕಿತ್ತು ಅದರ್ವೈಸ್ ಓಕೆ ಚೆನ್ನಾಗಿ ಹಾಡಿದ್ಯಾ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಬಪ್ಪಿ ಮ್ಯಾಮ್ ನಿನ್ನ ಅಟೆಂಪ್ಟ್ ತುಂಬಾ ಇಷ್ಟ ಆಯ್ತು ಆದ್ರೆ ಅದೇ ಅವ್ರು ಹೇಳ್ದಂಗೆ ತಾಯೇ ಅದನ್ನ ಆ ಪೋರ್ಷನ್ ಏನಿದೆ ಅದು ಸ್ವಲ್ಪ ಎಡವಟ್ ಆಗ್ತಿತ್ತು ಕೊನೆಯಲ್ಲಿ ಒಂದ್ಸಲ ಮಾತ್ರ ಚೆನ್ನಾಗಿ ಬಂತು ಅಷ್ಟೆ ಬಟ್ ಮಿಕ್ಕಿದ್ದೆಲ್ಲ ಓಕೆ ಆಲಾಪ್ಗಳನ್ನ ಸ್ವಲ್ಪ ಇನ್ನೊಂಚೂರು ಆ ಗಮಕ ಇರುವಂತ ಸ್ಥಳ ಏನಿದೆ ಅದನ್ನ ಇನ್ನೊಂಚೂರು ಅಭ್ಯಾಸ ಮಾಡ್ಬೇಕಾಗುತ್ತೆ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಎಸ್ ಮಹೇಶ್ ಸರ್ ಅದೇ ಒಳ್ಳೆ ಅಟೆಂಪ್ಟ್ ಮಾಡಿದ್ಯಾ ಅಂದ್ರೆ ಕೆಲವು ಕಡೆ ಕರೆಕ್ಷನ್ಸ್ ಬಿಟ್ರೆ ಒಂದು ಅದ್ಭುತ ಗಾಯನನೇ ನೆಕ್ಸ್ಟ್ ಎಪಿಸೋಡ್ಸ್ ಅಲ್ಲಿ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡು ನೆಕ್ಸ್ಟ್ ಎಪಿಸೋಡ್ ಇರಲ್ಲ ಸರ್ ಇದು ಗ್ರ್ಯಾಂಡ್ ಫಿನಾಲೆ ಸರ್ ನೆಕ್ಸ್ಟ್ ಸುತ್ತು ಇನ್ನೊಂದಿದೆಯಲ್ಲ ಓಕೆ ಓಕೆ ಫೈನ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಎಸ್ ಜ್ಯೂರಿ ಮೆಂಬರ್ಸ್ ನಿಮ್ಮ ಸ್ಕೋರ್ಸ್ ಮಧುಗೆ ಓಕೆ ಮಧು ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಲೋಟಸ್ ಮೊಬೈಲ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಕ್ರಿಸ್ಮಸ್ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಲೋಟಸ್ ಮೊಬೈಲ್ ನಿಮಗಾಗಿ ತಂದಿದೆ ಸುಲಭ ಮಾಸಿಕ ಕಂತುಗಳಲ್ಲಿ ಖರೀದಿಸಿ ಆಕರ್ಷಕ ಉಡುಗೊರೆ ಒಂದು ನಿಮಿಷದಲ್ಲಿ ಮೊಬೈಲ್ ಲೋನ್ ಎಕ್ಸ್ಚೇಂಜ್ ಆಫರ್ 0% ಡೌನ್ ಪೇಮೆಂಟ್ 2GB ರ್ಯಾಮ್ ಮೊಬೈಲ್ 7,999 ರೂಗಳಿಗೆ ಖರೀದಿಸಿ ಜೊತೆಗೆ HD LED ಟಿವಿ ಉಚಿತವಾಗಿ ಪಡೆಯಿರಿ 3GB ರ್ಯಾಮ್ ಮೊಬೈಲ್ 9,999 ರೂಗಳಿಗೆ ಖರೀದಿಸಿ ಜೊತೆಗೆ HD LED ಟಿವಿ ಉಚಿತವಾಗಿ ಪಡೆಯಿರಿ ಹಾಗೂ ನೋಕಿಯಾ ಸ್ಮಾರ್ಟ್ಫೋನ್ ಖರೀದಿಸಿ ಮಿಕ್ಸರ್ ಗ್ರೈಂಡರ್ ಉಚಿತವಾಗಿ ಕೊಂಡೊಯ್ಯಿರಿ ಇಷ್ಟೆಲ್ಲ ಅವಕಾಶಗಳು ನಿಮಗಾಗಿ ಇಲ್ಲಿದೆ ಲೋಟಸ್ ಮೊಬೈಲ್ SR ಕಾಂಪ್ಲೆಕ್ಸ್ VV ರಸ್ತೆ ಮಂಡ್ಯ ಮೊಬೈಲ್ ಸಂಖ್ಯೆ 9035489777 ಹುಡ್ದ ಮಕ್ಕಳೇ ಬದುಕಲ್ಲ ಯಾಕಪ್ಪ ಇಂದ ಹೊತ್ತಲ್ಲಿ 10 ಗಂಟೆ ಆಗಿದೆ ಎಣ್ಣೆ ಹೊಡೆದವು ಬದುಕ್ತವ ಅಲ್ಲ ಮಂಡ್ಯದಲ್ಲಿ ಆಕ್ಚುಲಿ ಬಾರ್ಗಳು ಇಲ್ಲ ಅಂತ ನಂಗೆ ಗೊತ್ತು ಅಲ್ಲ ಮೈಸೂರಿನಲ್ಲಿ ತುಂಬಾ ಇದೆ ತುಂಬಾ ಇದೆ ನಿಮ್ಮಂತವ್ರು ಇದ್ದೀರಲ್ಲ ಮೈಸೂರಲ್ಲಿ ಅದಕ್ಕೆ ಇದೆ ಅಲ್ಲ ಅಂದ್ರೆ ಏನಪ್ಪಾ ಅಂತಂದ್ರೆ ಅಲ್ಲಿ ಕವನಗಳು ಜಾಸ್ತಿ ಬರುತ್ತಲ್ಲ ಅದಕ್ಕೆ ಸ್ವಲ್ಪ ಬಾರ್ಗಳು ಜಾಸ್ತಿ ಯಾಕೆ ಗಂಡ್ ಮಕ್ಳು ತವರು ಅದು ಬಾರ್ ಅನ್ನ ಏನು ಅಷ್ಟು ಕೇಳಿದಾಗಿ ಅಲ್ಲ ಎಷ್ಟ್ ಜನ ಹೇಳ್ತೀರಪ್ಪ ಗಂಡಸ್ರು ನಮ್ ತವ್ರ ಮನೆ ಅದೇ ಅಂತ ಕಮ್ಮಿನೇ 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 ಇಲ್ಲಿ ಕಮ್ಮಿನೇ ಇದೆ ಓಕೆ ಯಾಕೆ ಈ ಹಾಡು ಅಂತ ಹೇಳಿದ್ರೆ ನಮ್ಮ ಹಾಡುವ ಕೋಗಿಲೆಯಲ್ಲಿ ಇಬ್ಬರು ಪುಟಾಣಿಗಳಿದ್ರು ನಾವು ಲೆಟ್ಸ್ ವೆಲ್ಕಮ್ ನಮ್ಮ ಹಾಡುವ ಕೋಗಿಲೆಯ ಮುದ್ದೆ ಮುದ್ದೆ ಹುಡುಗ ಚಿರಣ್ ಹಾಗೂ ಕರ್ಪೂರದ ಗೊಂಬೆ ಪ್ರಣವ್ಯ ಆನ್ ಸ್ಟೇಜ್ ಪುಡಿ ಹ್ಯಾಂಡ್ಸ್ ಟುಗೆದರ್ ಈ ಪುಟ್ಟ ಪುಟ್ಟ ಪ್ರತಿಭೆಗಳಿಗೆ ಥ್ಯಾಂಕ್ ಯು ವೆರಿ ಮಚ್ ಬದುಕಲ್ಲ ಇನ್ನ
ಎಣ್ಣೆ ಹೊಡೆದ ಉಳಿತವ ಅಂತ ದೇವದಾಸಿ ಉಳಿಯಿಲ್ಲ ಇನ್ನು ಬಾರೋಣ ಉಳಿತನ ಹುಡುಗಿರ ಸರಿನಲ್ಲಿ ಯಾಕೆ ಕುಡಿದಿರ ಅವರೇ ನೋಡಿ ಬಂದು ಬೀಳು ಬರ್ತಾರ ಹೃದಯ ಮಾಡುವ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ ಹಾಲು ಕುಡ್ದ ಮತ್ಲೇ ಬದುಕಲ್ಲ ಎಣ್ಣೆ ಹೊಡೆದು ಉಳಿತವ ಅಂತ ದೇವದಾಸೆ ಉಳಿಯ ಇನ್ನು ನಾವು ನೀವು ಉಳಿತೀವ ಹಲೋ ನಿಮಿಷ, ನಿಮ್ಗೆ ಈ ತರ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಕ್ ಹೇಳ್ಕೊಟ್ಟಿದ್ಯಾರಪ್ಪ ಈ ತರ ಎಲ್ಲ ಜಗಳಾಡಕ್ಕೆ? ನಾವೇ ಕಲ್ತಿದ್ವಿ. ಏ ನಿಜ ಹೇಳ್ಬೇಕು, ನಂಗೆ ಅನ್ಸುತ್ತೆ ಯಾರೋ ಹೇಳ್ಕೊಟ್ಟಿದ್ದಾರೆ ಅಂತ. ಯಾರು ಹೇಳ್ಕೊಟ್ಟಿದ್ದಾರೆ? ನಿತ್ಯಕ್ಕ. ಅನ್ಕೊಂಡೆ ಈ ತರ ಫೈಟಿಂಗ್ ಹೇಳ್ಕೊಡ್ಬೇಕಾರೆ ಮೇಡಮ್ದೇ ಏನೋ ಒಂದ್ ಸ್ವಲ್ಪ ಕಾಂಟ್ರಿಬ್ಯೂಷನ್ ಜಾಸ್ತಿ ಅಂತ. ಏನಿವೆ ತುಂಬಾ ಚೆನ್ನಾಗಿ ಮಾಡಿದೆ ಕಣೋ. ಆಲ್ ದಿ ಬೆಸ್ಟ್. ಎಸ್ ಪ್ರಣಾಮಿ ಆಯ್ತು. ಇವರಿಗೆ ಮಾರ್ಕ್ಸ್ ಇಲ್ಲ, ಇವರು ಜಸ್ಟ್ ಕಂಟೆಸ್ಟೆಂಟ್ಸ್ ಗಳಷ್ಟೇ ಇಲ್ಲಿ ಹಾಡಕ್ಕೆ ಬಂದಿರೋರು. ಎಸ್, ಈ ಪುಟಾಣಿಗಳ ಹಾಡಿಗೆ ಜೋರ ಚಪ್ಪಾಳೆ ಬರ್ಲಿ. ಪ್ರಣಾಮಿ ಆ್ಯಂಡ್ ಚಿರಂತ್ ಇಬ್ರು ಕೂಡ ಇವತ್ತಾನೆ ಹೇಳ್ಕೊಂಡಿರೋದು, ಅದಕ್ಕೋಸ್ಕರ ಸ್ವಲ್ಪ ಜೋರಲ್ಲ ಆಡ್ತಿರೋ ಎಲ್ರಿಗಿಂತ ಚಿಕ್ಕ ಮಕ್ಕಳಲ್ವಾ. ಅದಕ್ಕೆ ಓಕೆ ಆಯ್ತು. ಚಿಕ್ಕ ಮಕ್ಕಳು ಇವಾಗ ಸದ್ಯಕ್ಕೆ ಚಿಕ್ಕ ಮಕ್ಕಳು ಜೊತೆನೆ ಐ ವಾಂಟ್ ಟು ಸಿಂಗ್ ದಿಸ್ ಸಾಂಗ್.
ಆದ್ರೆ ನನ್ಗೆ ಏನ್ ಬೇಕತ್ತಾ ಎಲ್ಲರ ನಾನು ತುಂಬಾ ಒಳ್ಳೆ ಹುಡುಗರಿ ಗೊತ್ತು ಗೊತ್ತು ಐ ವಾಂಟ್ ಎ ಸಿಂಗಲ್ ಸಾಂಗ್ ಅಂದ್ಮೇಲೆ ವಿ ಶುಡ್ ಗಿವ್ ಯು ಅನ್ನ ಪೆಗ್ ಅಲ್ಲ ಅದನ್ನ ಆಕ್ಚುಲಿ ನಾನು ಹೇಳಲ್ಲ ಬಂದು ಡ್ಯಾನ್ಸ್ ಮಾಡ್ತಾ ಇದ್ರೆ ಎಸ್ ಪ್ರಣಮ್ಯಾಂಚಿ ಅಂತ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೊ ಇವಾಗ ಸದ್ಯಕ್ಕೆ ಐ ವಾಂಟ್ ಎ ಸಿಂಗಲ್ ಸಾಂಗ್ ಪ್ಲೀಸ್ ಗಿವ್ ಮೀ ಒನ್ ಪೆಗ್ ಇದೇ ಹಾಡು ಎಸ್ ಈ ಹಾಡನ್ನ ಹಾಡ್ಲಿಕ್ಕೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದೀವಿ ನಮ್ಮ ಹಾಡುವ ಕೋಗ್ಲಿಯ ಮತ್ತೋರ್ವ ಫೈನಲಿಸ್ಟ್ ಸುಮಧುರ ಕಂಠದ ಗಾಯಕಿ ಸಿಂಚನಾ ವೆಲ್ಕಮ್ ಆನ್ ಸ್ಟೇಜ್ ಸಿಂಚನಾ ಪ್ಲೀಸ್ ಕಮ್ ಎಸ್ ಹಾಗೆ ಸಿಂಚನಾ ಬಗ್ಗೆ ಇರುವಂತಹ ಒಂದು ಮೀಟಿ ಹಿಯರ್ ವಿ ಗೋ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸಿಂಚನಾ ಎಸ್ ನಾನು ಕಾರ್ಮಲ್ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನನಗೆ ಚಿಕ್ಕ ವಯಸ್ಸಿಂದ ಸಂಗೀತ ಅಂದರೆ ತುಂಬ ಇಷ್ಟ ತುಂಬ ಆಸಕ್ತಿ ಇದೆ ಯಾಕಂದರೆ ನಮ್ಮ ಅಪ್ಪ ಸಂಗೀತ ಟೀಚರ್ ನಮ್ಮ ಮನೆಯಲ್ಲೆಲ್ಲ ತುಂಬ ಸಂಗೀತ ವಾತಾವರಣ ಇದೆ ಯಾಕಂದರೆ ನಮ್ಮಿಬ್ಬರು ಅಕ್ಕಂದಿರು ಹಾಡ್ತಾರೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಹಾಡ್ತಾರೆ ಅದಕ್ಕೋಸ್ಕರ ನನಗೆ ಸಂಗೀತ ಹುಟ್ಟಿದಾಗಿಂದನೇ ಬಂದಿದೆ ನಮ್ಮ ಮನೇಲೆಲ್ಲ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಸ್ಕೂಲಲ್ಲೂ ಅಷ್ಟೇ ನನ್ನ ಫ್ರೆಂಡ್ಸು ನಮ್ಮ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಾನು ಎಷ್ಟು ದಿನ ಸ್ಕೂಲಿಗೆ ರಜಾ ಹಾಕಿದ್ರು ನಮ್ಮ ಟೀಚರ್ಸ್ ಅದನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗಿದ್ದಾರೆ ಅವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ನನ್ನ ತುಂಬ ಕನಸುಗಳಿದೆ ದೊಡ್ಡವಳಾದಾಗ ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅಂತ ಎಲ್ಲ ಇದೆ ಇದು ನನ್ನ ಮೊದಲನೇ ಜರ್ನಿ ಮೊದಲನೇ ಸ್ಟೆಪ್ ಇಟ್ಟಿರೋದು ಎಷ್ಟಿವರೆಗೂ ತುಂಬ ಧನ್ಯವಾದ ಹೇಳಬೇಕು ಎಲ್ಲ ಟೀಮ್ ಎಲ್ಲ ಸ್ಟಾಫ್ಸ್ಗೆಲ್ಲ ತುಂಬ ಧನ್ಯವಾದ ಹೇಳಬೇಕು ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಮಂಡ್ಯದಲ್ಲಿ ನನಗೆ ತುಂಬ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ಕೆ ಇಲ್ಲಿ ತನಕ ನನ್ನ ಜರ್ನಿ ಬಂದಿದೆ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಫೈನಲ್ಸ್ ತನಕ ಬರ್ತೀನಿ ಅಂತ ತುಂಬ ಖುಷಿಯಾಗಿದೆ ಟೀಚರ್ಸ್ ಎಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಜಡ್ಜಸ್ಸು ಅಷ್ಟೇ ತುಂಬ ಟಿಪ್ಸ್ ಕೊಟ್ಟಿರೋದನ್ನೆಲ್ಲ ನಾನು ಅಳವಡಿಸ್ಕೊಂಡು ಚೆನ್ನಾಗಿ ಆಡ್ದೀನಿ ಅಂತ ಭಾವನೆ ಇದೆ ನನಗೆ ಇವೆಲ್ಲ ನಂಗೆ ತುಂಬ ಸಪೋರ್ಟ್ ಮಾಡಬೇಕು ನಾನು ಸಿಂಗಿಂಗ್ ಜೊತೆಗೆ ಸಂಗೀತನೂ ಕಲ್ತಿದ್ದೀನಿ ನಮ್ಮ ಅಪ್ಪ ಚಿಕ್ಕ ವಯಸ್ಸಿಂದನೂ ಹೇಳ್ಕೊಟ್ಟಿದ್ದಾರೆ ಶಾಸ್ತ್ರೀಯ ಸಂಗೀತ ಲೈಟ್ ಮ್ಯೂಸಿಕ್ ಮತ್ತು ಫಿಲಮ್ ಸಾಂಗ್ಸ್ ಎಲ್ಲ ಕಲ್ತಿದ್ದೀನಿ ಜೊತೆಗೆ ನಂಗೆ ಡ್ಯಾನ್ಸ್ ಮಾಡೋಕ್ಕೂ ಬರುತ್ತೆ ಡ್ರಾಯಿಂಗ್ ಮಾಡೋಕ್ಕೆ ಬರುತ್ತೆ ಪೇಂಟಿಂಗ್ ಮಾಡೋಕ್ಕೆ ಬರುತ್ತೆ ಇವೆಲ್ಲ ನಾನು ಮೊದಲಿಂದನೇ ಕಲ್ತ್ಕೊಂಡು ಬಂದಿದ್ದೀನಿ ನನ್ನ ಮಗಳ ಬಗ್ಗೆ ಹೇಳಬೇಕಂದ್ರೆ ನನ್ನ ಮಗಳು ಮನೆಯಲ್ಲಿ ತುಂಬಾ ಸಂಗೀತದ ವಾತಾವರಣ ಇರೋದರಿಂದ ಅವಳಿಗೆ ಅವ್ರ ಅಕ್ಕ ಅಂದಿರು ಆಡ್ತಾರೆ ನಮ್ಮ ಮನೆಯವರೇ ಹೇಳ್ಕೊಡ್ತಾರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಳೆ ಮತ್ತು ಅವಳು ಯಾವುದರಲ್ಲೂ ಕಡಿಮೆ ಮಾಡಲ್ಲ ತುಂಬ ಓದೋದ್ರಲ್ಲೂ ಅಷ್ಟೇ ಮ್ಯೂಸಿಕಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿ ಅವಳಿಗೆ ಮನೇಲಿ ಎಲ್ಲರೂ ಇದ್ದಾರೆ ಅವ್ರ ತಂದೆಯವರು ಅಕ್ಕಂದಿರು ಎಲ್ಲರೂ ಹಾಗಾಗಿ ಹಾಡುಬಾಕ್ ಹೋಗಿಲೆ ಎಸ್ ಟಿ ವಿ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಹಾಡಕ್ಕೆ ತುಂಬ ಆಸಕ್ತಿ ಇದೆ ಸೊ ಈಗ ನಾನು ಸೆಮಿಫಿನಾಲಿಗೆ ಬಂದು ಫೈನಲ್ಸ್ಗೆಲ್ಲ ಬಂದಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ನನ್ನ ವಿನ್ ಮಾಡಿಸಿ ಎಲ್ಲರೂ ಧನ್ಯವಾದಗಳು singer I wanna sing a song please give me one
ಕಣ್ಣು ಬೇರೆ ಮಗ್ಗು ಆ ಡೈಲಿ ಎರಡು ಮೆಗ್ಗು ಇರಬೇಡಿ ಸುಮ್ಮನೆ ಇರಬೇಡಿ ಒಳಗೆ ಪರಮಾತ್ಮ ಕಾಣ್ತಾನೆ ಕಣ್ಬಿಟ್ ನೋಡಿ ದೀವಾನಿ ಸುವಾನಿ ನಾನೀಗ ಮಸ್ತಾನಿ ಇಷ್ಟಪಟ್ಟು ಬಿಸಲ್ ಹೊಡೆಯಿದೆ ಇದ್ರೆ ಸುಮ್ಮನೆ ಕೊಡಿ ಯಾರಾದ್ರೂ ನೋಯ್ನಬೇಕು ಬೈಟು ಮಾಡಿ ನಾನು ಕರೆಂಟ್ ನನ್ನ ಕಣ್ಣಿಗೆ ಕಣ್ಣಿಟ್ಟರೆ ಶಕ್ ಹೊಡೆಯುತ್ತೆ ಒಂದು ಬೇರ ಮಗ್ಗು ಆ ಡೈಲಿ ಎರಡು ಮೆಗ್ಗು ಯಾಕೆ ಈಗ ನಂಗ್ಯಾಕೆ ಮುಂದೆ ಮೂರ್ ಲೋಕ ಮಂಜಾಗಿ ಕಾಣ್ತಾ ಇದ್ದೆ ದೀವಾನಿ ಜವಾನಿ ನಾನೀಗ ಮಸ್ತಾನಿ ಬಲ್ಲೆ ಕನ್ಸು ಬಲ್ಲೆ ಕನ್ಸು ತಕ್ಕೋತೀನಿ ಇನ್ನೊಂದ್ ಸನ್ಸು ಒಪ್ಪಲ್ಲಾಗಿ ಅಣ್ಣ ಮಗು ಸ್ಟೆಪ್ ಹಾಕ್ತೀನಿ ಸಚ್ ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಹಾಡು ಡಾನ್ಸು ಎಲ್ಲ ಚೆನ್ನಾಗಿತ್ತು ನಮ್ಮ ಜಡ್ಜಸ್ ಗೆ ನಿಮ್ಮ ಪರ್ಫಾರ್ಮೆನ್ಸ್ ಹೇಗನ್ಸ್ತು ಅಂತ ಕೇಳೋಣ ಎಸ್ ರಶ್ಮಿ ಮ್ಯಾಮ್ ಸಿಂಚನ ಡಾನ್ಸ್ ಬಗ್ಗೆ ಹೇಳಲ್ಲ ಹಾಡ್ ಬಗ್ಗೆ ಹೇಳಲ್ಲ ಎರಡು ಹೇಳಿ ಓಕೆ ಫಸ್ಟ್ಲಿ ಡಾನ್ಸ್ ಸೂಪರ್ ಆಗಿತ್ತು ಥ್ಯಾಂಕ್ ಯು ಮ್ಯಾಮ್ ಸೂಪರ್ ಆ್ಯಕ್ಚುಲಿ ಡಾನ್ಸರ್ಸ್ ಸಿಂಗಿಂಗ್ ಕಡಿಮೆ ಸಿಂಗರ್ಸ್ ಡಾನ್ಸ್ ಮಾಡೋದು ಕಡಿಮೆ ಬಟ್ ನಿನ್ನಲ್ಲಿ ಎರಡೂ ಅಚ್ಚುಕಟ್ಟಾಗಿದೆ ಸೇಮ್ ನಿಮ್ಮ ಥರನೇ ಮ್ಯಾಮ್ ನೀವು ಎಷ್ಟು ಚೆನ್ನಾಗಿ ಹಾಡು ಹೇಳ್ತೀರಿ ಅಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತೀರಿ ಥ್ಯಾಂಕ್ ಯು ನಿತ್ಯ ಎಲ್ಲರಿಗೂ ಗೊತ್ತಾಯ್ತೀಗ ನಾನು ಡಾನ್ಸರ್ ಅಂತ ಎಸ್ ಥ್ಯಾಂಕ್ ಯು ನಿತ್ಯ ಹಂಗೆ ಓಕೆ ಸಿಂಚನ ತುಂಬ ಚೆನ್ನಾಗಿತ್ತು ನನಗೆ ಎಲ್ಲೂ ಏನೂ ತಪ್ಪುಗಳು ಕಾಣಲಿಲ್ಲ ಇಷ್ಟ ಆಯಿತು ಓವರ್ ಆಲ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು ನೀಟಾಗಿತ್ತು ವೆರಿ ನೈಸ್ ಸೂಪರ್ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಪುಟ ಎಸ್ ಶ್ರೀನಿವಾಸ್ ಸರ್ ಸಿಂಚನಾ ಎಸ್ ಎಸ್ ಆ್ಯಸ್ ಯೂಶ್ವಲ್ ನೀನು ಮೊದಲಿಂದ ಇಲ್ಲಿವರೆಗೂ ಹೇಗೆ ಹಾಡ್ಕೊಂಡು ಬಂದೆ ಹೇಗೆ ಪರ್ಫಾರ್ಮ್ ಮಾಡ್ಕೊಂಡು ಬಂದೆ ಅದೇ ರೀತಿ ನಿನ್ನ ನೀಟಾಗಿ ನಿನ್ನ ಹಾಡು ಮತ್ತು ನಿನ್ನ ಡ್ಯಾನ್ಸು ಎಲ್ಲ ತುಂಬ ನೀಟಾಗಿತ್ತು ಎಲ್ಲೂ ತಪ್ಪುಗಳು ಕಂಡು ಬರಲಿಲ್ಲ ನನಗೆ ಹಾಗಾಗಿ ತುಂಬ ಚೆನ್ನಾಗಿತ್ತು ಆಲ್ ದ ಬೆಸ್ಟ್ ಫಾರ್ ದ ನೆಕ್ಸ್ಟ್ ರೌಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಬಬಿ ಮ್ಯಾಮ್ ತುಂಬ ಚೆನ್ನಾಗಿತ್ತು ಡ್ಯಾನ್ಸ್ ಸಾಂಗ್ ಎರಡೂ ಈಕ್ವಲ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗಿದ್ಯಾ ನಾನು ಅಷ್ಟೇನು ಮಿಸ್ಟೇಕ್ಸ್ ಅಂತ ಎಲ್ಲ ಏನು ಆ ಥರ ಅನಿಸಿಲ್ಲಪ್ಪ ತುಂಬ ಚೆನ್ನಾಗಿ ಎಕ್ಸಲೆಂಟ್ ಆದೊಂದು ಎನರ್ಜಿ ಇತ್ತು ಓವರ್ಆಲ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಮಾದೇಶ್ ಸರ್ ಒಳ್ಳೆ ಎಕ್ಸ್ಪ್ರೆಷನ್ನು ಮತ್ತು ಒಳ್ಳೆ ಮಾದಕ ವಾಯ್ಸಲ್ಲಿ ಆಡಿದ್ಯಾ ಮಾದಕ ಧ್ವನಿ ಸೊ ಓವರ್ಆಲ್ ಆಲ್ ದಿ ಬೆಸ್ಟ್ ಚೆನ್ನಾಗಿ ಮಾಡಿದ್ಯಾ ಓಕೆ ಥ್ಯಾಂಕ್ ಯು ಜಡ್ಜಸ್ ಆ್ಯಂಡ್ ಜೂರಿ ಮೆಂಬರ್ಸ್ ನಿಮ್ಮ ಸೀಕ್ರೆಟ್ ಸ್ಕೋರ್ಸ್ ಫಾರ್ ಸಿಂಚನ ಇವಾಗ ನೆಕ್ಸ್ಟ್ ಏನಂದ್ರೆ ತುಂಬಾ ಕಷ್ಟವಾಗಿರುವಂತ ಹಾಡು ಮಾಣಿಕ್ಯ ವೀಣಾ ಮಪಲಾಯಂತಿ ಅಂತ ಅಯ್ಯೋ ಕರೆಕ್ಟ್ ಆಗಿ ಹೇಳಕ್ಕೂ ಬರಲಿಲ್ಲ ನಾನು ಅದೇನೋ ಪ್ರಯತ್ನ ಪಡ್ತಿದ್ರೆ ನೀವೇನ್ರಿ ಮಾಣಿಕ್ಯ ವೀಣಾ ಮಪಲಾ ಗೊತ್ತಾಗ್ತಿಲ್ಲ ನೀವು ಮಾಣಿಕ್ಯ ವೀಣಾ ಮಪಲಾಯಂತಿ ಮಾಣಿಕ್ಯ ವೀಣಾ ಅದೇನೋ ಹೇಳಿದ್ರಲ್ಲ ಅದ್ ಯಾವ ಯತಿ ಅಪ್ಪ ಅದನ್ನ ನಿಮ್ಗಿಂತ ಚೆನ್ನಾಗಿ ನಮ್ಮ ಗುಲಾಬ್ ಜಾಮೂನ್ ತುಂಬಾ ಚೆನ್ನಾಗಿ ಹಾಡ್ತಾರೆ ಎಸ್ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಫಾರ್ ನಮ್ಮ ಹಾಡು ಬಾ ಕೋಗಿಲೆಯ ಬನ್ನಿ ಗುಲಾಬ್ ಜಾಮೂನ್ ರೋಹನ್ ರೋಹನ್ ದಯಮಾಡಿ ಬರಬೇಕು ಓಕೆ
ಏನ್ ಗುರು ನಿನ್ ಗೆಟಪ್ ಆಂಕರ್ ತಮ್ಮ ಇದ್ದಂಗೆ ಇದೆಯಲ್ಲಪ್ಪ ಗುಂಡು ಗುಂಡಕ್ಕೆ ವಿಶಾಲವಾಗಿ ಎಲ್ಲರೂ ಹಂಗೆ ಅಂತಾರೆ ನನ್ನ ಇವನ್ನ ನೋಡಿದ್ರೆ ಅಲ್ಲ ಅದು ಕಾಂಬಿನೇಷನ್ ಅರ್ಥ ಆಗ್ಬಿಡುತ್ತೆ ಮಾಣಿಕ್ಯ ವೀಣ ಅದೇನಪ್ಪ ಅದು ಮಾಣಿಕ್ಯ ವೀಣ ಮುಫಲಾಲಯಂತಿಮ್ ಮುಫಲಾಯಂತಿಮ್ ಅಂತೆ ಎಸ್ ಅದೀಗ ರೋಹನ್ ಬಗ್ಗೆ ಒಂದು ಟ್ವೀಟ್ ಇದೆ ನೋಡ್ಕೊಬೇಡ ಎಸ್ ಹಿಯರ್ ವಿ ಗೋ ನಾನು ಮಂಡ್ಯದ ಕಾರ್ಮೆಲ್ ಶಾಲೆಯಲ್ಲಿ ವಿದ್ಯಾರ್ಥಿ ಆಗಿದ್ದೇನೆ ಈ 3 ತಿಂಗಳ ಹಿಂದೆ ನಡೆದ ಹಾಡುಬಾಕ್ ಹೋಗಿಲಿ ಅನ್ನೋ ಕಾರ್ಯಕ್ರಮದ ಆಡಿಷನ್ಗೆ ನಾನು ಹೋಗಿದ್ದೆ ಅದರಲ್ಲಿ ನಾನು ಸೆಲೆಕ್ಟ್ ಆಗಿ ಇಲ್ಲಿವರೆಗೂ ಬಂದಿದ್ದೇನೆ ನನ್ನ ಈ ಹಿಂದೆ ನಾನು ಯಾವುದೇ ಸಂಗೀತವನ್ನು ಕಲಿತಿರಲಿಲ್ಲ ಹಾಡುಬಾಕ್ ಕೋಗಿಲೆಗೆ ಹೋದ್ಮೇಲೆ ನನಗೆ ಸಂಗೀತ ಕಲಿಯೋಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು ಮುಚ್ಚು ಮಾರೆ ನಿನ್ನ ಮುಂದೆಲ್ಲವನು ನಾನು ರಮಾಬಾಯಿ ಅನ್ನೋರ ಹತ್ರ ಈಗ 4 ತಿಂಗಳಿಂದ ಸಂಗೀತ ಅಭ್ಯಾಸ ಮಾಡುತ್ತಿದ್ದೇನೆ ನಾನು ಫ್ರೀ ಟೈಮಲ್ಲಿ ನನ್ನ ಸ್ನೇಹಿತರ ಜೊತೆ ಆಟ ಆಡ್ತೀನಿ ಬಿಸ್ನೆಸ್ ಆಡ್ತೀನಿ ಕ್ರಿಕೆಟ್ ಆಡ್ತೀನಿ ಲಗೋರಿ ಆಡ್ತೀನಿ ಇನ್ನೂ ತುಂಬ ಆಟಗಳಾಡ್ತೀನಿ ಬೆಸ್ಟ್ ಫ್ರೆಂಡು ಅವ್ನು ಚೆನ್ನಾಗಿ ಆಡಾಡ್ತಾನೆ ನಮ್ಮ ಜೊತೆ ಯಾವಾಗಲೂ ಆಟ ಆಡ್ತಾನೆ ನಮ್ಮ ರೋಹಣನ ಚೆನ್ನಾಗಿ ಆಡ ಹೇಳ್ತಾರೆ ಚಿಕ್ಕವರು ದೊಡ್ಡವರಿಂದರೆ ಏನು ಪವರ್ ಇಲ್ಲ ಚೆನ್ನಾಗಿ ಆಡ್ತಾರೆ ಮನೆಯಲ್ಲಿ ತುಂಬ ತುಂಟ ಅವನು ಒಂದು ಕ್ಷಣ ಸುಮ್ಮನೆ ಇರೋದಿಲ್ಲ ತುಂಬ ಫ್ರೆಂಡ್ಸು ಯಾವಾಗಲೂ ಆಟ ಮೊಬೈಲ್ ಗೇಮ್ಗಳು ಇದೇ ಕೆಲಸ ಇತ್ತೀಚೆಗೆ ಆಡೋದ್ರಲ್ಲಿ ಅವನು ತುಂಬ ಆಸಕ್ತಿ ವಹಿಸ್ಕೊಂಡು ತುಂಬ ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಂಡು ತುಂಬ ಚೆನ್ನಾಗಿ ಆಡುವಂಥ ಹುಚ್ಚನ್ನು ಬೆಳೆಸ್ಕೊಂಡಿದ್ದಾನೆ ಫ್ರೆಂಡ್ಸು ಸಿಗಲಿಲ್ಲ ಅಂದರೆ ನನ್ನ ಇನ್ನೊಬ್ಬ ಫ್ರೆಂಡ್ ಇದ್ದಾನೆ ನನ್ನ ನಾಯಿ ಬ್ರೌನಿ ಅಂತ ಅದ್ರ ಹೆಸರು ಯಾರು ಫ್ರೆಂಡ್ಸ್ ಸಿಗಲಿಲ್ಲ ಅಂದರೆ ನಾನು ಅದು ಅವನ ಜೊತೆ ಆಟ ಆಡ್ತೀನಿ ಇದರೊಂದಿಗೆ ನಮ್ಮ ಎಸ್ ಟಿ ವಿ ಎನ್ ಮೆಂಟರ್ ಆದಂಥ ನನ್ನ ಗುರುಗಳಾದಂಥ ಶ್ರೀಯುತ ನಟರಾಜ್ ಸರ್ ಅವರು ನನಗೆ ತಿಡ್ಡಿ ತಿಡಿ ಹಾಡುಗಳನ್ನು ನೆಟ್ಟಿಗೆ ಕಲಿಸಿ ತುಂಬ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ನಮ್ಮ ಅಪ್ಪ ಅಮ್ಮನೂ ನನಗೆ ತುಂಬ ಪ್ರೋತ್ಸಾಹ ಮಾಡಿದ್ದಾರೆ ನನ್ನ ಸಂಗೀತ ಕಲಿಯೋಕ್ಕೆ ನನ್ನ ಹಾಡಕ್ಕೆ ಎಸ್ ಟಿ ವಿಗೆ ಬರೋಕ್ಕೆ ಎಲ್ಲದಕ್ಕೂ ಅವರೇ ಕಾರಣ ನನ್ನ ಮಗನಿಗೆ ಇದೊಂದು ದೊಡ್ಡ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಂಥ ಮತ್ತು ನನಗೂ ಕೂಡ ಹಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಸ್ ಟಿ ವಿಗೆ ತುಂಬ ಆಭಾರಿಯಾಗಿರ್ತೀನಿ ನಾನು ಎಸ್ ಟಿ ವಿ ಹಾಡುಬೇಕೋಗಿಲಿಯಲ್ಲಿ ಕೊನೆ ಹಂತದವರೆಗೂ ಬಂದಿದ್ದೀನಿ ಎಲ್ಲರೂ ನನಗೂ ಪ್ರೋತ್ಸಾಹ ಮಾಡಿ ಎಲ್ಲರೂ ನನಗೂ ಆಶೀರ್ವದಿಸಿ ಧನ್ಯವಾದಗಳು ಓಕೆ ರೋಹನ್ ಇವತ್ತು ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಂದಿದ್ಯಾ ಹೇಗೆ ಅನಿಸ್ತದೆ ಖುಷಿ ಆಗ್ತಿದೆ ಎಷ್ಟು ಖುಷಿ ಆಗ್ತದೆ ತೋರ್ಸೋದಾಗಿದೆ ಅಷ್ಟು ಓಕೆ ಏನಿದೆಲ್ಲ ಹಾಕೊಂಡ್ಬಿಟ್ಟಿದ್ಯಾ ಶ್ರೀನಿಧಿ ಗೋಲ್ಡಿನ ಏನು ಇಸ್ಕು ತಗೊಂಡ್ಬಿಟ್ಟಿಯಾ ಇವತ್ತು ಗ್ರ್ಯಾಂಡ್ ಫಿನಾಲೆಗೆ ಹಾಕೊಳಕಂತ ಓಕೆ ಎನಿವೇಸ್ ಜಡ್ಜಸ್ ನಮ್ಮ ಮತ್ತೋರ್ವ ಫೈನಲಿಸ್ಟ್ ರೋಹನ್ ಇದೀಗ ಕ್ಲಾಸಿಕಲ್ ರೌಂಡ್ ಅವನು ಪರ್ಫಾರ್ಮ್ ಮಾಡ್ತಿದ್ದಾನೆ ಆಲ್ ದಿ ಬೆಸ್ಟ್ ರೋಹನ್ ಮಾತಂಗ ಕನ್ಯಾ ಮದಸಾ ಸ್ಮರಾ
ಸ್ಮರಾಮಿ. ಚತುರ್ಭುಜೆ ಚಂದ ಕಲಾವತಂಸೆ ಕುಚೋನ್ಮತೆ ಕುಂಕುಮರಾಗ ಶಾಣೆ ಶೋಣೆ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪ ಬಾಣ ಹಸ್ತೆ ನಮಸ್ತೆ ಜಗದೇಕ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತ ರಸಿಕೆಯೇ ಜಯ ಲೀಲಾಶುಕ ಪ್ರಿಯ ಸುಧಾ ಸಮುದ್ರಾಂತ ಹೃತ್ಯನ್ಮಣಿ ದ್ವೀಪ ಸಂಭ್ರೂಢ ಬಿಲ್ವಾಟ ವಿಮಧ್ಯ ಕಲ್ಪದ್ರುಮಾ ಕಲ್ಪಕಾದಂಬ ಕಾಂತಾರ ವಾಸ ಪ್ರಿಯೇ ಕೃತಿ ವಾಸ ಪ್ರಿಯೇ ಸರ್ವಲೋಕ ಪ್ರಿಯೇ ಪಲ್ಲಕ್ಕಿ ವಾದನ ಪ್ರಕ್ರಿಯಾ ಲೋಲ ತಾಳಿ ದಲಬದ್ಧ ತಾಟಂಕ ಭೂಷ ವಿಜಯಶಾನ್ವಿತೆ ಸಿದ್ಧ ಸಮ್ಮಾನಿತ ಜಡ್ಜಸ್. ಹಲೋ, ನಮ್ಮ ನಿತೇಶ್ರೀ ಅವರ ತಮ್ಮ ಸೋಕಾಳ್ ತಮ್ಮ ಹೇಗೆ ಹಾಡಿದ್ರು? ಎಸ್ ಎಸ್, ರಶ್ಮಿ ಮ್ಯಾಮ್, ನಾನು ಆಕ್ಚುಲಿ ಏನು ಹೇಳಬೇಕು ಅಂದ್ಕೊಂಡೆ ಅಂದರೆ
ನಾನು ಸ್ಕ್ರೀನ್ ಅಲ್ಲಿ ಅವನ್ ಹಾಡುವಾಗ ನೋಡ್ತಾ ಇದ್ದೆ, ಸ್ವಲ್ಪ ಒಡೆಯರ್ ತರ ನಿಜವಾಗ್ಲೂ ಒಂದು ಪೇಟ ಏನಾದ್ರು ಇಟ್ಟಿದ್ರೆ ಖಂಡಿತ ಒಡೆಯರ ಫ್ಯಾಮಿಲಿ ಯಾವ್ದೋ ಸಣ್ಣ ಮಗು. ನಿಜವಾಗ್ಲು ಆತರ ಆ ಚಂದ್ರ ಇಟ್ಟಿದಾರಲ್ಲ ಹಣೆಗೆಲ್ಲ ತುಂಬಾ ನೀಟ್ ಆಗಿದೆ. ಓಕೆ, ಆಸ್ ಯೂಶುವಲ್ ಅಲ್ಲಲ್ಲಿ ಮಿಸ್ಟೇಕ್ಸ್ ತುಂಬಾನೇ ಇತ್ತು, ಆದ್ರೆ ಲಿರಿಕ್ಸ್ ಆಡ್ದಲ್ಲಪ್ಪ ಅದಕ್ಕೊಂದು ದಯವಿಟ್ಟು ಎಲ್ಲರೂ ಚಪ್ಪಾಳೆ. ತುಂಬಾ ಕಷ್ಟವಾದ ಲಿರಿಕ್ಸ್. ಥ್ಯಾಂಕ್ ಯು ಮ್ಯಾಮ್. ಅಷ್ಟೇ, ಇನ್ನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಇತ್ತು, ಕರೆಕ್ಟ್ ಮಾಡ್ಕೋಬೇಕು. ಅಲ್ಲ ಮೇಡಮ್, ನನ್ಗೆ ಕಷ್ಟ ಆಗ್ಬಿಡತ್ತಲ್ಲ ನನ್ಗೆ. ಅಲ್ಲ ನಿನ್ಗೆ ಫಸ್ಟ್ ಲೈನ್ ಹೇಳೋದೇ ಕಷ್ಟ ಆಯ್ತು ನೋಡ, ಅವ್ರು ಅಷ್ಟು ಹಾಡಿದಾನಲ್ಲ. ಮಾಣಿಕ್ಯ ವೀಣಾ ಮುಪಲಾಲ ಎಂತಿ ಕಲ್ತ್ಬಿಟ್ಟೆ ನೋಡಿ, ಕಲ್ತ್ಬಿಟ್ಟೆ ಕರೆಕ್ಟ್ ಆಗಿಲ್ವಾ? ಆಯ್ತಪ್ಪ, ತುಂಬಾ ಕಷ್ಟಪಟ್ಟ ಸಂಸ್ಕೃತ. ಅಲ್ಲ ನಿನ್ ಕಷ್ಟಕ್ಕೋಸ್ಕರ ಏನಾದ್ರೂ ಸರಿ ಅಂತ ಹೇಳ್ಬೇಕು ನನಗೆ. ಹೌದು, ಇಲ್ಲ ಅಂದ್ರೆ ಇದ್ರ ಬಗ್ಗೆ ಇನ್ನೊಂದು ಅರ್ಧ ಗಂಟೆ ಮಾಡ್ತಾರೆ. ಓಕೆ, ಥ್ಯಾಂಕ್ ಯು ರಶ್ಮಿ, ಥ್ಯಾಂಕ್ ಯು ಸೋ ಮಚ್. ವೆರಿ ಬೆಸ್ಟ್ ರೋಹನ್. ಶ್ರೀನಿವಾಸ್ ಸರ್ ನಮಸ್ತೆ ಸರ್, ಹೇಳಿ. ನಮಸ್ತೆ ರೋಹನ್ ಸರ್, ಹೇಗ್ ಹಾಡ್ದೆ ನೀನು ಮಾಣಿಕ್ಯ ವೀಣಾ? ಗೊತ್ತಿಲ್ಲ ಸರ್, ಹೇಳ್ಬೇಕು. ಆಸ್ ಯೂಶುವಲ್ ಕೆಲವು ಕಡೆ ಗಮಕಗಳೆಲ್ಲ ಸಂಗತಿಗಳೆಲ್ಲ ಇದಾಗ್ತಾ ಇತ್ತು. ಮೇಲೆ ಹೋಗ್ದಾಗ ಹೈ ರೇಂಜ್ ಹೋಗ್ದಾಗ ಸ್ವಲ್ಪ ಕಷ್ಟ ಆಗ್ತಾ ಇದ್ದೀನಿ, ಹಾಡಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಓಕೆ, ಈ ಈ ಒಂದು ಈ ಒಂದು ಏನು ರಾಗ ಮಾಲಿಕೆ ಇದೆ, ಅದರಲ್ಲಿ ಎಷ್ಟು ರಾಗಗಳಿದೆ, ಏನು ಹಾಡಿದ್ಯಾ ಅಂತ ಗೊತ್ತಾ ನಿನಗೆ? ಯಾವ ರಾಗದಲ್ಲಿ ಹಾಡಿದೆ ಅಂತ ಹೇಳಿದ್ಯಾ? ಹೇಳು. ಹಂಸಧ್ವನಿ, ಆಮೇಲೆ ಹಿಂದೂಸ್ತಾನಿ ಕಾಪಿ ಮಾಡಿರೋದೊಂದು ರಾಗ, ಆಮೇಲೆ ಇಂದೋಳ, ಕಲ್ಯಾಣಿ. ಕಲ್ಯಾಣಿ, ಆಮೇಲೆ ಇಷ್ಟೇನಾ? ನಾಲ್ಕೇ ರಾಗನಾ? ಕಲ್ಯಾಣಿ, ಆಮೇಲೆ ಯಾವುದೂ ಇಲ್ಲ, ಹಾಡಿಲ್ಲ. ಈ ಮೋಹನ ಎಲ್ಲ ಯಾರಿಗೆ ಬಿಡ್ತೀಯಾ? ಇದೆಲ್ಲ ಹಾಡ್ದಲ್ವ ನೀನು, ಯಾವ್ಯಾವ ರಾಗದಲ್ಲಿ ಹಾಡಿದೆ ಅಂತ ತಿಳ್ಕೋಬೇಕು ನೀನು ಅಲ್ವಾ? ಅಟ್ಲೀಸ್ಟ್ ರಾಗದ ಬಗ್ಗೆ ಆಳವಾಗಿ ಅಭ್ಯಾಸ ಮಾಡಕ್ಕೆ ಆಗದೇ ಇದ್ರು ಅಟ್ಲೀಸ್ಟ್ ಯಾವ ರಾಗ, ಅದು ಸ್ವರ ಏನು, ಆರೋಹಣವನ್ನು ತಿಳ್ಕೋಬೇಕು. ಬಟ್ ಒಳ್ಳೆ ಪ್ರಯತ್ನ ಮಾಡಿದ್ಯಾ? ಹಾಂ, ಕೆಲವು ಕಡೆ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಟೇಕ್ಸ್ ಆಗ್ತಾ ಇತ್ತು, ಸ್ವರಗಳೆಲ್ಲ ಆ ಕಡೆ ಈ ಕಡೆ ಶ್ರುತಿ ಎಲ್ಲ ಇದಾಗ್ತಾ ಇತ್ತು. ಹಾಂ, ಒಳ್ಳೆ ಪ್ರಯತ್ನ ಮಾಡಿದ್ಯಾ, ಅದಂತೂ ಖಂಡಿತ. ಸೊ ಆಲ್ ದ ಬೆಸ್ಟ್ ಫಾರ್ ದ ನೆಕ್ಸ್ಟ್ ರೌಂಡ್. ಥ್ಯಾಂಕ್ ಯು ಸರ್. ಓಕೆ ಬಪ್ಪಿ ಮ್ಯಾಮ್. ಬಪ್ಪಿ ಮ್ಯಾಮ್, ನಾನು ಹೇಳಕ್ಕೆ ಮೈಕ್ ತಗೊಂಡೆ, ಅವ್ರು ಹೇಳ್ಬಿಟ್ರು, ತುಂಬಾ ಒಳ್ಳೆಯವರು ಮ್ಯಾಮ್. ಕೈಗೆ 3 ಸೆಕೆಂಡ್ ಆಯ್ತು ಅದಕ್ಕೆ. ರೋಹನ್ ಚೆನ್ನಾಗಿತ್ತು ಅಂತ ಹೇಳ್ತೀನಿ, ಏನಕ್ಕಂದ್ರೆ ನಿನ್ನ ವಯಸ್ಸಿಗೆ ಅದು ತುಂಬಾ ದೊಡ್ಡ ಸಾಂಗು ಆಯ್ತಾ. ಮತ್ತೆ ಅದೇ 5 ರಾಗಗಳು ಏನೋ ಸಮ್ಮಿಶ್ರ ಮಾಡಿ ಅದನ್ನು ಮಾಡಿರೋಂಥ ಸಾಂಗು. ಫಸ್ಟ್ ಆಫ್ ಆಲ್ ಲಿರಿಕ್ಸ್ನ ಕಲ್ತಿರೋದಕ್ಕೆ ಸೂಪರ್, ಹ್ಯಾಟ್ಸ್ ಆಫ್ ಒಂದು. ಥ್ಯಾಂಕ್ ಯು ಮ್ಯಾಮ್. ಬಟ್ ಓಕೆ, ನಾನು ಏನು ಹೇಳ್ತೀನಿ ಅಂದರೆ ಆ ಎಲ್ಲರೂ ಎಲ್ಲ ರಾಗಗಳನ್ನು ಅದ್ಭುತವಾಗಿ ಹಾಡ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು. ಒಂದು ಒಬ್ರಿಗೊಂದು ರಾಗದ ಛಾಯೆ ಹಿಡಿಸಿದ್ರೆ ಇನ್ನೊಂದು ಛಾಯೆ ಅದನ್ನು ಹಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಬಟ್ ನಿನಗೆ ಕೊಟ್ಟಿರೋಂಥ ಸಮಯದಲ್ಲಿ ನೀ ಇದನ್ನು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಕಲಿತು ನೀ ಪ್ರೆಸೆಂಟ್ ಮಾಡಿದ್ಯಾ, ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಓಕೆ, ನೆಕ್ಸ್ಟ್ ಸಾಂಗ್ ಇನ್ನೂ ಚೆನ್ನಾಗಿ ಹಾಡು. ನನ್ನ ಕೆಲಸ ಇವರೇ ಮಾಡಿಬಿಟ್ಟು ಸರ್ ಹೇಳಿ. ಚೆನ್ನಾಗಿ ಹಾಡಿದೆ, ಅಮೇಝಿಂಗ್. ನೀನು ಆ್ಯಕ್ಚುಲಿ ನೀನು ಇನ್ನೂ ಈಗ ಅಷ್ಟೇ ಶುರು ಮಾಡಿದ್ರು ಅಷ್ಟು ಪಕ್ಕ ಆಡಿದ್ಯಾ. ಸಂಸ್ಕೃತನ ಆಡುವಂಥದ್ದು ಅಷ್ಟು ಸುಲಭ ಅಲ್ಲ, ಅದು ಡಾಕ್ಟರ್ ವರನಾಟ ಡಾಕ್ಟರ್ ರಾಜ್ಕುಮಾರ್ ಅವರು ಆಡಿರುವಂಥ ಹಾಡು, ಅಮೇಝಿಂಗ್ ಕಣ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್. ಈಗಾದರೂ ಮೊಬೈಲ್ನ ಹಿಡಿಸಿ ಸರ್, ಅಷ್ಟೊತ್ತಿಂದ ಮೊಬೈಲ್ ಕೈಲೇ ಇಟ್ಕೊಂಡು ಏನಾಗ್ಬೇಡ, ನಿಮ್ಮ ಕೈ ನಾನು ನೋಡ್ತಾನೆ ಇದ್ದೀನಿ ಅಷ್ಟೊತ್ತಿಂದ. ಓಕೆ ರೋಹನ್, ಆಲ್ ದಿ ಬೆಸ್ಟ್. ಆ್ಯಂಡ್ ಯು ರಿಮೆಂಬರ್ಸ್ ನಿಮ್ಮ ಸೀಕ್ರೆಟ್ ಕೋರ್ಸ್ ಫಾರ್ ರೋಹನ್. ಓಕೆ ರೋಹನ್, ಆಲ್ ದಿ ಬೆಸ್ಟ್, ನೆಕ್ಸ್ಟ್ ರೌಂಡಲ್ಲಿ ಚೆನ್ನಾಗಿ ಆಡು. ಓಕೆ, ಆಲ್ ದಿ ಬೆಸ್ಟ್. ಈಗ ಮುಂದಿನ ಮುಂದಿನ ಗೀತೆಯನ್ನು ಹಾಡಲಿಕ್ಕೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇಲ್ಲಿಗೆ ಫಸ್ಟ್ ರೌಂಡ್ ಎಲ್ಲ ಮುಗಿದಿದೆ, ಇನ್ನು ಒಂದು ರೌಂಡ್ ಇದೆ, ಇನ್ನು 6 ಸಾಂಗ್ಗಳ ನಂತರ ನಮ್ಮ ಫೈನಲಿಸ್ಟ್ ಯಾರು ವಿನ್ನರ್ ಯಾರು ಅನ್ನೋದನ್ನ ನಾವು ಅನೌನ್ಸ್ ಮಾಡ್ತೀವಿ. ಮದುವೆಯಲ್ಲಿ ವಧುವರ ಹಾಕಿದ ಒಡವೆಗಳು ಎಷ್ಟು ಚೆನ್ನಾಗಿತ್ತು ಅಲ್ವಾ? ಇಂಥ ಅಪರೂಪದ ಡಿಸೈನ್ ಎಲ್ಲಿ ಸಿಕ್ತು? ಇನ್ನೆಲ್ಲಿ ಸಿಗೋಕ್ ಸಾಧ್ಯ? ಮಂಡ್ಯದ ಶ್ರೀನಿಧಿ ಗೋಲ್ಡ್ನಲ್ಲಿ. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ, ಹೋಲಿಸಲಾರಿಲ್ಲ. ಶ್ರೀನಿಧಿ ಚಿನ್ನಕ್ಕೆ ಶ್ರೀನಿಧಿ ಸಾಟಿ, ಹೋಲಿಕೆ ಬೇರಿಲ್ಲ. ಪರಿಶುದ್ಧ 916 ಪ್ಯೂರಿಟಿಯುಳ್ಳ 22 ಕ್ಯಾರೆಟ್ನ ಅಪ್ಪಟ ಚಿನ್ನ. ಪ್ರತಿ ಗ್ರಾಮ್ ಚಿನ್ನದ ಖರೀದಿ ಮತ್ತು ಮಾರಾಟ ಒಂದೇ ಬೆಲೆ. ಚಿನ್ನ ಖರೀದಿಸುವಾಗ ಅಥವಾ ಮಾರುವಾಗ ಯಾವುದೇ ವೇಸ್ಟೇಜ್ ಅನ್ನು ಹಾಕಲಾಗುವುದಿಲ್ಲ. ನಿಖರವಾದ ಬೆಲೆ, ಅತ್ಯುತ್ತಮ ಗುಣಮಟ್ಟವೇ ನಮ್ಮ ಪರಮ ಧ್ಯೇಯ. ಮಾರಾಟದ ನಂತರದ ಸೇವೆಗೆ ಸಾರ್ವಕಾಲಿಕ ಬದ್ಧತೆ. ಸ್ಕ್ಯಾನಿಂಗ್ ಅಂತ
ಯಂತ್ರದ ಮೂಲಕ ನಿಮ್ಮಲ್ಲಿರುವ ಯಾವುದೇ ಆಭರಣದ ಗುಣಮಟ್ಟವನ್ನು ಪರೀಕ್ಷಿಸಬಹುದು. ತಿಂಗಳ ಕಂತಿನ ಲಕ್ಕಿ ಡ್ರಾ ಯೋಜನೆಗಳು ಲಭ್ಯ. ಬೆಳ್ಳಿಯ ಐಟಂಗಳು ಕೂಡ ದೊರೆಯುತ್ತದೆ. ಮಂಡ್ಯ ಜನತೆಯ ಮನೆ ಮಾತಾಗಿರುವ ಏಕೈಕ ಅಪ್ಪಟ ಚಿನ್ನದ ಶೋರೂಮ್ ಶ್ರೀನಿಧಿ ಗೋಲ್ಡ್, ಮಹಾವೀರ ಸರ್ಕಲ್, ವಿವಿ ರಸ್ತೆ, ಮಂಡ್ಯ. ಪಪ್ಪ, ಶ್ರೀನಿಧಿ ಗೋಲ್ಡ್ಗೆ ಹೋಗೋಣ. ಎಸ್, ನಮ್ಮ ಹಾಡುವ ಕೋಗಿಲೆಯ ಎರಡನೇ ಸುತ್ತಿನ ಮೊದಲನೇ ಕಂಟೆಸ್ಟೆಂಟ್ ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ. ಮತ್ತೊಮ್ಮೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೀನಿ ಕನ್ಯಾಶ್ರೀ ಆನ್ ಸ್ಟೇಜ್. ಕನ್ಯಾಶ್ರೀ ಪುಡಿಯ ಹ್ಯಾಂಡ್ಸ್ ಟುಗೆದರ್. ಇರೋ ಜನ ಆದ್ರೂ ಚಪ್ಪಾಳೆ ಹೊಡಿರಪ್ಪ, ಜನಗಳು ಕಡಿಮೆ ಆಗ್ತಾ ಇದೆ. ಓಕೆ, ನಮ್ಮ ನಾನು ಆಗ್ಲೇ ಹೇಳಿದೆ, ನಮ್ಮ ಒಂದು ಹಾಡುವ ಕೋಗಿಲೆಯಲ್ಲಿ ಪ್ರತಿ ವಾರ ಬೆಸ್ಟ್ ಪರ್ಫಾರ್ಮರ್ ಅನ್ನುವಂತಹ ಒಂದು ಅವಾರ್ಡ್ ನ ಕೊಡ್ತಿದ್ವಿ. ನಮ್ಮ ಹಲ್ಲಗೆರಿಯ ಅನಿಲ್ ಕುಮಾರ್ ಅವರು ಹಾಗೆ ಆನಂದ್ ಸರ್ ಅವರು ಬಂದಿದ್ದ, ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅವರಿಗೆ ನಮ್ಮ ಎಸ್ ಟಿ ವಿಯ ಪರವಾಗಿ ಒಂದು ಮೊಮೆಂಟ್ ಅನ್ನು ನೀಡಲಿಕ್ಕೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಶ್ರೀಯುತ ಶ್ರೀನಿವಾಸ್ ಶೆಟ್ಟರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ವೀಕ್ಷಕರೇ, ಇದು ನಮ್ಮ ಹಾಡುವ ಕೋಗಿಲೆ ಸ್ಪಾನ್ಸರ್ಡ್ ಬೈ ಶ್ರೀನಿಧಿ ಗೋಲ್ಡ್ ಫ್ಯಾಷನ್ ಪಾರ್ಕ್, ಫ್ಯಾಷನ್ ಸೆಂಟರ್, ಫ್ಯಾಷನ್ ಝೋನ್, ಶ್ರೀಕಂಠೇಶ್ವರ ಟಿವಿ ಶೋರೂಮ್, ಆರ್ ಎ ಕ್ರಿಯೇಷನ್ಸ್, ಲೋಟಸ್ ಮೊಬೈಲ್ಸ್, ನಂದಿನಿ ಹೋಮ್ ಪ್ರಾಡಕ್ಟ್ಸ್, ಕೆನರಾ ಬ್ಯಾಂಕ್, ಗ್ಲೋಬಲ್ ಪಬ್ಲಿಕ್ ಸ್ಕೂಲ್. ಓಕೆ, ಇದೀಗ ಪುಟಿ ಆ್ಯಂಡ್ ಟುಗೆದರ್ ಫಾರ್ ಕನ್ಯಾಶ್ರೀ. ಇದೀಗ ಕನ್ಯಾಶ್ರೀ ಜೂರಿ ಮೆಂಬರ್ಸ್ ನಿಮ್ಮ ಮಾರ್ಕ್ಸ್ ಬುಕ್ ಕೊಡಬೇಕಾಗುತ್ತೆ ಅವಳಿಗೆ. ಆ್ಯಂಡ್ ಇಟ್ ಈಸ್ ಫಾರ್ ಫಾಸ್ಟ್ ಬೀಟ್ ರೌಂಡ್, ಫಾಸ್ಟ್ ಬೀಟ್ ಐಮ್ ಸಾರಿ, ಕ್ಲಾಸಿಕಲ್ ರೌಂಡ್ ನ ಅವಳಿಗೆ ಪ್ರೆಸೆಂಟ್ ಮಾಡ್ತಿದ್ದಾಳೆ. All the best. Tananana nanana dere na ಮೃಗಗಳ ತಡಿಸೆ
ರಾಗಗಳ ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ ಮೃಗಗಳ ಧನಿಸೆ ಖಗಗಳ ಸೂಪರ್ ಅಮೇಝಿಂಗ್ ಎಸ್
ಥ್ಯಾಂಕ್ ಯು, ಥ್ಯಾಂಕ್ ಯು. ನಿಜಕ್ಕೂ ಕನ್ಯಾ ಒಂಥರ ಡಿವೈನ್ ಫೀಲ್ ಅಂತ ಹೇಳ್ತೀವಲ್ಲ, ಖಂಡಿತವಾಗಿ ಆ ತರ ಒಂದು ಫೀಲು. ತುಂಬಾನೇ ಬ್ಯೂಟಿಫುಲ್ ಆಗಿ ಹಾಡಿದೆ, ವೆರಿ ನೈಸ್. ಎಸ್, ನಮ್ಮ ಜಡ್ಜಸ್ ನಿನ್ನ ಒಂದು ಹಾಡ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ರಶ್ಮಿ ಮ್ಯಾಮ್, ಕನ್ಯಶ್ರೀ, ನಿನ್ನ ಹಾಡಿಗೆ ಪ್ರೇಕ್ಷಕರೇ ಉತ್ತರ ಕೊಡ್ತಾ ಇದಾರೆ ಅನ್ಕೋತೀನಿ. ಥ್ಯಾಂಕ್ ಯು ಮ್ಯಾಮ್, ತುಂಬಾ ಚೆನ್ನಾಗಿತ್ತು. ಥ್ಯಾಂಕ್ ಯು ಮ್ಯಾಮ್. ಅಂಡ್ ನಿಜಕ್ಕೂ ನಾನು ತುಂಬ ಪ್ರೌಡಾಗಿ ಏನೋ ಹೇಳಬೇಕು, ಅದು ನಮ್ಮ ಮ್ಯೂಸಿಷಿಯನ್ಸ್ಗೆ ಒಂದು ದೊಡ್ಡ ಚಪ್ಪಾಳೆ. ತುಂಬ ಚೆನ್ನಾಗಿತ್ತು. ಎಸ್, ಈ ನಮ್ಮ ಮ್ಯೂಸಿಷಿಯನ್ಸ್ದು ಸ್ಪಾನ್ಸರ್ನ ಮಾಡಿರೋರು ನಮ್ಮ ಡಾಕ್ಟರ್ ಮಹದೇಸರ್ ಅವರು, ಅವರಿಗೂ ಕೂಡ ಒಂದು ಜೋರದ ಚಪ್ಪಾಳೆ ಬರಲಿ. ಎಂಟೈರ್ ಇವೆಂಟ್ಗೆ ಮ್ಯೂಸಿಕ್ ಮ್ಯೂಸಿಷಿಯನ್ಸ್ನ ಒಂದು ಸ್ಪಾನ್ಸರ್ ಮಾಡಿರೋರು ಡಾಕ್ಟರ್ ಮಹದೇಸರ್ ಅವರು. ಖಂಡಿತ ಸರ್. ಆ್ಯಂಡ್ ಇಲ್ಲಿ ಶರತ್ ಬಸವರಾಜು, ಗಿಟಾರ್ ಪ್ರದೀಪ್, ವಿನಯ್ ಪ್ಯಾಡ್ ವಿನಯ್, ರೋಹನ್ ಅಂಡ್ ತಬ್ಲಾ ಕಿರಣ್, ಎಲ್ಲರಿಗೂ ಈ ಮೂಲಕ ಜೋರದ ಚಪ್ಪಾಳೆ ಬರಲಿ ಪ್ಲೀಸ್. ಮಕ್ಕಳಿಗೆ ಹಾಡಬೇಕು ಅಂದರೆ ನಿಜಕ್ಕೂ ಸ್ಫೂರ್ತಿ ಅವ್ರಗಳೇ. ಸೊ ಅದರಿಂದನೇ ಔಟ್ಪುಟ್ ಈ ಥರ ಬರ್ತಾ ಇದೆ ಅಂತ ಅನ್ಕೋತೀನಿ. ಓಕೆ ಕನ್ಯಶ್ರೀ, ಮಾಮೂಲಿ ಅಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಹಾಡಿದೆ. ಆ ವಾಯ್ಸ್ ಥ್ರೋ ಆ್ಯಂಡ್ ಎವ್ರಿಥಿಂಗ್, ಸ್ವರ ಸ್ಥಾನಗಳು ಕೆಲವೊಂದು ಕಡೆ ಮೈನ್ಯೂಟ್ ಬಿಟ್ಟಂತೆ ನನಗೆ ತುಂಬ ಇಷ್ಟ ಆಯಿತು. ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್, ಥ್ಯಾಂಕ್ ಯು. ಎಸ್ ಶ್ರೀನಿವಾಸ್, ಮೊದಲಿಗೆ ನಾನು ಎಲ್ಲ ಮ್ಯೂಸಿಷಿಯನ್ಸ್ಗೂ ಎದ್ದು ನಿಂತು ನನ್ನ ನಮಸ್ಕಾರ ತಿಳಿಸ್ತೇನೆ. ಅಮೇಝಿಂಗ್, ಅಮೇಝಿಂಗ್. ಯಾಕೆಂದರೆ ಅವರು ಅಷ್ಟು ಚೆನ್ನಾಗಿ ನುಡಿಸ್ಲಿಲ್ಲಂತಂದ್ರೆ ಮಕ್ಕಳು ಹಾಡಲಿಕ್ಕೆ ಕಷ್ಟ ಆಗುತ್ತೆ. ಎಷ್ಟು ಅದ್ಭುತವಾಗಿ ಆ ರಿದಮಿಕ್ ಸೆಕ್ಷನ್ನು ಅವರೆಲ್ಲ ಎಷ್ಟು ಅದು ಕ್ಲೀನಾಗಿ ಫ್ರಮ್ ದಿ ಬಿಗಿನಿಂಗಿಂದ ನಾನು ನೋಡ್ತಾ ಇದ್ದೀನಿ ಎಷ್ಟು ಅದ್ಭುತವಾಗಿ ಅವರು ಪ್ಲೇ ಮಾಡ್ತಾರಂದರೆ ಇವತ್ತು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅಷ್ಟೊಂದು ತುಂಬ ಮನಸ್ಸಿಗೆ ಬಹಳ ಸಂತೋಷ ಆಗಿದೆ. ಕನ್ಯಶ್ರೀ, ನಿನ್ನ ಈ ಹಾಡು ತುಂಬ ಚೆನ್ನಾಗಿ ಹಾಡಿದ್ಯಾ, ಅದ್ರ ಬಗ್ಗೆ ಯಾವುದೂ ಡೌಟ್ ಇಲ್ಲ. ತುಂಬ ಚೆನ್ನಾಗಿ ಹಾಡಿದ್ಯಾ ಕನ್ಯಶ್ರೀ. ಆದರೆ ಬಿಗಿನಿಂಗು ಆ ಓಪನಿಂಗ್ ಆಲಾಪನೆ ತಗೊಂಡಿಲ್ಲ, ಅದು ಸ್ವಲ್ಪ ಸ್ಲೋ ಆಗ್ತಿತ್ತು, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿತ್ತು ಬಿಗಿನಿಂಗ್ ಆಲಾಪನೆ. ಮಧ್ಯೆ ಒಂದು ಕಡೆ ಸರಿಗರಿ ಸನಿದ ನಿ ಸನಿದ ಮಗರಿಸ, ಅದು ಅದನ್ನ ಸನಿ ದಪ್ಪ ಮಗರಿಸ ಅಂತ ಹೇಳಿದೆ ನೀನು, ಒಂದು ಕಡೆ ಮಾತ್ರ ಅಷ್ಟೇ. ಹಾಂ, ಸನಿ ದಮ ಗರಿ ಸನಿ ಹೇಳಿ ಹಾಡಬೇಕಾಗಿತ್ತು ಅಷ್ಟು ಬಿಟ್ಟರೆ ಇದು ಅದು ಬಿಟ್ಟರೆ ಟೋಟಲಿ ಬ್ಯೂಟಿಫುಲ್ ಚೆನ್ನಾಗಿತ್ತು. ಓಕೆ, ಥ್ಯಾಂಕ್ ಯು ಸರ್. ಬಾಪಿ ಮ್ಯಾಮ್, ಫೈನ್. ಒಂದು 40 ಜನ ಇರ್ತಾರ ಸ್ಟ್ರಿಂಗ್ ಸೆಕ್ಷನ್ನು ಎಲ್ಲ ಸೇರಿ, ಒಂದಷ್ಟು ಜನರು ಅದನ್ನು 6 ಜನ ಇವತ್ತು ಕೂತ್ಕೊಂಡು ಅದ್ಭುತವಾಗಿ ಪ್ಲೇ ಮಾಡಿದ್ದೀರಿ. ಅದನ್ನು ಹೇಳೋಷ್ಟು ದೊಡ್ಡವಳು ನಾನಲ್ಲ, ಬಟ್ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಕನ್ಯಾ, ನೀನು ಹಾಡೋದು ಅಷ್ಟೇ, ನನಗೆ ಸ್ಟಾರ್ಟಿಂಗ್ ಆಲಾಪ ಅಂದ್ಬಿಟ್ಟು ಎಲ್ಲವೂ ತುಂಬ ಇಷ್ಟ ಆಯಿತು. ತಾಳ ಇರ್ಬೋದು, ಎಲ್ಲಿ ಎಡ್ಪು ಬಿಟ್ಟು ತೊಗೋಬೇಕು, ಎಲ್ಲಿ ಆನ್ ಬಿಟ್ಟು ತೊಗೋಬೇಕು, ಅದನ್ನೆಲ್ಲ ಚೆನ್ನಾಗಿ ಹಾಡಿದೆ. ತುಂಬ ಖುಷಿ ಆಯಿತು ಕಣ. ಥ್ಯಾಂಕ್ ಯು ಬಪ್ಪಿ ಮ್ಯಾಮ್. ಮಾದೇಶ್ ಸರ್, ಎಕ್ಸಲೆಂಟ್, ಒಳ್ಳೆ ಡಿವೈನ್ ವಾಯ್ಸ್ ಮಾತ್ರ ಈ ಶೋ ಅಲ್ಲಿ. ಆಕ್ಚುಲಿ ಶೀಸ್ ಎಕ್ಸ್ಟ್ರಾ ಆರ್ಡಿನರಿ, ನಿನ್ ಶೋ ಕೊಟ್ಟಿದ್ದು ಅಮೇಝಿಂಗ್, ಅಷ್ಟು ಅದ್ಭುತವಾಗಿ ಆಡಿದೆ. ಹ್ಯಾಟ್ಸ್ ಆಫ್ ಯು. ವೆರಿ ನೈಸ್, ಥ್ಯಾಂಕ್ ಯು ಸೋ ಮಚ್ ಸರ್. ಜೂರಿ ಮೆಂಬರ್ಸ್, ನಿಮ್ಮ ಸೀಕ್ರೆಟ್ ಸ್ಕೋರ್ಸ್ ಫಾರ್ ಕನ್ಯಾ? ಆ, ವೆರಿ ನೈಸ್. ಓಕೆ ಕನ್ಯಾ, ಆಲ್ ದಿ ಬೆಸ್ಟ್. ಲೆಟ್ಸ್ ಹೋಪ್ ನೀನಂತೂ ಇವಾಗ ನೆಮ್ಮದಿ ಆಗಿ ಕೂತ್ಕೋಬಹುದಪ್ಪ ನನ್ನ ಹಾಡಾಯ್ತು ಅಂತ. ಆಲ್ ದಿ ಬೆಸ್ಟ್ ಕನ್ಯಾ, ಥ್ಯಾಂಕ್ ಯು. ಎರಡು ನಿಮಿಷಗಳ ಕಾಲ ಎಸ್, ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ರೆಡಿ ಆಗಿದ್ದಾರೆ. ಆದ್ರೆ ಅದು ಬರಕ್ಕೂ ಮುಂಚೆ ಐ ರಿಕ್ವೆಸ್ಟ್ ಗೋಪಿ ಸರ್ ಟು ಬಿ ಆನ್ ಸ್ಟೇಜ್ ಪ್ಲೀಸ್. ಎರಡು ನಿಮಿಷದಲ್ಲಿ ಏನು ಮಾತಾಡೋಕ್ಕಾಗುತ್ತೆ ನಿಮಗೆ ವಿಷಯ ಹೇಳ್ಬೋದು ಅಷ್ಟೇ. ಈಗ ಎಲ್ಲ ಮಕ್ಕಳುಗಳು ಕಾಯ್ತಾ ಇದ್ದಾರೆ, ಅದರಿಂದ ನನ್ನ ಒಂದು ಸಣ್ಣ ಜಲಕ್ ಸ್ವಲ್ಪ ವೈಟ್ ಅಂಡ್ ಬ್ಲ್ಯಾಕ್ ಅಂದರೆ ಹಳಬರನ್ನ ಜ್ಞಾಪಿಸ್ತಾ ಇದ್ದೀನಿ ಹಿರಿಯರಿರೋದಕ್ಕೆ. ಟೈಗರ್ ಸುಧೀರ್ ಧೀರೇಂದ್ರ ಅಂತ ನಮ್ದು 92.7 ಬಿಗ್ ಎಫ್ ಎಲ್ ಬರುತ್ತೆ, ಅದನ್ನ ಕೇಳ್ತಾ ಇರ್ತೀರ. ಒಂದು ಸಣ್ಣ ಜಲಕ್ ನಿಮ್ಮ ಮುಂದೆ, ಧೀರೇಂದ್ರ ಗೋಪಾಲ್, ಟೈಗರ್ ಪ್ರಭಾಕರ್ ಮತ್ತು ಸುಧೀರ್ ಅವರು ಒಂದು ಹಾಸ್ಯ ಚಟಾಕಿ ನಿಮ್ಮ ಮುಂದೆ. ಬ್ಯಾರ ಬ್ಯಾ ಟೈಗರ್ ನೋಡ್ಲೈ ನಮ್ಮ ಮಂಡ್ಯದೊಳಗೆ ಇವತ್ತು ಒಳ್ಳೆ ಗಾನ ಸುದಿ ಕಾರ್ಯಕ್ರಮ ಮಾಡ್ತವ್ರೆ, ಫೀಡ್ಬ್ಯಾಕ್ ಜನ ಖುಷಿನಾಗಿ. ನಿಂದು ಒಂದು ಪ್ರಶ್ನೆ, ಸೈಕ್ಲೋನ್ ಅಂತಂದ್ರೆ ಏನ್ಲ ಟೈಗರು? ದೇರಣ್ಣ, ವಾಟ್ ಆ ಸಿಲಿ ಕ್ವಶನ್. ಸೈಕ್ಲೋನ್ ಅಂದ್ರೆ ಸೈಕಲ್ ಮೇಲೆ ಲೋನ್ ತಗೊಳ್ಳೋದು ಅಂತ ಅರ್ಥ. ಏನ್ಲ ಇದು ಸೈಕಲ್ ಮೇಲೆ ಲೋನ್ ತಗೊಳ್ಳೋದು ಸೈಕ್ಲೋನು? ಲೇ ಸುಧೀರ್ ನೀನ್ ಹೇಳಪ್ಪ ಮ್ಯಾಕಿ. ಈ ಡೋರ್ ಡೆಲಿವರಿ, ಡೋರ್ ಡೆಲಿವರಿ ಅಂತ ಎಲ್ಲಾ ಕಡೆ ಹೇಳ್ತಾರೆ. ಡೋರ್ ಡೆಲಿವರಿ ಅಂತಂದ್ರೆ ಏನ್ಲ ಸುಧೀರ? ಧೀರಣ್ಣ, ಅಷ್ಟು ಗೊತ್ತಿಲ್ವ ನಿನಗೆ, ದಡ್ಡ ಶಿಕಾಮಣಿ. ಡೋರ್ ಡೆಲಿವರಿ ಅಂತ ಅಂದ್ರೆ, ಡೋರ್ ಡೆಲಿವರಿ ಅಂತ ಅಂದ್ರೆ ಗರ್ಭಿಣಿ ಹೆಂಗ್ಸ್ ಹೇರಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಡೋರ್ ಹತ್ರ ಡೆಲಿವರಿ ಆಗ್ಬಿಟ್ರೆ ಅದನ್ನ ಡೋರ್ ಡೆಲಿವರಿ ಅಂತ ಕರಿತೀವಿ. ಏನಂತೀರಾ?
ಲೇ ಯಾವ್ದಾದ್ರು ಗರ್ಭಿಣಿ ಹೆಂಗ್ಸ್ ಬಂದಿದ್ರೆ ಜಾಂಟ್ಸ್ ಎದೆ ಹೋದ ಬಿಟ್ಟಳು ಬಾಯಿ ಮುಚ್ಕೊಂಡಿರ್ಲೆ. ನಿಜವಾದ ಕನ್ನಡಿಗರು ಅಂತಂದ್ರೆ ಯಾರಪ್ಪ ಟೈಗರ್ರು? ದೇವಣ್ಣ, ಇವತ್ತು ನಮ್ಮ ಕಾರ್ಯಕ್ರಮ ಅಂತ ಎಲ್ಲರೂ ಬಂದಿದ್ದಾರಲ್ಲ ಮಂಡ್ಯ ಜನತೆ, ಇವರೇ ನಿಜವಾದ ಕನ್ನಡಿಗರು. ಬಹಳ ಖುಷಿ ಆಯ್ತು. ಇವನೇನ ಯೋಚನೆ ಮಾಡ್ತಾವನೆ? ಲೇ ಸುಧೀರ, ಏನಪ್ಪ ನಿನ್ ಡೌಟು? ದೀರಣ್ಣ, ರಿಪೀಟ್ ದ ಕ್ವಶನ್. ಲೇ ನಿಜವಾದ ಕನ್ನಡಿಗರು ಅಂದ್ರೆ ಯಾರ್ಲ ಶಿವ? ದೀರಣ್ಣ, ನನ್ನ ಜನರೇಟರ್ ನಾಲೆಡ್ಜ್ ಪ್ರಕಾರ ನಿಜವಾದ ಕನ್ನಡಿಗರು ಅಂತಂದ್ರೆ, ನಿಜವಾದ ಕನ್ನಡಿಗರು ಅಂತಂದ್ರೆ ಯಾರು ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಇಂಗ್ಲಿಷ್ ಫೇಲ್ ಮಾಡ್ಕೊಂಡವ್ರು ಅವರೇ ನಿಜವಾದ ಕನ್ನಡಿಗರಿರ್ಬೇಕು. ಏನ್ ಹೇಳ್ತೀರಾ? ಲೇ ಈ ಬೋಡಿ ಇದನ್ನ ಮಾತು ಕೇಳ್ಕೊಂಡು ದಯವಿಟ್ಟು ಎಸ್ ಎಸ್ ಎಲ್ ಸಿ ನಲ್ಲಿ ಇಂಗ್ಲಿಷ್ ಫೇಲ್ ಮಾಡ್ಕೊಂಡು ನಾವು ಕನ್ನಡಿಗರು ಅನ್ಬೇಡಿ. ನಾವು ಮಾತಾಡಿದ್ದು ತಮಾಷೆಗೆ ಶಿವನೇ ಶಂಭುಲಿಂಗ. ಈ ಒಂದು ಜಲಕ್ ಬರ್ತಾ ಇರುತ್ತೆ. ಹಾಗೆ ನಮ್ಮ ದೊಡ್ಡಣ್ಣ ಮತ್ತೆ ಟೆನ್ನಿಸ್ ಕೃಷ್ಣ ಅವರ ಒಂದು ಹಾಸ್ಯ ಸಂಭಾಷಣೆ ನೋಡೋಣ. ಕೇವಲ ರಂಜನೆಗಾಗಿ ಅಷ್ಟೇ, ಇದು ಯಾವುದೇ ನಿಮ್ಮ ಉದಯ ಕಾಮಿಡಿ ಮತ್ತೊಂದ್ರಲ್ಲಿ ಬಂದಿರಲ್ಲ. ಅವರಿಬ್ಬರನ್ನ ಹಾಕಿ ಒಂದು ಹಾಸ್ಯ ಸಂಭಾಷಣೆಯನ್ನು ಮಾಡಿದ್ದೇನೆ. ಹಾಸ್ಯ ನಟ ದೊಡ್ಡಣ್ಣ. ಕೊಲಲ್ಲಿ ಪಾಂಡು ಕುಮಾರನೌ ಕೊಲಲ್ಲಿ ತೆದಬಿದೆ ಸಖಿ ಸುದಿನ ಮಿದೆ ಜಿಂಚ ಜಿಗಿಜಿಗಿಚ ಜಿಂಚ ಜಿಗಿಜಿಗಿಚ. ಎಲ್ಲರನ್ನ ಮಂಡ್ಯದ ಬಂಧು ಬಾಂಧವರಿಗೆ ಈ ನಿಮ್ಮ ದೊಡ್ಡಣ್ಣ ಮಾಡೋ ನಮಸ್ಕಾರಗಳು, ನಮಸ್ಕಾರಗಳು. ಎಲ್ಲೋ ನಮ್ ಟೆನ್ನಿಸ್ ಕೃಷ್ಣ ಬರ್ತೀನಿ ಅಂತ ಹೇಳಿದ್ದ ಕಡಪ್ಪ. ಲೇ ಕೃಷ್ಣ, ಟೆನ್ನಿಸ್ ಕೃಷ್ಣ, ಆಯ್ ಆಯ್ ಆಯ್. ನಮಸ್ಕಾರ ಕಣ್ರಣ್ಣ, ನಮಸ್ಕಾರ ಕಣ್ರಕ ಮಾರಮ್ಮನ್ ದೇಶಕ್ಕೋ ದೊಡ್ಡಣ್ಣ ಚಂಬಲ್ಲಿರೋ ಪಾಯಸ ಕುಡಿ ದೊಡ್ಡಣ್ಣ. ಅಲ್ಲಲ್ಲಿ ಮನೆಗೆ ಬಂದ್ರೆ ಒಂದ್ ಲೋಟ ನೀರ್ ಕೊಡಲ್ಲ, ಅಂಥದ್ರಲ್ಲಿ ಚಂಬಲ್ ಪಾಯಸ ಕೊಡ್ತಾ ಇದೆ ಅಂದ್ಮೇಲೆ ಕುಡಿಲೇಬೇಕು ಕಡೆಯ. ಆಹಾಹಾ, ಬಹಳ ರುಚಿಯಾಗಿದೆ ಕಣಪ್ಪ ಪಾಯಸ. ಇಷ್ಟೊಂದು ರುಚಿಕರವಾದ ಪಾಯಸನ ನೀನ್ ಕುಡಿದೆ, ನನಗೆ ಯಾಕೆ ಕೊಟ್ಟೆ ಇದೆ? ಅವರು ಏನಿಲ್ಲ ಕಣಣ್ಣ, ನಮ್ಮ ಅಣ್ಣವ್ರ ಮನೆಗೆ ಹೋಗಿದ್ನ, ಕುಡಿಯೋದಿಕ್ಕೆ ಚಂಬಲ್ ಪಾಯಸ ಕೊಟ್ರ, ಇನ್ನೇನು ಕುಡಿಬೇಕು ಅನ್ನೋ ಅಷ್ಟರಲ್ಲಿ ಅವ್ರ ಮನೆ ನಾಯಿ ನೆಕ್ಕಬಿಡ್ತು ಕಣಣ್ಣ, ಅದಕ್ಕೆ ವೇಸ್ಟ್ ಆಗುತ್ತೆ ಅಂತ ನಿನಗೆ ಕೊಟ್ಟೆ, ಟೇಸ್ಟ್ ಆಗಿದೆಯಾ? ಪೂ ಅವಿವೇಕ್ ನನ್ನ ಮಗನೆ, ನಾಯಿ ನೆಕ್ಕಿರೋ ಪಾಯಸ ಕುಡಿಸ್ಬಿಟ್ಟ, ತೆಗೆದು ಚಂಬಲ್ ಬಿಟ್ಟ ಆದರೆ ತಲೆ ಎಗರೋಗ್ಬಿಡ್ಬೇಕು ನೋಡು. ದೊಡ್ಡಣ್ಣ ನೀನು ಹತ್ರಲ್ಲಿ ಆದರೆ ಒಡಿ, ಆ ಚಂಬಲ್ ಮಾತ್ರ ಒಡಿಬೇಡ ದೊಡ್ಡಣ್ಣ. ಯಾಕೋಕದ್ದ? ಯಾಕಂದ್ರೆ ದಿನ ಬೆಳಿಗ್ಗೆ ಇದಕ್ಕೋದ್ರೆ ಅದರಲ್ಲೇ ನೀರು ತಗೊಂಡೋಗೋದು. ಹಾಗೆ ನಮ್ಮ ಸೆಂಚುರಿ ಗೌಡರ ಧ್ವನಿ, ತಿಥಿ ಸಿನಿಮಾದ ಸೆಂಚುರಿ ಗೌಡರು ಕೆಲವರೊಬ್ರು ಕೇಳಿದ್ರು, ಅದಕ್ಕೋಸ್ಕರ ನಮ್ಮ ಸೆಂಚುರಿ ಗೌಡರು ಮಂಡ್ಯದವರು, ಆದ್ರಿಂದ ಅವರೇನು ದೊಡ್ಡ ಸಿನಿಮಾದಲ್ಲೇ ಇಲ್ಲ, ಅವರು ಆಕ್ಟರ್ ಆಗಬೇಕು ಅಂತಲ್ಲ, ಅವರ ಧ್ವನಿ ಎಲ್ರಿಗೂ ಗೊತ್ತಿರುತ್ತೆ, ಒಂದಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ. ಈಗ ಸೆಂಚುರಿ ಗೌಡರ ಒಂದು ವಿಶೇಷವಾದಂತ ಧ್ವನಿ, ತಿಥಿ ಸಿನಿಮಾ ಖ್ಯಾತಿಯ ಸೆಂಚುರಿ ಗೌಡರು. ಕಸ ಎಷ್ಟು ಸಿಂಗ ಹೊತ್ಕೊಂಡು ಹೋಯ್ತಾ ಇದೆಯಲ್ಲವ, ಸರಿಯಾಗಿ ಅಜ್ಜಿ ಮಾಡ್ಕೊಂಗಿಲ್ಲ, ಏನಿಲ್ಲ, ಏನವ ಹೆಂಗಸ್ತು ದನ್ಕರ ಹೊಡ್ಕೊ ಹೋಯ್ತೀರಿ, ಏನು ಬಂದಿರೋದು ನಿಮ್ಗೆ, ಹೋಗಿ ಮನೇಲಿ ಮಲ್ಕೊಳ್ಳಿ, ಹೋಗಿ ಹೊಂಟ್ಬಿಟ್ರಪ್ಪ, ಏಯ್ ನಿಂತ್ಕೊಳ್ಳಿ, ಸರಿಯಾಗಿ ಸ್ಕೂಲ್ಗೆ ಹೋಗಾಗಿಲ್ಲ, ದನ್ಕರ ಮೇಶ ಆಗಿಲ್ಲ, ನಿಂತ್ಕೊಳ್ಳಿ, ಏನಪ್ಪ ಏನೋ ಹೆಡ್ತಿ ಮಕ್ಳು ಎಟ್ಲಾಗ್ಬಿಟ್ಬಿಟ್ಟೆ, ಇನ್ನೊಬ್ಬರು ಕೈ ಕೊಟ್ಬಿಟ್ಟ, ನಿನ್ನ ಗತಿ ಏನೋ, ಮೊನ್ನೆ ಮೊನ್ನೆ ಮುದ್ದೆ ಮಾರಿ ಗುಡಿ ನಿದ್ದೆ, ಹೋಗಪ್ಪ ಹೋಗು, ನೀವು ಊರು ಬಿಟ್ಟು ಹೋಗೋದೆ ಸರಿ, ಹೋಗೋ. ಯಾಕೋ ಬಸವರಾಜ, ನಿನ್ನ ಹೆಂಡ್ರಿಗೆ ಆಪರೇಷನ್ ಮಾಡಿಸ್ತಂತೆಲ್ಲ ಯಾಕೋ? ಒಂದೇ ಮಗು ಸಾಕು ಸುಮ್ಮನೆ ಸೆಂಚುರಿ ಗೌಡ. ಹೋಗ ಮುಖ, ನಮ್ಮ ಕಾಲದಲ್ಲಿ 10 ಮಕ್ಕಳಿತ್ತು, 4-5 ಮಕ್ಕಳು ಮಾಡ್ಕೊಳಕ್ಕೆ ಏನು ಬಂದಿರೋದು ನಿಮಗೆ? ಆ ನಿಮ್ಮ ಕಾಲದಲ್ಲಿ ನಿಮಗೆ 10 ಮಕ್ಕಳ? ಹೋಗ ಮುಖ, 20 ಮಕ್ಕಳಾಗಿತ್ತು ಕಣ ನನಗೆ, 10 ಕಾಲರ ರೋಗ ಬಂದು ಸತ್ತೋದು, ಹೋಗೋ. ಸೆಂಚುರಿ ಗೌಡರ ಹತ್ರ ಪ್ಲಾನ್ ಕೇಳಬೇಡಿ. ಕೊನೆಯದಾಗಿ ಒಂದು ಧ್ವನಿ, ಯಾಕಂದ್ರೆ ಮಕ್ಕಳ ಕಾರ್ಯಕ್ರಮ ಇದೆ, ಟೈಮು ಭಾಳ ಪ್ರೀಷಿಯಸ್. ಇವಾಗ ಒಂದೇ ಒಂದು ನಮ್ಮ ಹುಚ್ಚ ವೆಂಕಟ್ ಬಂದ್ಬಿಟ್ರೆ ಹೇಗಿರುತ್ತೆ? ಸುಮ್ಮನೆ ಹಾಗೆ ಗೆಸ್ಟ್ ಅಂತ ಕರೆಸ್ಬಿಟ್ರೆ ಹೀಗೆ. ಒಂದ್ಸರಿ ಗಣಪತಿ ಹಬ್ಬ ನಡೀತಾ ಇತ್ತು, ಅಲ್ಲಿಗೆ ಹುಚ್ಚ ವೆಂಕಟ್ ಅವರು ಎಂಟ್ರಿ ಕೊಟ್ಟರು, ಅಲ್ಲಿ ಏನು ಕಾಮಿಡಿ ಆಗ್ಬೋದು ನೋಡಿ ಹುಚ್ಚ ವೆಂಕಟ್ ಅವರ ಧ್ವನಿ. ಕ್ಯಾಮ್ರಾ ಆನ್ ಆಗಿದೆಯಾ? ಫೇಸ್ಬುಕ್ ಲೈವ್ ಹೋಗ್ತಾ ಇದೆಯಾ? ಇಲ್ಲಾಂದ್ರೆ ಹುಚ್ಚ ವೆಂಕಟ್ ಮಾತೆ ಆಡಲ್ಲ, ಅರ್ಥ ಆಯ್ತಾ? ಶುರು ಮಾಡಿದಮ್ಮ. ನನ್ನ ಮಗ ನನ್ನ ಎಕ್ಕಡ ಅಂತ ಯಾರು ಕೂಡ ಹೇಳ್ಬೇಡಿ, ಯಾಕಂದ್ರೆ ನನ್ನ ಹೆಸರು ಹುಚ್ಚ ವೆಂಕಟ್, ಹುಚ್ಚ ಹೇಗಿಗೋ ಮಾತಾಡ್ಬೋದಲ್ವಾ, ಅದಕ್ಕೋಸ್ಕರ ಎಕ್ಕಡ ಅನ್ನೋದೇನು ತಪ್ಪಲ್ಲ. ಕೆಲವರು ಹೆಣ್ಮಕ್ಳಿಗೆ ಫೋನ್ ಕೊಡಿಸ್ತೀರಾ, ಮೊಬೈಲ್ ಕೊಡಿಸ್ತೀರಾ, ಎತ್ತ ಅಪ್ಪ ಅಮ್ಮನಿಗೆ ಒಂದ್ ಜೊತೆ ಎಕ್ಕಡ ಕೊಡಿಸಿದ್ದೀರಾ? ಕೊಡಿಸ್ಬೇಕು, ಒಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳಬೇಕು ಅಂತ ನಾರಾಯಣ ಅವ್ರು ಹೇಳಿದ್ರು.
ಎಲ್ಲೇ ಆಕ್ಸಿಡೆಂಟ್ ಆದರೂ ಕೂಡ ಜನ ಬಿದ್ದಿರಬೇಕಾದ್ರೆ ಸಡನ್ನಾಗಿ ಯಾರೂ ನೀರು ಕುಡಿಸಬಾರ್ದಂತೆ. ಯಾಕೆ ಗೊತ್ತಾ, ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ, ಎದೆಗೆ ಡಬ ಡಬ ಅಂತ ಹೊಡ್ಕೊಳ್ಳುತ್ತಂತೆ. ಅವ್ರು ಬೇಕು ಅಂದರೆ ಮಾತ್ರ ನೀರು ಕೊಡಿ, ಇಲ್ಲಾಂತಂದರೆ ಯಾವುದೇ ಕಾರಣಕ್ಕೂ ನೀರು ಕುಡಿಸ್ಬೇಡಿ. ಸಡನ್ನಾಗಿ ಕುಡಿಸಿದ್ರೆ ಪ್ರಾಣ ಹೋಗುತ್ತಂತೆ, ಎಚ್ಚರಿಕೆ ಇರಲಿ, ಅದನ್ನು ಮೆಸೇಜ್ ತಿಳ್ಕೊಳ್ಳಿ. ಪಾಪ ಇವರು ಹೇಳಿ ಹೋಗ್ತಾ ಇದ್ರು. ಆ ಗಣಪತಿ ಹಬ್ಬದಲ್ಲಿ ಅರ್ಚಕರು ಗಣೇಶನ ಕೂರಿಸಿರೋರು ಒಳ್ಳೆ ಒಂದೆರಡು ಮೂರು ಕರ್ಪೂರ ಹಾಕಿ ಹುಚ್ಚಾವೆಂಕಟ್ಟವರೇ ಬನ್ನಿ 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 ನೋಡಿ ಗಣಪತಿ ಎಷ್ಟು ಚೆನ್ನಾಗಿದೆ ಇವತ್ತು, ಗಣೇಶ ಚತುರ್ದಶಿ ತಗೊಳ್ಳಿ ಮಂಗಳಾರತಿ. ಗಣೇಶ ಚತುರ್ದಶಿನ ಹಂಗಂತಂದ್ರೇನು? ಅಯ್ಯೋ ಗಣಪತಿ ಹುಟ್ಟಿದಬ್ಬ, ನೀವು ಮಂಗಳಾರತಿ ತಗೊಳ್ಳಿಪ್ಪ, ಮೊದ್ಲೇ ಹೇಳೋಕಿಲ್ವ ಗಣಪತಿ ಹುಟ್ಟಿದಬ್ಬ ಅಂತ. ಹ್ಯಾಪಿ ಬರ್ತ್ಡೇ ಟು ಯು, ಹ್ಯಾಪಿ ಬರ್ತ್ಡೇ ಟು ಯು ಗಣೇಶ. ಪಾಪ ಅರ್ಚಕರು ಅವತ್ತು ಐ ಸಿ ಯು ಹೋಗಿರೋದು, ಇನ್ನೂ ಎದ್ದೇಳಿಲ್ವಂತೆ. ಈಗ ಮಕ್ಕಳ ಡಾನ್ಸ್ ನಿಮಗೋಸ್ಕರ, ಐ ಸಿ ಯು ಇಲ್ಲಿ ಇರೋರು ಎದ್ದು ಬರೋ ಹಾಗೆ. ಧನ್ಯವಾದ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಶಿ ಸರ್ ನನಗೆ ಕರೆದು ನೀವು ಬರಲೇಬೇಕು ಅಂತ ಹೇಳಿ, ನಿಜವಾಗ್ಲೂ ಒಳ್ಳೆ ಹೃದಯವಂತ ವ್ಯಕ್ತಿ. ಈ ಭಾಗದಲ್ಲಿ ಇಷ್ಟೊಂದು ಸಾಧನೆ, ಇದೊಂದು ರೀತಿ ಸಾಧನೆನೇ, ಯಾಕಂದ್ರೆ ಮಕ್ಕಳನ್ನ ಗುರುತಿಸೋರ ಟಿ ವಿ ಬಗ್ಗೆನೂ ಕೇಳಿದ್ದೀನಿ. ಎಸ್ ಟಿ ವಿ ತುಂಬಾನೇ ಸುಮಾರು ಎಲ್ಲ ಮಂಡ್ಯದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಬರ್ತಾ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ ಅಂತ ಎಲ್ಲ ಹೇಳಿದರೆ ನಾನು ನೋಡೋಕ್ಕಾಗಿಲ್ಲ. ಹೀಗೆ ಮುಂದುವರಿಲಿ ಸರ್, ಯಾಕಂದ್ರೆ ಲೋಕಲ್ ಚಾನೆಲ್ಗಳು ಅಂತಂದ್ರೆ ನಾಲ್ಕು ಸಿ ಡಿ ಕ್ಯಾಸೆಟ್ ಹಾಕ್ಬಿಟ್ಟು ಸಿನಿಮಾ ಪ್ರಸಾರ ಮಾಡ್ತಾರೆ. ಅವಂದ್ರೆ ಇವರು ಈ ತರ ಎಲ್ಲ ಕಾಂಪಿಟೇಷನ್ಸ್ಗಳು ಮಾಡಿಸಿ ನಿಮ್ಮವ್ರನ್ನ ಗುರುತಿಸಿ ಇಲ್ಲಿಂದ ಮಂಡ್ಯದಿಂದ ಇಂಡಿಯಾವರೆಗೂ ಇಂಟ್ರೊಡ್ಯೂಸ್ ಮಾಡುವಂತ ಚಾನೆಲ್ ಎಸ್ ಟಿ ವಿ ಅಂತ ಹೇಳ್ತಾ ಅವ್ರಿಗೆ ಶುಭವಾಗಲಿ. ನಿಮ್ಮ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ ಬರಲಿ. ಶಶಿ ಸರ್ ಅವರ ಒಂದು ಹೀಗೇನೆ ಅವರ ಒಂದು ಯಶಸ್ಸು ಮುಂದೆ ಸಾಗಲಿ ಅಂತ ಹೇಳ್ತಾ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ನಮ್ಮನ್ನೆಲ್ಲ ಅವರ ಒಂದು ಮಿಮಿಕ್ರಿಯಿಂದ ನಕ್ಕು ನಗಿಸಿದ್ದಾರೆ. ನಮ್ಮ ಗೋಪಿ ಸರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ನಾರಾಯಣ್ ಅವರು ಬರಬೇಕು. ನಾರಾಯಣ್ ಸರ್ ಇನ್ನು ನೋಡಿಲ್ಲ, ವೇದಿಕೆ ಮೇಲೆ ಬಂದ ಮೇಲೆ ನೋಡ್ಬೇಕು. ನಮ್ಮ ಕಾರ್ಯಕ್ರಮದ ಮೆಲಡಿ ಕಿಂಗ್ ಪ್ರಜ್ವಲ್ ಜ್ಯೂರೀಸ್, ಒನ್ ಆಫ್ ದ ಫೈನಲಿಸ್ಟ್ ಅಂಡ್ ನಿಮ್ಮ ಸೀಕ್ರೆಟ್ ಸ್ಕೋರ್ಸ್ ಇವನಿಗೆ ಇರುತ್ತೆ.
ಮುಂದಿನ ಸ್ಪರ್ಧೆ ಕರೀತಾ ಇದ್ದೀವಿ. ಆದರೆ ಅದಕ್ಕಿಂತ ಮುಂಚೆ ಜಡ್ಜಸ್ ಹತ್ರ ಹೋಗ್ತೀನಿ, ನಮ್ಮ ಹುಡುಗನ ಪರ್ಫಾರ್ಮೆನ್ಸನ್ನು ದಯಮಾಡಿ ಹೇಳಬೇಕಾಗಿ ನಮ್ಮ ರಶ್ಮಿ ಅವರನ್ನು ಕೇಳ್ಕೊತಾ ಇದ್ದೀನಿ. ಪ್ರಜ್ವಲ್, ಶ್ರುತಿ ಕರೆಕ್ಟ್ ಇತ್ತಾ ನಿಮಗೆ? ಕರೆಕ್ಟ್ ಇತ್ತಾ? ಓಕೆ, ಚೆನ್ನಾಗಿತ್ತು, ಕೇಳೋದಕ್ಕೂ ಚೆನ್ನಾಗಿತ್ತು, ನಿಂದು ಜೋಶ್ ಎಲ್ಲ ಚೆನ್ನಾಗಿತ್ತು. ಆಲ್ ದಿ ಬೆಸ್ಟ್. ಶ್ರೀನಿವಾಸ್ ಸರ್, ಪ್ರಜ್ವಲ್ ಚೆನ್ನಾಗಿ ಹಾಡಿದೆ, ಆಲ್ ದಿ ಬೆಸ್ಟ್. ಪಾಸ್. ಬಪ್ಪಿ, ನಿನ್ನ ಡ್ರೆಸ್ ಆಗಿರಲಿ, ಆ ಸಾಂಗ್ ಆಗಿ ಆಪ್ಟ್ ಆಗಿ ಎಲ್ಲ ಚೆನ್ನಾಗಿತ್ತು. ಸ್ವಲ್ಪ ಪಿಚ್ ಶಾರ್ಪ್ ಹಾಡ್ತಿದ್ದೆ ಅಂದರೆ ಸ್ವಲ್ಪ ಹೈ ಆಡ್ತಾ ಹೋಗ್ತಾ ಇದ್ದೆ, ನೀನು ಆ ಜೋಶಲ್ಲಿ ಹೈ ಆಡ್ತಾ ಹೋಗ್ತಾ ಇದ್ದೆ ಅಷ್ಟೆ ನೀನೆಲ್ಲ. ಬಟ್ ಎಲ್ಲ ಚೆನ್ನಾಗಿತ್ತು ಕಣ ನಿನ್ನ ಓರ್ ಡಾಕ್ಟ್ರೆ. ನೈಸ್ ಕಣ, ನೈಸ್ ಪರ್ಫಾರ್ಮೆನ್ಸ್. ಥ್ಯಾಂಕ್ ಯು. ಮುಂದಿನ ಪ್ರತಿಸ್ಪರ್ಧಿನ ಕರೆಯುವಂತಹ ಟೈಮ್ ಆಗಿದೆ. ಲೇಖನ ಕೆ ಗೌಡ, ಆರಾಧಿಸುವೆ ಮದನಾರಿ. ಎಸ್, ಇದೇ ಒಂದು ಹಾಡು. ಥ್ಯಾಂಕ್ ಯು.
ಕದಿಮಿ ತಕ್ಕ ತರಿ ತಕ್ಕ ಜುಣ್ಣು ತಾಂಗಿಡ್ ತಾಂಗಿಡ್ತ ಸೂಪರ್ ಸೂಪರ್ ಲೇಖನ, ತುಂಬಾ ಚೆನ್ನಾಗಿ ಹಾಡಿದೆ. ಜಡ್ಜಸ್ಗೆ ಹೋಗ್ಬೇಡ. ಎಸ್ ರಶ್ಮಿ ಮ್ಯಾಮ್, ತುಂಬಾ ಚೆನ್ನಾಗಿತ್ತು. ಥ್ಯಾಂಕ್ ಯು. ಓಕೆ, ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಲೇಖನ ಚೆನ್ನಾಗಿ ಹಾಡಿದೆ. ತದಿಗಣ ತೊಂಬ ತದಿಗಣ ತೊಂಬ ಲಾಸ್ಟ್ ತೋಮ್ ತೋಮ್ ಬಿಟ್ಬಿಡ್ತಾ ಇದ್ದೆ ಅಷ್ಟೇ. ಓಕೆ, ಯಾವ ರಾಗದಲ್ಲಿ ಹಾಡಿದೆ ನೀನು? ಬೇಗ ಹೇಳು, ಆರೋಣ ಅವ್ರನ್ನ ಹೇಳ್ಬಿಡು. ಓಕೆ ಓಕೆ, ಪಾಸ್ ಹೇಳಿ ಹಾಡ್ತೀಯ. ಓಕೆ ಫೈನ್, ಆಲ್ ದಿ ಬೆಸ್ಟ್. ಮ್ಯೂಸಿಷಿಯನ್ಸ್ಗಂತೂ ಹ್ಯಾಟ್ಸ್ ಆಫ್ ಅಗೇನ್. ಜೊತೆಗೆ ಲೇಖನ ತುಂಬ ಚೆನ್ನಾಗಿ ಹಾಡಿದೆ, ತುಂಬ ಖುಷಿ ಆಯ್ತು ಕಣಪ್ಪ ಹಾಡಿದ್ದು, ತುಂಬ ಚೆನ್ನಾಗಿತ್ತು. ಡಾಕ್ಟರ್ ಸರ್ ಚೆನ್ನಾಗಿ ಹಾಡಿದೆ, ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ವೆರಿ ಮಚ್. ಮುಂದಿನ ಕಂಟೆಸ್ಟೆಂಟ್. ಥ್ಯಾಂಕ್ ಯು ಲೇಖನ, ಅಲ್ಲ ಫಾಸ್ಟ್ ಆಗಿ ಹೇಳಿ ಅಂತ ಇಷ್ಟರ ಮಟ್ಟಿಗೆ ಫಾಸ್ಟ್ ಆಗೋದು. ಜಡ್ಜಸ್ ತುಂಬಾ ಸಿಕ್ಕಾಪಟ್ಟೆ ಸ್ಪೀಡಲ್ಲಿದ್ದಾರೆ. ನಿಮಗೊಂದು ಚಾಲೆಂಜ್, ನಂತರ ನೀವು ಲೋನ್ ಅಲ್ಲಿ ಎಲ್ಇಡಿ ಟಿವಿ ಖರೀದಿಸಲು ಆಗುತ್ತಾ? ನಿಮಗೊಂದು ಚಾಲೆಂಜ್, ನಂತರ ನೀವು ಲೋನ್ ಅಲ್ಲಿ ಫ್ರಿಡ್ಜ್ ಖರೀದಿಸಲು ಆಗುತ್ತಾ? ನಿಮಗೊಂದು ಚಾಲೆಂಜ್, ನೀವು ನಂತರ ಲೋನ್ ಅಲ್ಲಿ ವಾಷಿಂಗ್ ಮಿಷಿನ್ ಖರೀದಿಸಲಾಗುತ್ತಾ? ನಿಮಗೊಂದು ಚಾಲೆಂಜ್, ನೀವು ನಂತರ ಲೋನ್ ಅಲ್ಲಿ ಮೊಬೈಲ್ ಖರೀದಿಸಲಾಗುತ್ತಾ? ನಿಮಗೊಂದು ಚಾಲೆಂಜ್, ನಂತರ ನೀವು ಲೋನ್ ಅಲ್ಲಿ ಫರ್ನಿಚರ್ಸ್ ಖರೀದಿಸಲಾಗುತ್ತಾ? ನಾನ್ ಚಾಲೆಂಜ್ ಮಾಡ್ತೀನಿ, ನಂತರ ಸರ್ಪ್ರೈಸ್ ಗಿಫ್ಟ್ ಅಲ್ಲಿ ಎಸಿ ಖರೀದಿಸಲು ಆಗುತ್ತಾ? ಏನ್ರಿ, ನೀವು ಕೂಡ ಅವ್ರ ತರ ಚಾಲೆಂಜ್ ಮಾಡ್ಬೇಕಾ? ಆಗುತ್ತೆ. ಇವಾಗ ನೀವು ಯಾವುದೇ ವಸ್ತುಗಳನ್ನ ಖರೀದಿಸಲು ಶ್ರೀಕಂಠೇಶ್ವರ ಟಿವಿ ಸೆಂಟರ್ ನಲ್ಲಿ ಎಲ್ಲವೂ ಬ್ರಾಂಡೆಡ್ ಆಗಿ ಕ್ವಾಲಿಟಿ ಆಗಿ ಬೆಸ್ಟ್ ಪ್ರೈಸ್ ಅಲ್ಲಿ ಈಸಿ ಎಂಐ ಅಲ್ಲಿ ತಗೊಂಡು ನೀವು ಕೂಡ ಧೈರ್ಯವಾಗಿ ಚಾಲೆಂಜ್ ಮಾಡಿ. ನೀವು ಚಾಲೆಂಜ್ಗೆ ರೆಡಿನಾ? ನಿಮ್ಮ ನೆಚ್ಚಿನ ಬಜಾಜ್ ಫೈನಾನ್ಸ್ ನೊಂದಿಗೆ ಶ್ರೀಕಂಠೇಶ್ವರ ಟಿವಿ ಶೋರೂಮ್ ನಲ್ಲಿ ಎಲ್ಇಡಿ ಟಿವಿಗಳು, ಫ್ರಿಡ್ಜ್, ವಾಷಿಂಗ್ ಮಿಷಿನ್, ಎಸಿ, ಮೊಬೈಲ್ ಫೋನ್ ಮತ್ತು ಗೃಹೋಪಯೋಗಿ ವಸ್ತುಗಳು, ಯಾರಿಂದಲೂ ಕೊಡಲಾಗದ ಬಡ್ಡಿ ಇಲ್ಲದ ಸುಲಭ ಕಂತುಗಳಲ್ಲಿ ಎಲ್ಲ ವಸ್ತುಗಳನ್ನ ಖರೀದಿಸಬಹುದು. ಎಲ್ಲ ಖರೀದಿ ಮೇಲೆ ಅಚ್ಚರಿಯ ಬಹುಮಾನ. ನಿಮ್ಮ ಸ್ಥಳೀಯ ಶ್ರೀಕಂಠೇಶ್ವರ ಟಿವಿ ಸೆಂಟರ್ಗೆ ಒಮ್ಮೆ ಭೇಟಿ ನೀಡಿ. ಶ್ರೀಕಂಠೇಶ್ವರ ಟಿವಿ ಸೆಂಟರ್. ಎಸ್, ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ. ಐ ವೆಲ್ಕಮ್ ಮಧುಶ್ರೀ ಆನ್ ಸ್ಟೇಜ್. ಮಧುಶ್ರೀ, ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್. ಜೂರಿ ಮೆಂಬರ್ಸ್, ಲೇಖನಾಗೆ ಸ್ಕೋರ್ಸ್ ಆಯ್ತಾ? ಓಕೆ ಓಕೆ. ಎಸ್ ಮಧುಶ್ರೀ, ದ ಸ್ಟೇಜ್ ಇಸ್ ಆಲ್ ಯುವರ್ಸ್. ಥ್ಯಾಂಕ್ ಯು ವೆರಿ ಮಚ್, ಆಲ್ ದಿ ಬೆಸ್ಟ್. ಅರೆ ಪಿಂಕು, ಹ್ಮ್
ಅಲ್ಲ ಅಂದ್ರೆ ನಿಮ್ಮ ಒಂದು ಕಾಮೆಂಟ್ಸ್ ನ ನಮ್ಮ ಹುಡುಗಿ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರಲ್ಲ, ಸೊ ಅದಕ್ಕೆ ಭಯ ಆಯ್ತು ನನಗೆ. ಓಕೆ ಓಕೆ, ಸಿಂಚನ ಮೊದಲಿಗೆ ನೀನು ಈ ಹಾಡನ್ನ ತಗೊಂಡಿದ್ದಕ್ಕೆ ನಿಜಕ್ಕೂ ಭೇಷ್ ಅಂತ ಹೇಳ್ತೀನಿ. ಆಕ್ಚುಲಿ ಇವತ್ತು ಕ್ಲಾಸಿಕಲ್ ರೌಂಡ್ ಏನೇನಿದೆಯೋ ಎಲ್ಲರೂ ಅಷ್ಟೇ ಈ ವಯಸ್ಸಿಗೆ ಆ ಹಾಡುಗಳಿಗೆ ನಿಜವಾಗ್ಲೂ ನ್ಯಾಯ ಅಂತೂ ಎಲ್ಲರೂ ನಿಮ್ಮ ಕೈಲಾದಷ್ಟು ನ್ಯಾಯ ಖಂಡಿತ ಒದಗಿಸ್ತಾ ಇದ್ದೀರಾ. ಚೆನ್ನಾಗಿ ಹಾಡಿದೆ, ಸ್ವರಗಳು ನುಡಿತ ತುಂಬ ಚೆನ್ನಾಗಿತ್ತು. ಕೆಲವೊಂದು ಸಂಗತಿಗಳು ಮಾತ್ರ ನನಗೆ ಸಮಾಧಾನ ಇರಲಿಲ್ಲ, ಬಿಟ್ಟರೆ ಲಾಸ್ಟ್ಲಿ ಆ ಸ್ವರಸ್ಥಾನಗಳೆಲ್ಲ ಪರ್ಫೆಕ್ಟ್, ವೆರಿ ಗುಡ್, ಆಲ್ ದಿ ಬೆಸ್ಟ್ ಸರ್. ನಾನು ಮತ್ತೊಮ್ಮೆ ಮ್ಯೂಸಿಷಿಯನ್ಸ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟು ಬ್ಯೂಟಿಫುಲ್ ಆಗಿ ಅವರಿಬ್ಬರು ಎಲ್ಲ ಕಂಪೋಸ್ ಮಾಡ್ಕೊಂಡು ಹಾಡಿದರು, ತುಂಬ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಸಿಂಚನ ತುಂಬ ಚೆನ್ನಾಗಿ ಹಾಡಿದೆ, ತುಂಬ ಖುಷಿಯಾಯಿತು. ಸ್ಟಾರ್ಟಿಂಗಲ್ಲಿ ಒಂದು ಆಲಾಪನೆ ಮಾಡುವಾಗ ಒಂದು ಕೆಳಗಡೆ ನೋಡ್ಸಿ ಹೋಗುವಾಗ ಸ್ವಲ್ಪ ಒಂದು ಚೂರು ಆ ಕಡೆ ಕಡೆ ಆಯಿತು, ಅಷ್ಟು ಬಿಟ್ಟರೆ ನನಗೆ ಎಲ್ಲೂ ತಪ್ಪುಗಳು ಕಂಡು ಬರಲಿಲ್ಲ. ಮತ್ತು ನೀನು ಹಾಡಿದ್ದು ಯಾವ ರಾಗದಲ್ಲಿ ಹಾಡಿದೆ? ಮೋಹನ ಕಲ್ಯಾಣ. ಎಸ್, ಸ್ವರ ಹೇಳು. ಸರಿ ಗ ಪ ದ ಸ ಸಾ ನೀ ದ ಪ ಮ ಯೆಸ್. Yes, put your hands together for Namma Haduba Kokiliya Bande Gulab Jamun Rohan. Let's start the whole game, George is gonna get the fame. Don't wait, baby, sound. Oh,
ಸಿನಿಮಾ ಎಲ್ಲಾ ಕಂಟೆಸ್ಟೆಂಟ್ ಗಳು ಕೂಡ ಹಾಡಿದ್ದು ಮುಕ್ತಾಯ ಆಗಿದೆ. ಯಾರ್ ವಿನ್ನರ್ ಅನ್ನುವಂತಹ ಡಿಸಿಷನ್ಸ್ ನ ನಮ್ಮ ಜಡ್ಜಸ್ ಮಾಡ್ಕೊಂಡ್ ಬರೋಷ್ಟೊತ್ತಿಗೆ ಕಾಮೆಂಟ್ ಗಳು ಒಪಿನಿಯನ್ ಗಳು. ರಶ್ಮಿ ಮೇಡಮ್ ಅವರೇ ಹೇಳಿ, ಹೇಗ ಅನ್ನಿಸ್ತು? ಅವ್ರ ನಗ್ತಾ ಇರೋದ್ ನೋಡಿದ್ರೆ ಯಾಕೋ ಚೆನ್ನಾಗಿ ಅನ್ಸ್ತು ಅಂತ ಅನ್ಸುತ್ತೆ. ಇಲ್ಲ, ನಾನ್ ನಗ್ತಾ ಇರೋದು ಅವಾಗೇನೋ ಹೇಳ್ದೆ ಅಲ್ಲ, ಅದು ಏನೋ ಹೇಳ್ದೆ ಬಪ್ಪಿಗೂ ನನ್ಗೂ ಅಂತ. ಗೊತ್ತಾಯ್ತು ಅದಕ್ಕ. ಬಟ್ ನಮ್ಮ ಹುಡುಗನ್ ಪರ್ಫಾರ್ಮೆನ್ಸ್ ಹೆಂಗಿತ್ತು ಹೇಳಿ. ಇಲ್ಲ ಇಲ್ಲ, ಫಸ್ಟ್ ಹೇಳು ಆಮೇಲೆ. ಈಗ ನಾನೇನಾದ್ರೂ ಒಂದು ಸಂಗೀತ ಕಲ್ತ್ರೆ ಅದನ್ನ ಹಾಡ್ಬಿಟ್ಟು ಅದನ್ನ ನಿಮ್ಗೋಸ್ಕರ ಡೆಡಿಕೇಟ್ ಮಾಡ್ತೀನಿ ಅಂತ. ಓ ಭ್ರಮೆ, ನಂದು ಅದೇ. ಓಕೆ ಫೈನ್, ನಾನು ಸಂಗೀತ ಕಲಿಯೋಲ್ಲ. ಸಂಗೀತ ಕಲಿಬೇಕು ಅಂದ್ರೆ ಅದೇನೋ ಹೇಳ್ತಾರಲ್ಲ ಮೇಲ್ ಹೇಳ್ಬೇಕು ಅಂತ, ಅವಾಗ್ಲೇ ನನ್ ಸಂಗೀತ ಬಿದ್ದೋಯ್ತು. ಎನಿವೇಸ್, ಎಸ್ ಮ್ಯಾಮ್, ಹೆಂಗಿತ್ತು ನಮ್ಮ ಹುಡುಗನ ಪರ್ಫಾರ್ಮೆನ್ಸ್? ರೋಹನ್, ಇದು ಸಿಕ್ಕಾಪಟ್ಟೆ ಸೂಟ್ ಆಗುತ್ತಲ್ಲ ನಿನಗೆ, ಸೊ ತುಂಬಾ ಚೆನ್ನಾಗಿತ್ತು. ಥ್ಯಾಂಕ್ ಯು ಮ್ಯಾಮ್, ಆಲ್ ದಿ ಬೆಸ್ಟ್. ಓಕೆ ಶ್ರೀನಿವಾಸ್ ಸರ್. ರೋಹನ್ ಫ್ಯಾಂಟಾಸ್ಟಿಕ್ ಆಗಿತ್ತು, ಬೇರೆ ಏನು ಮಾತಿಲ್ಲ, ಅಷ್ಟೇ. ಫೈನ್, ಥ್ಯಾಂಕ್ ಯು, ಆಲ್ ದಿ ಬೆಸ್ಟ್. ಬಪ್ಪಿ ಮಾಮಿ, ಈ ತರ ಸ್ಟೈಲ್ ಅಂತೂ ರೋಹನ್ ಗೆ ಪಕ್ಕಾ ಸೂಟ್ ಆಗತ್ತಪ್ಪ, ಅವನ ಇಂತ ಹಾಡಾಡಕ್ಕೆ ಅಂತಾನೆ ಇದೆ ನೆನ್ಕೊಳ್ಳಿ. ಥ್ಯಾಂಕ್ ಯು, ಸೂಪರ್ ಕಣ ರೋಹನ್, ಬೆಸ್ಟ್. ಓಕೆ, ಎಲ್ಲಿ ನಮ್ಮ ನೆಕ್ಸ್ಟ್ ಜಡ್ಜ್? ಅವರು ಬ್ರೇಕ್ ತಗೊಂಡಿದ್ದಾರೆ, ಬ್ರೇಕ್ ತಗೊಂಡಿದ್ದಾರೆ. ನಾವು ಸ್ವಲ್ಪ ಸಣ್ಣ ಬ್ರೇಕ್ ತಗೊಳ್ಳೋಣ, ಕಮರ್ಷಿಯಲ್ ಬ್ರೇಕ್. ನೀವು ಮಾತ್ರ ಬ್ರೇಕ್ ತಗೊಳ್ಳೋಕೆ ಆಪ್ಷನ್ಸ್ ಇಲ್ಲ. ದಯವಿಟ್ಟು ರೋಹನ್, ಲೆಟ್ಸ್ ಸಿ. ಓಕೆ, ಆಲ್ ದಿ ಬೆಸ್ಟ್. ಓಕೆ, ಈ ಒಂದು ಹಾಡು, ವೆಲ್ಕಮ್ ಕೀರ್ತನಾ ಆನ್ ಸ್ಟೇಜ್ ಪ್ಲೀಸ್. ಎಸ್ ಕೀರ್ತನಾ ಅವರೇ, ದಯಮಾಡಿ ನಿಮ್ಮ ಹಾಡುಗಳನ್ನು ಕೊಡಿ. ಮಂಡ್ಯ ಸಿಕ್ಕದೆ ಶ್ರೀರಂಗಪಟ್ಟಣ ಬಂದಿದೆ ಮಾವ, ಕಳ್ಳರ ಗುಂಪು ಇದು ನನ್ನ ಕದಿಯುವರು, ಪುಂಡರೆಲ್ಲ ಸೇರಿ ಮಂಜರಿ ಮಂಜರಿ ನಾನು ರತ್ನ ಮಂಜರಿ. ಪಗರು ಪಗರು ಇಷ್ಟ ಪಪ್ಪಟ್ಟೆ
ನಿಮ್ಮಲ್ಲಿ ಸ್ವಲ್ಪ ಬಿಟ್ಕೊಂಡು ಆಮೇಲೆ ಮಾತಾಡೋಣವಾ. ಇದು ಕಡೇ ಸಾಂಗು. ಇದಾದ್ಮೇಲೆ ಜಡ್ಜ್ಮೆಂಟು, ಜಡ್ಜ್ಗಳು ಜಡ್ಜ್ಮೆಂಟ್ನ ಕೊಡ್ತಾರೆ. ಅದಾದ್ಮೇಲೆ ಈ ನಿಜವಾದ ವಿನ್ನರ್ ಗ್ರ್ಯಾಂಡ್ ಫಿನಾಲೆನಲ್ಲಿ ಯಾರು ಅಂತ ಗೊತ್ತಾಗುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ತೇಜಸ್ವಿನಿ ಅವರು ದಯಮಾಡಿ ಬರಬೇಕು. ಬರಮ್ಮ, ಬಲ್ಗಾಲಿಟ್ಟು ಬರ್ಬೇಕಮ್ಮ ಸ್ಟೇಜ್ ಮೇಲೆ ಯಾವತ್ತು. ಥ್ಯಾಂಕ್ ಯು. ಬಿಟ್ಕೊಂಡು ಆಮೇಲೆ ಕೂತ್ಕೊಂಡು ಮಾತಾಡೋಣ, ಸ್ವಲ್ಪ ತಪ್ಪೊಂಡು ಆಮೇಲೆ ಬಂದಿದ್ದು ನೋಡೋಣ. ಜಾತ್ರೆಯಲ್ಲಿ ಹುಡುಗಿನ ಪದದಲ್ಲಿ ಸುಮ್ಮನೆ ಕೊಳ್ಳೋನು ಇರ್ತಾನ, ಪರಮಾತ್ಮ ಅಳುವಂತ ಮಡಿಕೇರಿ ಸ್ನಾನ ಮಾಡ್ಕೊಂಡವನು ಸರದಾರ. Okay, Tejaswini, beautiful performance. Thank you so much. Okay. Yes, ತಾವೆಲ್ಲರೂ ನಿರೀಕ್ಷೆ ಮಾಡ್ತಾ ಇರುವಂತಹ ವಿನ್ನರ್ 22 ಕಂಟೆಸ್ಟೆಂಟ್ ಇಫ್ ಐ ಆಮ್ ನಾಟ್ ರಾಂಗ್, ಅದರಲ್ಲಿ 6 ಜನ ಬಂದಿದ್ರು. ಎಸ್, ಈ 6 ಜನದಲ್ಲಿ ವಿಜಯಲಕ್ಷ್ಮಿ ಯಾರ ಪಾಲಿಗೆ ಗೊತ್ತಾಗುತ್ತೆ ಸ್ವಲ್ಪ ಅದರಲ್ಲೇ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಗುರುಸಿದ್ದವರು ಕೆಲವರಿಗೆ ಧನ್ಯವಾದಗಳನ್ನ ಹೇಳ್ತಾರೆ, ನಂತರ ಬಹುಮಾನವನ್ನು ವಿತರಣೆ ಮಾಡಲಾಗ್ತದೆ. ಮುಂಚೆ ನಮ್ಮ 22 ಕಂಟೆಸ್ಟೆಂಟ್ಸ್ ಏನಿದ್ರು ಅದರಲ್ಲಿ ನಾವು ಕೆಲವರಿಗೆ ಈಗಾಗಲೇ ಸ್ವಲ್ಪ ಹೊತ್ತಿಗೆ ಮುಂಚೆ ಅವರಿಗೆ ಒಂದು ಸರ್ಟಿಫಿಕೇಟ್ನ ಕೊಟ್ಟು ಆನರ್ ಮಾಡಿದ್ದೀವಿ. ಅದನ್ನು ಬಿಟ್ಟು ಬೇರೆ ಯಾರು ಮಕ್ಕಳಿಗೆ ಸಿಕ್ಕಿಲ್ಲ ಅವರೆಲ್ಲ ದಯಮೇಲೆ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ.
ದಯಮಾಡಿ ನಮ್ಮ ಎಲಿಮಿನೇಷನ್ ಆದಂತ ಎಲಿಮಿನೇಷನ್ ಆಗಿದಂತ ಮಕ್ಕಳುಗಳು ಯಾರೆಲ್ಲ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ಇನ್ಯಾರು ತಗೊಬೇಕಿದೆ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಪ್ಲೀಸ್. ಈ ಆರು ಜನ ಬಿಟ್ಟು, ಫೈನಲಿಸ್ಟ್ ಆರು ಜನ ಬಿಟ್ಟು ಬೇರೆ ಮಕ್ಕಳು ಇನ್ಯಾರೆಲ್ಲ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಋತಿಕ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದೀವಿ. ನಾಗಶ್ರೀ ಎಂ ಎಂ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದೀವಿ. ಶ್ರೀಲಕ್ಷ್ಮಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದೀವಿ. ನಾಗಶ್ರೀ ಎಂ ಎಂ ಇವರೆಲ್ಲ ಪಾರ್ಟಿಸಿಪೆಂಟ್ಸ್ ಆಗಿದ್ರು ಅಂತ ಹೇಳಕ್ಕೆ ಇವರಿಗೊಂದು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ನೆಕ್ಸ್ಟ್ ಅವರಿಗೆ ಇನ್ನೂ ಕಲೀಲಿಕ್ಕೆ ಉತ್ಸಾಹ ಇರಲಿ ಅಂತ ಹೇಳಿ ಮಾಡ್ತಾ ಇದೀವಿ. ನಾಗಶ್ರೀ ಎಂ ಎಂ ಶ್ರೀಲಕ್ಷ್ಮಿ ವೇದಿಕೆ ಮೇಲೆ ಬರಬೇಕು. ಸುಷ್ಮಾ ಒಂದು ಜ್ವರ ಚಪ್ಪಾಳೆ ಚಳಿ ಹೋಗ್ತದೆ, ಮಕ್ಕಳಿಗೆ ತಾವೆಲ್ಲರೂ ಪ್ರೋತ್ಸಾಹವನ್ನ ನೀಡಬೇಕು ಅಂತೇಳಿ ವಿನಂತಿಸ್ಕೊಳ್ತೀವಿ. ಚಿರಂತ್ ಎಂ ಬಿ ಮನೀಷಾ ಪ್ರೀತಮ್ ಮನೀಷಾ ಮತ್ತು ಮನೀಷಾ ಬಂಧುಗಳೇ, ಈ ದಿನದ ಕಾರ್ಯಕ್ರಮದ ಯಶಸ್ವಿಗೆ ನಮ್ಮೊಂದಿಗೆ ತೀರ್ಪುಗಾರರ ಜೊತೆಯಲ್ಲಿ ಜ್ಯೂರಿ ಮೆಂಬರ್ ಆಗಿ ಇಂದಿನ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿರತಕ್ಕಂಥ ಎಲ್ಲ ಮಹನೀಯರಿಗೂ ಕೂಡ ನಮ್ಮ ಹಾಡುಬಾ ಕೋಲೆ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮೊದಲನೆಯದಾಗಿ ಕಾರಸವಾಡಿ ಮಹಾದೇವು, ಲಂಕೇಶ್ ಹಾಗೂ ಕೆಂಚೇಗೌಡರು ಕಳೆನಳ್ಳಿ, ಮಂಜುನಾಥ್ ಚಂದ್ರಹಾಸ್ ಕೆನರಾ ಬ್ಯಾಂಕ್, ಹನಿ ಕುಮಾರ್ ಯೋಗಿತ ಹೊಸ ಸಂಜಯ್ ಸಂತಣ್ಣ ಚಾಮರಾಜನಗರ, ಸುಜಾತ ಹಕ್ಕಿ ಮೈಸೂರು, ಟಿ ಡಿ ನಾಗರಾಜ್ ಕೆಂಪಮ್ಮ ಪುಟ್ಟೇಗೌಡ ಕಾಳೆನಳ್ಳಿ, ಮಹಾಲಕ್ಷ್ಮಿ ಕೋಮಲ್ ಸೌಭಾಗ್ಯ ಮಂಡ್ಯ, ಸ್ವಾಮಿ ಬೂದನೂರು ಚಂದ್ರಶೇಖರ್ ಗೊರವಾಲೆ, ಗಂಗಾಧಾರ್ ಗೆಜ್ಜಲಗೆರೆ, ಬೋರುಗಡ ಕಬ್ಬಳ್ಳಿ, ಸುಂಡಳ್ಳಿ ಮಂಜುನಾಥ್, ಬಿ ಎಂ ಸತ್ಯ, ನಾಗರಾಜ ಮೂರ್ತಿ ಪುಟ್ಟಸ್ವಾಮಿ, ಹನಾರ್ಕಲಿ ಸಲೀಂ, ಚೇತನ್ ಹರೀಸ್, ತಗ್ಗಳ್ಳಿ ಯಶೋಧ, ಈ ಎಲ್ಲ ಮಂದಿಗಳು ಕೂಡ ಈ ದಿನದ ಏನು ನಮ್ಮ ಸ್ಪರ್ಧೆಗಳಿದ್ದಾರೆ ಅವರ ಮಾರ್ಕ್ಸ್ ಕೊಡುವ ಮುಖಾಂತರ ಎಲ್ಲರಿಗೂ ಕೂಡ ಮಾರ್ಗದರ್ಶನ ಆಗಲಿ ಮತ್ತು ಅವರ ಮಾರ್ಕ್ಸ್ ಮೂಲಕ ಬಂದಿರತಕ್ಕಂಥ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಗೌರವ ಮತ್ತು ಸಮರ್ಪಣೆ ಅರ್ಪಿಸುತ್ತಿದ್ದೇವೆ. ಶ್ರೀಲಕ್ಷ್ಮಿ ಅವರು ದಯಮಾಡಿ ಬರಬೇಕು. ಶ್ರೀಲಕ್ಷ್ಮಿ ಬರಬೇಕು. ಪ್ರೀತಮ್ ಪ್ರೀತಮ್ ಅವರು ದಯಮಾಡಿ ಬರಬೇಕು. ನೆಕ್ಸ್ಟ್ ಅಲ್ಲಿ ದಯಮಾಡಿ ನಮ್ಮ ನಾಲ್ಕು ತಿಂಗಳ ತನಕ ನಮ್ಮೊಟ್ಟಿಗೆ ಶ್ರಮ ವಹಿಸಿದಂತಹ ನಾಲ್ಕು ಜನ ಜಡ್ಜಸ್ಗಳು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೋತೀವಿ ದಯಮಾಡಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ ನಾನೊಂದು ಹೇಳಬೇಕು ಅನ್ಕೋತೀನಿ. ನಾನು ಯಾಡುಬಾಕ್ ಹೋಗಿಲೆ ಕಾರ್ಯಕ್ರಮ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ತುಂಬ ಕಡಿಮೆ ಇತ್ತು, ಆದರೆ ಇದಕ್ಕೆ ಮೊದಲನೇ ಪಾಯ ಹಾಕದಂಥವರು ನನ್ನ ವೈರ್ಮುಡಿ ಮತ್ತು ಅವರ ತಂಡ. ಅಣ್ಣ ನಾವು ಇರ್ತೀವಿ ನಿನ್ನ ಜೊತೆಯಲ್ಲಿ, ದಯಮಾಡಿ ನೀನು ಈ ಕಾರ್ಯಕ್ರಮನ ಮಾಡು, ನಾವೆಲ್ಲ ನಿನ್ನೊಟ್ಟಿಗಿರ್ತೀವಿ ಅಂತ ಹೇಳಿದರು. ಹಾಗಾಗಿ ಅವರೆಲ್ಲ ಇದ್ದಿದ್ದಕ್ಕೆ ನಾನು ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀನಿ, ಇದೊಂದು ಸ್ಟೇಜ್ ಕಟ್ಟಿದ್ದೀನಿ. ಇದ್ರ ಜೊತೆಗೆ ನನ್ನ ಸಿಬ್ಬಂದಿ ವರ್ಗ ಅದರಲ್ಲೂ ಹೆಚ್ಚಾಗಿ ಇವತ್ತು ನಾವೇನು ಮಾಡಿದ್ವಿ ಇಷ್ಟು ದಿವಸ ಏನೆಲ್ಲ ನೀವು ಟಿವಿಯಲ್ಲಿ ಮತ್ತು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ, ಇದಿಷ್ಟು ಅದ್ಭುತವಾಗಿ ಬರ್ತಾ ಇದೆ ಅಂತ ನೀವು 4 ಜನಕ್ಕೆ ಅಥವಾ 400 ಜನಕ್ಕೋ 4,000 ಜನಕ್ಕೋ ಶೇರ್ ಮಾಡಿದ್ರೆ ಅದೆಲ್ಲದನ್ನು ಕೃತಜ್ಞತೆ ಪ್ರಕಾಶ್ಗೆ ಸಲ್ಲಬೇಕು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವನ ಶ್ರಮ ಖಂಡಿತ ನಾವ್ಯಾರು ಅವನಷ್ಟು ಶ್ರಮ ಪಡ್ಲಿಕ್ಕೆ ಸಾಧ್ಯನಲ್ಲ. ಯಾಕಂದ್ರೆ ನಾವೆಲ್ಲರೂ ಏನೇ ಕೆಲಸ ಮಾಡಿದ್ರು ಅದನ್ನ ಹೊರಗಡೆ ಫೈನಲ್ ಆಗಿ ಔಟ್ಪುಟ್ ತೆಗೆದು ಅದನ್ನ ಹೊರಗಡೆ ಕೊಟ್ಟು 4 ಜನ ನೋಡ್ಬೇಕು ಅಂತ ಸಾಧ್ಯ ಆದ್ರೆ ಅದು ಪ್ರಕಾಶ್ ಬಿಟ್ಟು ಬೇರೆ ಯಾರ ಕೈಲಿಂದನೂ ಸಾಧ್ಯ ಆಗ್ತಿರ್ಲಿಲ್ಲ. ಹಂಗಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಮೊದಲನೇ ಮೆಟ್ಲು ಹಾಕದಂತ ನಮ್ಮ ವೈರ್ಮುಡಿ ಮತ್ತು ತಂಡದವರಿಗೆ
ಹಾಗೂ ನನ್ನ ಎಸ್ ಟಿ ವಿ ಬಳಗಕ್ಕೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ದಯಮಾಡಿ ಪ್ರಕಾಶ್ ಬರಬೇಕು ವೇದಿಕೆ ಮೇಲೆ. ಆಮೇಲೆ ಇದೆಲ್ಲದಕ್ಕಿಂತ ನಾವಿಷ್ಟೊತ್ತು ಇಷ್ಟು ಸಂತೋಷವಾಗಿದ್ದೀವಿ ನೋಡಿ, ಈ ಕಾರ್ಯಕ್ರಮ ನಾವಿಷ್ಟು ಸಂತೋಷವಾಗಿ ಮುಗಿಸಿದ್ದೀವಿ. ಆದರೆ ನಿಮ್ಮೆಲ್ರಿಗೂ ಯಾರಿಗೂ ಗೊತ್ತಿಲ್ಲ, ನಾನು ಒಂದೇ ಒಂದು ಹೇಳ್ತೇನೆ, ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಬೆಳಗ್ಗೆ ಅಷ್ಟೇ ಅವ್ರ ತಂದೆ ತೀರ್ಕೊಂಡ್ರು, ಆದ್ರೂ ಬಂದು ಈ ಕಾರ್ಯಕ್ರಮನ ನಡೆಸ್ಕೊಡೋಕ್ಕೋಸ್ಕರ ತುಂಬ ಶ್ರಮ ಪಟ್ಟಿದ್ದಾನೆ. ದಯಮಾಡಿ ನಿಮ್ಮೆಲ್ಲರ ಚಪ್ಪಾಳೆ ಅವರಿಗೆ ಬೇಕು. ಅಷ್ಟೆಲ್ಲ ಇದ್ರೂ ಮರೆತು ನಮ್ಮ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ ಅಂತೇಳಿ ಬಂದು ಕಾರ್ಯಕ್ರಮ ಮಾಡಿದ್ದಾರೆ. ದಯಮಾಡಿ ಇದಕ್ಕೆ ನಾನು ಅವ್ರನ್ನ ತುಂಬ ಆಭಾರಿಯಾಗಿರ್ತೇನೆ. ಜೊತೆಗೆ ಓಕೆ, ಈ ಆಡುಬಾಕ್ ಹೋಗಿಲ್ಲ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಕಳೆದ 4 ತಿಂಗಳಿಂದ ನಮ್ಮೊಟ್ಟಿಗೆ ಶ್ರಮ ವಹಿಸಿದಂಥ ನಮ್ಮೆಲ್ಲ ತೀರ್ಪುಗಾರರಿಗೆ ನಮ್ಮ ಜಗನ್ನಾಥ್ ಶೆಟ್ಟಿ ಸರ್ ಮತ್ತು ಶ್ರೀನಿವಾಸ್ ಶೆಟ್ಟಿ ಸರ್ ಒಂದು ಗೌರವ ಸಮರ್ಪಣೆ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ಪ್ಲೀಸ್ ಈ ಮ್ಯೂಸಿಕ್ ತಂಡದ ಶರತ್ ಅವರು ದಯಮಾಡಿ ನೆನಪಿನ ಕಾಣಿಕೆ ಸ್ವೀಕರಿಸಬೇಕು ಅಂತ ಕೇಳ್ಕೊತೀವಿ. ಇದ್ರ ಜೊತೆಗೆ ನಾನು ಹಾಗೆ ಈ ಕಾರ್ಯಕ್ರಮ ಇವತ್ತು ಸುಮಾರು 27 ಜನ ಮಕ್ಕಳು ಅಷ್ಟೊಂದು ಅಚ್ಚುಕಟ್ಟಾಗಿ ಹಾಡೋದಕ್ಕೆ ಧೈರ್ಯವನ್ನು ತುಂಬಿ ನಮ್ಮ ಏಕೈಕ ಮೆಂಟರ್ ಆಗಿ ಕೆಲಸವನ್ನು ನಿರ್ವಹಿಸಿದಂಥ ನಟರಾಜರು ದಯಮಾಡಿ ವೇದಿಕೆಗೆ ಬಂದು ನಮ್ಮ ಈ ಒಂದು ನೆನಪನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ ಅಂಬರೀಶ್ ಅಣ್ಣ ಅವರ ಫೋಟೋವನ್ನು ನಿಮಗೆ ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ. ಹಂಗಾಗಿ ನಟರಾಜನ ಹಾಗೆ ಜೊತೆಗೆ ಈಗ ಎಷ್ಟು ಇಷ್ಟು ಹೊತ್ತು ಈ ಮಕ್ಕಳು ಏನು ಹಾಡಿದ್ರು ಅವ್ರ ಜೊತೆಗೆ ಬ್ಯಾಕ್ ಸ್ಟೇಜಲ್ಲಿ ಅವರೊಟ್ಟಿಗೆ ಡ್ಯಾನ್ಸ್ ಮಾಡಿದಂಥ ನಮ್ಮ ಜೈ ಮಿರಾಕಲ್ ಡ್ಯಾನ್ಸ್ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗಾಗಿ ಎಲ್ಲಿದ್ರು ಜೈಕುಮಾರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು, ತಪ್ಪಿಸ್ಕೋಬಾರ್ದು. ನಟರಾಜನ ವೇದಿಕೆಗೆ ಬನ್ನಿ, ದಯಮಾಡಿ ವೇದಿಕೆಗೆ ಬನ್ನಿ. ಅದ್ರ ಜೊತೆಗೆ ನಮ್ಮ ಈ ಸ್ಟೇಜ್ನ ರೆಡಿ ಮಾಡಿದಂಥ ಐಜಾಕ್, ನಮ್ಮ ಈ ಕಾರ್ಯಕ್ರಮಕ್ಕೆ ಡ್ಯಾನ್ಸ್ ಒಟ್ಟಿಗೆ ಸಹಾಯ ಮಾಡಿದಂಥ ಜೈಕುಮಾರ್ ಮತ್ತು ಐಜಾಕ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ನಮ್ಮ ಡ್ಯಾನ್ಸ್ ಟೀಮ್ಗೆ ಮತ್ತು ಡ್ಯಾನ್ಸ್ ಮಾಡಿದಂಥ ಮಕ್ಕಳಿಗೆ, ಆ ಮಕ್ಕಳನ್ನ ಡ್ಯಾನ್ಸ್ ಮಾಡೋಕ್ಕೋಸ್ಕರ ಒಪ್ಪಿದಂಥ ಪೇರೆಂಟ್ಸ್ಗಳಿಗೆ ಎಲ್ರಿಗೂ ಧನ್ಯವಾದಗಳು. ಹಾಗಾಗಿ ಅದರೊಟ್ಟಿಗೆ ಇಷ್ಟು ಹೊತ್ತು ನಿಮ್ಮೆಲ್ಲರನ್ನು ಇಲ್ಲಿ ಕೂರ್ಸೋಕ್ಕೆ ತುಂಬ ಶ್ರಮ ಪಟ್ಟಂತ ನಮ್ಮ ಆ್ಯಂಕರ್ ನಿತ್ಯಶ್ರೀ ಹಾಗೂ ಆರ್ ಜೆ ಅವಿನಾಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಕಾರ್ಯಕ್ರಮನ ಒಂದು ವೇದಿಕೆ ನಾವು ಮಾಡ್ತೀವಿ, ಆದರೆ ಆ ವೇದಿಕೆನ ಅಷ್ಟೊತ್ತು ಜನನ ಕೂರಿಸೋ ಶಕ್ತಿ ಇರೋದು ಆ ಇಬ್ಬರು ಆ್ಯಂಕರಿಗೆ. ಸೊ ಹಂಗಾಗಿ ಅವರಿಬ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಕಳೆದ 4 ತಿಂಗಳಿಂದ ನಮ್ಮ ಈ ಎಪಿಸೋಡ್ ಏನು ನಾವು ಮಾಡಿದ್ವಿ, ಅವಳ ಕೆಲಸದ ಒತ್ತಡ, ಎಕ್ಸಾಮ್ನ ಒತ್ತಡ ಎಲ್ಲದನ್ನು ಮರೆತು ನಮ್ಮ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾಳೆ. ಅದ್ರ ಜೊತೆಗೆ ಅದಕ್ಕಿಂತ ಜಾಸ್ತಿ ಧನ್ಯವಾಡಿತಾ ಇಲ್ಲ ಅವ್ರ ಅಪ್ಪ ಅವ್ರ ಅಮ್ಮನಿಗೆ ಸಲ್ಲಬೇಕು. ಯಾಕಂದರೆ ನಾವು ಯಾವತ್ತು ಏನು ಕೇಳಿದ್ರು ನನಗೋಸ್ಕರ ಅವ್ರು ಇಲ್ಲ ಅಂತ ಹೇಳಿಲ್ಲ, ಅವರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನಡೆಸ್ಕೊಳ್ಳಿಕ್ಕೆ ಅನುಮತಿ ಮಾಡಿಕೊಟ್ಟಂಥ ಈ ಗ್ರೌಂಡನ್ನ ಇದು ಮಾಡಿದಂಥ ನಮ್ಮ ಕ್ರೀಡಾ ಇಲಾಖೆಯವರಿಗೆ, ಯೋಜನೆ ಮತ್ತು ಕ್ರೀಡಾ ಇಲಾಖೆಯವರಿಗೆ ಒಂದು ಧನ್ಯವಾದಗಳು. ಹಾಗೆ ವಿಡಿಯೋ ಚಿತ್ರೀಕರಣ ಮಾಡಿದಂಥ ಆರ್ಯ ಕ್ರಿಯೇಷನ್ಸ್ ಅಭಿ ಮತ್ತು ಅವ್ರ ತಂಡ ಹಾಗೂ ರಂಜು ಅವರ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ಪೊಲೀಸ್ ಇಲಾಖೆಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮತ್ತು
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮನ ಯಶಸ್ವಿಯಾಗಕ್ಕೆ ಶ್ರಮ ಪಟ್ಟಂತ ನನ್ನೆಲ್ಲ ಬಂಧುಗಳಿಗೆ, ಮಿತ್ರರಿಗೆ, ಇವರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಮತ್ತು ಈ ಕಾರ್ಯಕ್ರಮನ ಇಷ್ಟು ದೊಡ್ಡ ವೇದಿಕೆ ಮಾಡಬೇಕು ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಇಷ್ಟು ದೊಡ್ಡದು ಮಾಡ್ತೀನಿ ಅಂತ. ಅದಕ್ಕೆಲ್ಲ ಪರಿಶ್ರಮವಾಗೇ ಇದ್ದಂಥ ನಮ್ಮ ಜಾಹೀರಾತುದಾರರು ಮತ್ತು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿದಂಥ ಸ್ಪಾನ್ಸರ್ಸ್ಗಳು ಅವರೆಲ್ರಿಗೂ ಆಭಾರಿಯಾಗಿರ್ತೇನೆ. ಮತ್ತು ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಸೂರ್ಯ ಸೌಂಡ್ಸ್ ರವಿ ಅಣ್ಣವರಿಗೆ ಮತ್ತು ನಾಗರಾಜ್ರವರಿಗೆ, ನಮ್ಮ ಈ ವೇದಿಕೆನ ಮಾಡಿಕೊಟ್ಟಂಥ ನಾಗರಾಜ್ರವರಿಗೆ. ಹಾಗಾಗಿ ಎಲ್ಲರಿಗೂ ಯಾರಾದರೂ ಬಿಟ್ಟಿದ್ರೆ ದಯಮಾಡಿ ಕ್ಷಮಿಸಿ, ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಈಗ ಅದ್ರ ಜೊತೆಗೆ ಈ ಮೊಮೆಂಟೋಗಳನ್ನು ಮಾಡಿಕೊಟ್ಟಂಥ ನಮ್ಮ ಲೋಕೇಶ್ ಮೊಮೆಂಟೋಸ್ ಅವರು ತುಂಬ ಚೆನ್ನಾಗಿ ಮೊಮೆಂಟೋಗಳನ್ನ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಅದ್ರ ಜೊತೆಗೆ ಇನ್ನೊಂದೇ ಒಂದು ನನ್ನ ಒಂದು ಮನವಿ ಇದೆ. ನನ್ನ ಕಳೆದ 14 ವರ್ಷ ಮಾಧ್ಯಮ ವೃತ್ತಿಯಲ್ಲಿ ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಜಾಹೀರಾತುದಾರರಿಗೆ ಹಾಗೂ ನನ್ನ ಎಲ್ಲ ಕೇಬಲ್ ಆಪರೇಟರ್ಗಳಿಗೆ, ಸೊ ಜಾಹೀರಾತು ಮತ್ತು ಕೇಬಲ್ ಆಪರೇಟರ್ಗಳು ಇಲ್ಲದೆ ಹೋಗಿದ್ರೆ 4 ವರ್ಷ ನನ್ನ ಚಾನಲ್ ನಡೆಸೋಕೆ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ನಾನು ಇಷ್ಟು ದಿವಸ ಅನ್ಕೋತಾ ಇದ್ದೆ ನಾನು ಏನು ಸಂಪಾದನೆ ಮಾಡಿದ್ದೀನಿ ಅಂತ. ಖಂಡಿತ ನನಗೆ ಗೊತ್ತಿರಲಿಲ್ಲ, ನಾನು ಇದನ್ನೇ ಸಂಪಾದನೆ ಮಾಡಿದ್ದು, ಇಷ್ಟು ಜನ ಇದ್ದಿರಲ್ಲ, ಇದನ್ನೇ ನಾನು ಸಂಪಾದನೆ ಮಾಡಿದ್ದು. ಇದಕ್ಕೆ ನಾನು ಎಲ್ರಿಗೂ ಆಭಾರಿಯಾಗಿರ್ತೇನೆ, ಧನ್ಯವಾದಗಳು. ಜೊತೆಗೆ ಫೈನಲ್ ಏನು ಮಕ್ಕಳು ರಿಸಲ್ಟ್ ಇದೆ ಅದನ್ನು ಅನೌನ್ಸ್ ಮಾಡಲಿಕ್ಕೆ ದಯಮಾಡಿ ವೇದಿಕೆ ಮೇಲೆ ಕೆಲವು ಗಣ್ಯರನ್ನ ಕರಿತೀನಿ. ದಯಮಾಡಿ ಅವರು ಬೇಗ ಬಂದು ಅನೌನ್ಸ್ ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ನಮ್ಮ ಆರ್ಗ್ಯಾನಿಕ್ ಮಂಡ್ಯದ ಸಿಇಒ ಆದ ಮಾದೇವ್ರವರು, ಜೈ ಕರ್ನಾಟಕ ಸಂಘಟನೆಯ ನಮ್ಮ ನಾರಾಯಣರವರು, ಎಲ್ಲ ಕಂಟೆಸ್ಟೆಂಟ್ಗಳು ಫಿಂಗರ್ಸ್ ಕ್ರಾಸ್, ಆಮೇಲೆ ಅಪ್ಪಾಜಪ್ಪರವರು ರಾಜ್ಯ ನೌಕರರ ಸಂಘದ ಉಪಾಧ್ಯಕ್ಷರು, ಮತ್ತು ನಮ್ಮ ಲೋಟಸ್ ಮೊಬೈಲ್ನ ಮ್ಯಾನೇಜಿಂಗ್ ಕಂಪ್ನಿಯಿಂದ ಬಂದಿರೋಂಥ ಮ್ಯಾನೇಜರ್ ಅವರು, ಮ್ಯಾನೇಜ್ಮೆಂಟ್ ಕಂಪ್ನಿಯಿಂದ ಬಂದಿರೋಂಥ ಮ್ಯಾನೇಜ್ಮೆಂಟ್ ಅವರು, ಮತ್ತು ಫ್ಯಾಷನ್ ಪಾರ್ಕ್ ಬಾಬುರವರು, ಶ್ರೀಕಂಠೇಶ್ವರ ಟಿ ವಿ ಶೋರೂಮ್ನ ಮಾಲೀಕರಾದಂಥ ಉಮೇಶ್ ಶರ್ಮಾರವರು, ಹಾಗೆ ಕಾಫಿ ಡೇ ನಾಗರಾಜ್ರವರು, ಬೇಕ್ ಪಾಯಿಂಟ್ ಅರವಿಂದ್ರವರು ಇದ್ರೆ ದಯಮಾಡಿ ವೇದಿಕೆಗೆ ಬರಬೇಕು, ಮತ್ತು ಯೋಗಾನಂದರವರು ಗ್ಲೋಬಲ್ ಪಬ್ಲಿಕ್ ಸ್ಕೂಲ್ನ ಮಾಲೀಕರ, ಗ್ಲೋಬಲ್ ಪಬ್ಲಿಕ್ ಸ್ಕೂಲ್ನ ಮಾಲೀಕರಾದ ಯೋಗಾನಂದರವರು, ಇವರೆಲ್ಲ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ. ರಿಸಲ್ಟನ್ನ ಹೇಳೋಕ್ಕೆ ಮುಂಚೆ ನಂದು ಒಂದು ರಿಕ್ವೆಸ್ಟ್ ಇದೆ. ಇದೇ ಜನವರಿ 1 ತಾರೀಕು ನನ್ನ ಚಾನಲ್ಗೆ 4 ವರ್ಷ ಆಗುತ್ತೆ. ಈ 4 ವರ್ಷದಲ್ಲಿ ನಾನು ಏನು ಶ್ರಮ ಪಟ್ಟಿದ್ದೀನಿ ಅದಕ್ಕೆ ಒಂದು ಕೊಡುಗೆಯಾಗಿ ನಮ್ಮ ಪ್ರೇಕ್ಷಕರಿಗೆ ಮತ್ತು ನನ್ನ ಆಡುಬಾಕೋಗಿಲೆ ಹಾಗೂ ನನ್ನ ಸಿಬ್ಬಂದಿ ವರ್ಗಕ್ಕೆ ಇದೊಂದು ಸಮರ್ಪಣೆ. ಇನ್ನು ಮುಂದೆ ನಮ್ಮ ಚಾನಲ್ಲು ನಿಮಗೆ ಗೂಗಲ್ ಪ್ಲೇಸ್ಟೋರಲ್ಲಿ STV ಅಂತ ಹೊಡೆದ್ರೆ ಖಂಡಿತ ಅದು ಸಿಗುತ್ತೆ, ಲೈವ್ TVನ ನೋಡ್ಬೋದು. ಇದು ಬಂದು ಹಾಗೂ ವೆಬ್ಸೈಟ್ನ ಲಾಂಚ್ ಮಾಡ್ತಾ ಇದ್ದೀವಿ ಅವತ್ತೊಂದು ದಿನ, www.stv.com ಅಂತ ಹೊಡೆದ್ರೆ ನಿಮಗೆಲ್ಲ ಸುದ್ದಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ನಾವೇನು ಕಾರ್ಯಕ್ರಮ ಮಾಡಿದ್ದೀವಿ ಪ್ರತಿಯೊಂದು ಮಾಹಿತಿ ಅದರಲ್ಲಿ ಸಿಗುತ್ತೆ. ಜೊತೆಗೆ ಯೂಟ್ಯೂಬಲ್ಲಿ STV Mandya ಅಂತ ಹೊಡೆದ್ರೆ ನಮ್ಮದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ಲು, ಅದನ್ನು ನೋಡ್ಬೋದು. ಇದ್ರ ಜೊತೆಗೆ ವೆಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅವತ್ತೇ January 1 www.webtv.stvweb.com ಅಂತ ಹೊಡೆದ್ರೆ ನಿಮ್ಮ ಚಾನಲ್ ಸಿಗುತ್ತೆ, ಲೈವ್ ಚಾನಲ್ನ ನೋಡ್ಬೋದು. ಪ್ರಪಂಚಾದ್ಯಂತ ಎಲ್ಲೇ ಕೂತ್ರೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡೋಕ್ಕೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ, ನಮ್ಮ ಜಾಹೀರಾತುದಾರರಿಗೆ ಹಾಗೂ ನನ್ನೆಲ್ಲ ಪ್ರೇಕ್ಷಕರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ತುಂಬ ಹೆಚ್ಚಿಗೆ ಟೈಮ್ ತಗೋತಾ ಇದ್ದೀನಿ ಅನಿಸುತ್ತೆ, ಎಲ್ರಿಗೂ ಬೇಜಾರಾಗ್ತಾ ಇದ್ದೀರಾ, ಯಾಕೆಂದರೆ ನೀವೆಲ್ಲ ಕೊಟ್ಟಿದ್ದನ್ನು ನಾನು ನಿಮಗೆ ವಾಪಸ್ ಕೊಡ್ತಾ ಇದ್ದೀನಿ ಅಷ್ಟೇ. ನಾನೊಂದು ಸೇವಾ ಟ್ರಸ್ಟ್ ಮಾಡ್ತಾ ಇದ್ದೀನಿ, ಈ ಸೇವಾ ಟ್ರಸ್ಟಲ್ಲಿ ಮಕ್ಕಳಿಗೆ ಉಚಿತವಾಗಿ ಕೀಬೋರ್ಡು, ತಬ್ಲಾ, ಮತ್ತು ಪಿಯಾನೋ ಆಗಿರ್ಬೋದು, ಫ್ಲೂಟ್ ಆಗಿರ್ಬೋದು, ವಯಲಿನ್ ಆಗಿರ್ಬೋದು, ಎಲ್ಲ ಅಭ್ಯಾಸ ಮಾಡೋಕ್ಕೆ ನಾವೊಂದು ಟ್ರಸ್ಟ್ ಮುಖಾಂತರ ಅವ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಅದನ್ನು ನಮ್ಮ STV ಜಾಹೀರಾತಿನಲ್ಲಿ ತಿಳಿಸ್ತೀವಿ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ಏಜ್ ಲಿಮಿಟ್ಸ್ ಏನಿರುತ್ತೆ ಎಲ್ಲ ಪ್ರತಿಯೊಂದು ಮಾಹಿತಿನೂ ಆ ಜಾಹೀರಾತಲ್ಲಿರುತ್ತೆ, ಉಚಿತವಾಗಿರುತ್ತೆ. ಇದನ್ನು ನಮ್ಮ ಮಂಡ್ಯ ಜಿಲ್ಲೆ ಕಲೆಗೆ ನಾವು ಮಂಡ್ಯದವರು ಎತ್ತಿದ ಕೈ,
ಸೊ ಆ ಕಲೆಗೆ ಒಂದು ನನ್ನ ಕಡೆಯಿಂದ ಒಂದು ಚಿಕ್ಕ ಕಾಣಿಕೆ. ಧನ್ಯವಾದಗಳು. ಜೊತೆಗೆ ಒಂದೇ ಒಂದು ಹೇಳ್ತೀನಿ, ಯಾರಿಗಾದರೂ ನನ್ನಿಂದ ಬೇಜಾರಾಗಿದ್ದರೆ ಇಷ್ಟು ದಿವಸದಲ್ಲಿ, ಅಥವಾ ಏನಾದರೂ ತಪ್ಪಾಗಿ ನಡ್ಕೊಂಡಿದ್ರೆ, ತಪ್ಪಾಗಿ ಮಾತಾಡಿದರೆ ದಯಮಾಡಿ ಎಲ್ಲರೂ ಕ್ಷಮಿಸ್ಬೇಕು. ಜೊತೆಗೆ ವೇದಿಕೆ ಮೇಲೆ ನನ್ನ ಶ್ರೀಮತಿಯಾದ ಸೀಮಾರಾಣಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. 4 ವರ್ಷದ ಚಾನಲ್ ಅಂತ ನಾನು ಇವತ್ತೆಲ್ಲಿ ಇಲ್ಲಿ ನಿಂತಿದ್ದೀನಿ. ಇದಕ್ಕೆ ಕೆಲಸ ಮಾಡುವಾಗ ಅವ್ರು ಹೇಳ್ತಾ ಇದ್ರು, ನಾವೇ ಯಾಕೆ ಒಂದು ಮಾಡಬಾರ್ದಿತ್ತು ಅಂತ. ಅದು ನಾನು ಮಾಡ್ತೀನಿ ಅಂತ ಹೇಳಿದಾಗ ನನ್ನೊಟ್ಟಿಗೆ 4 ವರ್ಷ ಅವ್ರ ಏನು ಅಂತಲೂ ಕೇಳಿಲ್ಲ ನಾನು, ಆದರೆ ಮಾಡಿ ಅಂತ ಹೇಳಿದ್ರು, ಮಾಡಿ ಈ ಚಾನಲ್ನ ಈ ಮಟ್ಟಕ್ಕೆ ತಗೊಂಬಂದಿದ್ದೀನಿ. ಜೊತೆಗೆ ಏನಂದರೆ ಅವರೊಟ್ಟಿಗೆ, ನನ್ನ ಮಕ್ಕಳೊಟ್ಟಿಗೆ, ನಮ್ಮ ಧರ್ಮಪತ್ನಿಯೊಟ್ಟಿಗೆ ನಾವೆಲ್ಲಾದರೂ ಹೋಗಬೇಕು ಅಂದಾಗ ಅವ್ರ ಜೊತೆ ಸಮಯ ಮಾಡ್ಕೋತಿರ್ಲಿಲ್ಲ. ಕೆಲಸ ಇದೆ ಅಂತ ಹೇಳ್ತಿದ್ದೆ. ಆ ಕೆಲಸ ಇದ್ದಿದ್ದನ್ನು, ಆ ಕೆಲಸ ಇಷ್ಟು ಮಾಡಿದ್ದೀನಿ ಇವತ್ತಿಗೆ. ಇದನ್ನು ಇನ್ನೂ ಜಾಸ್ತಿ ಮಾಡ್ತೀನಿ. ಈ ಮಧ್ಯದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಕೇಳ್ತೀನಿ ಅವರನ್ನು, ನನ್ನ ಫ್ಯಾಮಿಲಿನ. ಧನ್ಯವಾದ. ವಿಶೇಷವಾದ ದಿನ ಮಕ್ಕಳೇ, ನೀವೆಲ್ಲರೂ ಇವತ್ತು ಇಲ್ಲಿ ಪ್ರದರ್ಶನ ಕೊಟ್ಟಿದ್ದೀರಿ. ಇದು ಸೋಲು ಗೆಲುವಿನ ಪ್ರಶ್ನೆ ಅಲ್ಲ, ನಿಮಗೆ ಒಂದು ಉತ್ತಮವಾದ ವೇದಿಕೆಯನ್ನು, ಸಾವಿರಾರು ಜನರ ಮುಂದೆ ಉತ್ತಮವಾದ ವೇದಿಕೆ ನಿಮಗೆ ಒದಗಿ ಬಂದಿದೆ. ಇದರಲ್ಲಿ ನಾನು ಆವಾಗಲೇ ಹೇಳಿದೆ, ಇದರಲ್ಲಿ ಯಾರೂ ಫೇಲ್ ಅಲ್ಲ. ಮಾರ್ಕ್ಸ್ಗಳಲ್ಲಿ ಹೆಚ್ಚು ಕಮ್ಮಿ ನಿಮ್ಮ ನಿಮ್ಮ ಏನು ನೀವು ಪ್ರಾಕ್ಟೀಸ್ ಮಾಡಿದ್ದೀರಿ ಅದರ ಅದಕ್ಕೆ ಅನುಗುಣವಾಗಿ ಮಾರ್ಕ್ಗಳು ಹೆಚ್ಚು ಕಮ್ಮಿ ಆಗಿದೆ, ಅಥವಾ ಮುಂದೆ ನಿಮಗೆ ಮುಂದೆ ಅವಕಾಶಗಳು ಇದೆ. ಯಾಕೆಂದರೆ ವಿದ್ಯೆ, ಈ ಸಂಗೀತ ಕಲೆ ಎನ್ನುವುದು ಇದು ನಿರಂತರವಾಗಿ ಕಲಿಯುವಂಥ ಒಂದು ಕಲೆ. ಹಾಗಾಗಿ ಮುಂದೆ ಇದಕ್ಕೆ ಭವಿಷ್ಯ ಇದೆ. ಎಲ್ಲರೂ ಉತ್ತೀರ್ಣರಾಗಿದ್ದೀರಿ, ಇದರಲ್ಲಿ ಯಾರು ಕೂಡ ಫೇಲ್ ಅಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನಷ್ಟು ಭವಿಷ್ಯ ಇದೆ ಅಂತ ನಾನು ಹೇಳ ಬಯಸ್ತೇನೆ. 30 ಜನ ತೀರ್ಪುಗಾರರು ಕೊಟ್ಟಂಥ ತೀರ್ಪಿನ ಮೇಲೆ ಫಲಿತಾಂಶ ಹೀಗಿದೆ. ಇದನ್ನು ಯಾರ ಪರವಾಗಿ ಯಾರೂ ಕೊಟ್ಟಿಲ್ಲ. ಎಲ್ಲ ಸಂಗೀತ ಗೊತ್ತಿರೋಂಥವರು, ಏನು ಜೂರಿ ಮೆಂಬರ್ಸ್ ಇದ್ದರು, ಅವರೆಲ್ಲ ಯೋಚನೆ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಎಲ್ಲರೂ ಸ್ವೀಕರಿಸ್ತೀರಾ ಅಂತ ತಿಳ್ಕೊಂಡು, ಮೊದಲನೇದಾಗಿ ಸಮಾಧಾನಕರ ಬಹುಮಾನನ ತಗೊಳ್ಳೋಕ್ಕೆ ವೇದಿಕೆ ಮೇಲೆ ಬರ್ತಾ ಇರೋಂಥವ್ರು ಯಾರಿರ್ಬೋದು? ಎಲ್ಲ ಮಕ್ಕಳಿಗೂ ಟೆನ್ಷನ್ ಇದೆ ಅಂತ ಗೊತ್ತು. ಹೋಪ್ ಫಾರ್ ದ ಬೆಸ್ಟ್. ಯಾಕೆ ನಿಮ್ಮಲ್ಲೇ ಯಾರು ಆಗಿರ್ತೀರಾ ವಿನ್ನರ್ಸ್? ಎಸ್, ಯಾರಿಗೆ 4th ಪ್ಲೇಸ್ನ ಯಾರು ತಗೊಂಡಿರ್ತಾರೆ ಸಮಾಧಾನಕರ ಬಹುಮಾನ? ಅದನ್ನ ಹೇಳ್ತೀನಿ, ದಯವಿಟ್ಟು ಯಾರು ಸೋತ್ರಿ ಅಂತ ಏನು ತಿಳ್ಕೊಬೇಡಿ. ಯಾಕಂದ್ರೆ 22 ಜನ ಮಕ್ಕಳಿಗೂ ಅವತ್ತು ಇದ್ದವ್ರಿಗೆ ಇವತ್ತು ವೇದಿಕೆ ಕೊಟ್ಟಿದ್ದೀನಿ. ಹಂಗಾಗಿ ನಮ್ ಯಾರು ಗೆದ್ರಿ ಸೋತ್ರಿ ಅಂತ ಇಲ್ಲ, ಎಲ್ಲರೂ ಗೆದ್ದಂಗೆನೆ. ಯಾಕೆಂದ್ರೆ ಈ ಕಾರ್ಯಕ್ರಮನ ಗೆಲ್ಸಿರೋದು ನೀವೆಲ್ಲ ಮಕ್ಕಳೇನೆ. ಹಂಗಾಗಿ ಪೇರೆಂಟ್ಸು ಅಷ್ಟೇ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ತಾ, ಮುಂದೆ ಅವಕಾಶಗಳು ತುಂಬಾ ಇರುತ್ತೆ. ಈ 4ನೇ ಸಮಾಧಾನಕರ ಬಹುಮಾನವನ್ನ ಪಡೀಲಿಕ್ಕೆ ಬರ್ತಾ ಇರೋಂಥವ್ರು ರೋಹನ್. ಓ ಮೈ ಗಾಡ್, ಇಟ್ ಇಸ್ ರೋಹನ್. ಸಮಾಧಾನಕರ ಬಹುಮಾನವನ್ನು ತಗೊಳ್ತಾ ಇದಾರೆ. ಎಸ್, ಜೋಳದ ಚಪ್ಪಾಳೆ ಬರಲಿ ರೋಹನ್ಗೆ. ಕಂಗ್ರಾಚುಲೇಷನ್ಸ್ ರೋಹನ್. ನಮ್ಮ ಕಾರ್ಯಕ್ರಮದಲ್ಲಿ ಬೆಣ್ಣೆ, ಗುಲಾಬ್ ಜಾಮೂನ್ ಈ ತರ ಬೇಜಾನ ಹೆಸರಿತಪ್ಪ ಅವನಿಗೆ. ಕಂಗ್ರಾಚುಲೇಷನ್ಸ್ ರೋಹನ್. ಹಾಗೆ ಅವ್ರ ಪೇರೆಂಟ್ಸ್ಗೂ ಕೂಡ ಕಂಗ್ರಾಚುಲೇಷನ್ಸ್ ಹೇಳ್ತಾ ಇದೀವಿ. ಆಲ್ ದ ಬೆಸ್ಟ್ ರೋಹನ್. ಎಸ್, ನೌ ಇಟ್ಸ್ ಟೈಮ್ ಟು ಅನೌನ್ಸ್ 3rd ಪ್ಲೇಸ್. ಯಾರು ಪಡ್ಕೊಂಡಿದ್ದಾರೆ ನಮ್ಮ ಹಾಡುವ ಕೋಗಿಲೆಯ ಈ ಮೂರನೇ ಬಹುಮಾನವನ್ನ ಯಾವ ಕಂಟೆಸ್ಟೆಂಟ್ ಪಡ್ಕೊಳ್ತಾ ಇದಾರೆ ಅನ್ನೋದನ್ನ ಶಶಿಧರ್ ಸರ್ ಅವರು ಅನೌನ್ಸ್ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಈ 3ನೇ ಬಹುಮಾನದ ಪ್ರಾಯೋಜಕತ್ವವನ್ನು ನೀಡ್ತಾ ಇರೋಂಥವ್ರು ನಮ್ಮ ಅಪ್ಪಾಜಪ್ಪರವರು. ಇವರು ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಣ್ಣ, ನಾವೊಂದು ವೇದಿಕೆ ಮಾಡಿದ್ದೀವಿ, ಇದಕ್ಕೆ ಬಹುಮಾನದ ಪ್ರಾಯೋಜಕತ್ವ ನೀಡಿ ಅಂದಾಗ, ನಾನು ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತೀನಿ ಅಂತೇಳಿ ನಾವು ಕೇಳಿದ್ದನ್ನ ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಇವತ್ತಂಕ ಮಾಡಿದ್ದಾರೆ ಅವರು. ಎಲ್ಲರಿಗೂ ಕಾರ್ಯಕ್ರಮ ಮಾಡ್ತೀನಿ ಅಂತ ಬಂದವ್ರಿಗೆ ಯಾರನ್ನು ಖಾಲಿ ಕೈಯಲ್ಲಿ ಕಳಿಸಿಲ್ಲ, ಹಾಗಾಗಿ ನನ್ನನ್ನು ಕಳಿಸ್ಲಿಲ್ಲ ಅವರು. ಹಾಗಾಗಿ 3ನೇ ಬಹುಮಾನದ ಪ್ರಾಯೋಜಕತ್ವವನ್ನು ನೀಡ್ತಾ ಇರೋಂಥವ್ರು ನಮ್ಮ ಅಪ್ಪಾಜಪ್ಪರವರು. ದಯಮಾಡಿ ಈ 3ನೇ ಬಹುಮಾನವನ್ನು ಸ್ವೀಕರಿಸೋಕ್ಕೆ ವೇದಿಕೆ ಮೇಲೆ ಕರೀತಾ ಇದ್ದೀನಿ. ಇನ್ಯಾರು ಅಲ್ಲ,
ಎಸ್ ಲೇಖನ. ಓ ಮೈ ಗಾಡ್, ಇಟ್ ಇಸ್ ನನ್ ಅದರ್ ದನ್ ಲೇಖನ ಕೆ ಗೌಡ. ಮೂರನೇ ಬಹುಮಾನವನ್ನು ತಗೊಳ್ತಾ ಇದ್ದಾರೆ, ಬರ್ಲಿ ಜೋರದ ಚಪ್ಪಾಳೆ ಲೇಖನ ಕೆ ಗೌಡ ಅವರಿಗೆ. ಜೊತೆಗೆ ಈ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಅದ್ಭುತವಾಗಿ ಮ್ಯೂಸಿಕ್ ಅನ್ನ ನುಡಿಸಿದಂತ ತಂಡವನ್ನ ಸ್ಪಾನ್ಸರ್ ಮಾಡಿದಂಥವರು ಬೇರೆ ಯಾರೂ ಅಲ್ಲ, ನಮ್ಮ ಡಾಕ್ಟರ್ ಮಾದೇಶ್ರವರು. ಸೊ ಅವರಿಗೆ ದಯಮಾಡಿ ಎಲ್ಲರೂ ಒಂದು ಚಪ್ಪಾಳೆ ಮೂಲಕ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ. ಕಂಗ್ರ್ಯಾಚುಲೇಷನ್ಸ್ ನಮ್ಮ ಹಾಡು ಬಾ ಕೋಗಿಲೆಯ ಮೂರನೇ ಬಹುಮಾನವನ್ನ ಪಡ್ಕೊಂಡಿರುವಂತಹ ಕೋಗಿಲೆ, ಇಟ್ ಇಸ್ ಲೇಖನ ಕೆ ಗೌಡ, ಆಲ್ ದಿ ಬೆಸ್ಟ್. ಅಂಡ್ ಈಗ ಎರಡನೇ ಬಹುಮಾನವನ್ನ, ಎರಡನೇ ಬಹುಮಾನದ ಪ್ರಾಯೋಜಕತ್ವವನ್ನು ನೀಡಿದಂತವರು ಕಾಳೆನಳ್ಳಿ ಕೆಂಚೇಗೌಡರು. ಪಾಪ ಅವ್ರು ಹೊರಟೋಗ್ಬಿಟ್ಟಿದ್ದಾರೆ. ಅವ್ರಿಲ್ಲ, ನಾನು ಇರ್ತೀನಿ ಹೇಳ್ಬಿ, ಈಗಲೇ ಹೇಳ್ಬಿಡು ಹೇಳ್ಬಿಡು ಅಂದ್ರು, ಹಂಗೆ ಹೇಳಕ್ ಆಗಲ್ಲ ಅಂತ ಅಂದಾಗ ಲೇಟ್ ಆಯ್ತು ಅಂತ ಹೊರಟ್ಬಿಟ್ರು. ಹಾಗಾಗಿ ಅವ್ರಿಗೊಂದು ಧನ್ಯವಾದಗಳು ಹೇಳ್ತಾ ಎರಡನೇ ಬಹುಮಾನ ಪಡೆಯೋಕ್ಕೆ ವೇದಿಕೆ ಮೇಲೆ ಬರ್ತಾ ಇರೋಂಥವ್ರು ಯಾರಿರ್ಬೋದು, ಯಾರಾದ್ರೂ ಯಾರಾದ್ರೂ ಗೆಸ್ ಮಾಡ್ಬೇಕು, ಯಾಕಂದ್ರೆ ನೀವೆಲ್ಲರೂ ಕೂಡ ಪ್ರೋಗ್ರಾಮ್ ನೋಡಿದ್ದೀರಾ. ಸಿಂಚನ ಕನ್ಯಾಶ್ರೀ, ಇದು ಡೈಲಮಾ. ಓಕೆ ಎರಡರಲ್ಲಿ ಸಿಂಚನ, ಕಂಗ್ರ್ಯಾಚುಲೇಷನ್ಸ್. ಎರಡನೇ ಬಹುಮಾನವನ್ನ ಡಾಕ್ಟರ್ ಮಾದೇಶ್ ಅವರು ನೀಡಬೇಕು ಅಂತ ಕೇಳ್ಕೊತೀನಿ. ಎಸ್, ಕಂಗ್ರ್ಯಾಚುಲೇಷನ್ಸ್ ಸಿಂಚನ. 160 ಮಕ್ಕಳು, 22 ಜನ ಕಂಟೆಸ್ಟೆಂಟ್, 32 ಎಪಿಸೋಡು, 6 ಜನ ಫೈನಲಿಸ್ಟ್. ಇದನ್ನೆಲ್ಲರನ್ನು ದಾಟಿ ಬಂದಂತವಳು ಬೇರೆ ಯಾರು ಅಲ್ಲ. ಒಂದ್ ನಿಮಿಷ ಕೂಲ್, ಇಷ್ಟೊತ್ತೇ ಮಾಡಿದಿರಂತ ಇನ್ನೊಂದ್ ನಿಮಿಷ ತಡ್ಕತಾರೆ ಸುಮ್ನಿರಿ ಅಂಕಲ್. ಓಕೆ, ಅದಕ್ಕೂ ಮುಂಚೆ ಈ ನಮ್ಮ ಫಸ್ಟ್ ಪ್ರೈಸ್ ನ ಸ್ಪಾನ್ಸರ್ ಮಾಡಿರುವಂತವರು ನಮ್ಮ ಆರ್ಗ್ಯಾನಿಕ್ ಮಂಡ್ಯದ. ಈ ಮೊದಲನೇ ಬಹುಮಾನ ಪ್ರಾಯೋಜಕತ್ವ ನೀಡಿದಂಥವ್ರು ನಮ್ಮ ಆರ್ಗ್ಯಾನಿಕ್ ಮಂಡ್ಯದ ಸಿಇಒ ಆದಂತ ನಮ್ಮ ಕಾರ್ಸ್ವಾಡಿ ಮಾದೇವರವರು. ಅವರ ಧರ್ಮಪತ್ನಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀವಿ. ಇದ್ರ ಜೊತೆಗೆ ನಮ್ಮ ಒಂದು ಧನ್ಯವಾದಗಳನ್ನ ಸಲ್ಲಿಸ್ಬೇಕು ನಮ್ಮ ಆರ್ಗ್ಯಾನಿಕ್ ಮಂಡ್ಯದ ಸಂಸ್ಥಾಪಕ ಅಧ್ಯಕ್ಷರಾದಂತ ಮಧುಚಂದನ್ ರವರಿಗೆ. ಅವರು ಅಣ್ಣ, ಈ ಥರ ಕಾರ್ಯಕ್ರಮ ಬಂದಿದೆ, ಕೊನೆ ಅಂತ್ಯಕ್ಕೆ ಬಂದಿದ್ದೀವಿ ನಾವು, ನಮಗೆ ಬಹುಮಾನ ನೀಡಲಿಕ್ಕೆ ನೀವು ಸಹಕರಿಸ್ಬೇಕು ಅಂತ ಹೇಳಿದಾಗ ಏನಿದೆ ಅದನ್ನು ಮಾಡಿ ನನಗೆ ಅಷ್ಟೇ ಹೇಳಿ, ನಾನು ಅದನ್ನು ಯಾರು ನಮ್ಮ ಮಾದೇವ್ ಅವ್ರಿಗೆ ಹೇಳಿ ಅದು ಅವ್ರು ನಿಮಗೆ ತಲುಪಿಸ್ತಾರೆ ಅಂತ ಹೇಳಿದ್ರು, ಮತ್ತೇನು ಯೋಚನೆ ಮಾಡಲಿಲ್ಲ ಅವರು. ಸೊ ಹಾಗಾಗಿ ಅವರಿಗೊಂದು ಧನ್ಯವಾದಗಳು. ಮತ್ತು ಅವರೊಂದು ಆರ್ಗ್ಯಾನಿಕ್ ಮಾರ್ಕೆಟ್ ಮಾಡಿದ್ದಾರೆ, ಇಲ್ಲಿ ರಾಸಾಯನಿಕ ಮುಕ್ತ ಪದಾರ್ಥಗಳೆಲ್ಲ ಸಿಗುತ್ತೆ, ದಯಮಾಡಿ ರಾಸಾಯನ ಮುಕ್ತ ಪದಾರ್ಥಗಳನ್ನು ಬಳಸಿ ಅಂತ ಹೇಳ್ತಾ ಮೊದಲನೇ ಬಹುಮಾನ ನಮ್ಮ ಆರ್ಗ್ಯಾನಿಕ್ ಮಂಡ್ಯದ ಸಿಇಒ ಆದಂಥ ಕಾರ್ಸ್ವಾಡಿ ಮಾದೇವರವರು ಹಾಗೂ ಲೋಟಸ್ ಮೊಬೈಲ್ ಕಂಪನಿಯ ಮ್ಯಾನೇಜರ್ ಅವರು ಹಾಗೂ ವೇದಿಕೆ ಮೇಲಿರೋಂಥ ಎಲ್ಲ ಗಣ್ಯರು ಅವರಿಗೆ ಆನರ್ ಮಾಡಬೇಕು ಅಂತ ಕೇಳ್ಕೊತೀನಿ. ಇವರಿಷ್ಟನ್ನೆಲ್ಲರನ್ನು ಗೆದ್ದು ಬಂದವರು ಯಾರಿರ್ಬೋದು ಅಂತ ಯಾರ ಕೈಲಾದ್ರೂ ಹೇಳಕ್ ಸಾಧ್ಯನಾ? ಹೇಳಿ ನೋಡೋಣ. ಯಾರು? ಎಸ್, ದಿ ನನ್ ಅದರ್ ದನ್ ಕನ್ಯಾಶ್ರೀ. ಓ ಮೈ ಗಾಡ್, ಫೈನಲಿ ದ ಟೈಮ್ ಇಸ್, ನಮ್ಮ ಹಾಡು ಬಾ ಕೋಗಿಲೆಯ ಗ್ರ್ಯಾಂಡ್ ಫಿನಾಲೆಯ ವಿನ್ನರ್, ಇಟ್ ಇಸ್ ನನ್ ಅದರ್ ದನ್ ಕನ್ಯಾಶ್ರೀ ಅಂತ ಹೇಳಿ ತಂದೆ ತಾಯಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀವಿ. ಯಾಕಂದ್ರೆ ಅವರಿಬ್ಬರ ಶ್ರಮ ಅವಳ ಮೇಲೆ ತುಂಬಾ ಇತ್ತು, ದಯಮಾಡಿ ಅವ್ರ ತಂದೆ ತಾಯಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀವಿ. ಎಷ್ಟು ಜೋರದ ಚಪ್ಪಾಳೆ ಬರ್ಲಿ, ಬಹಳ ಪರಿಶ್ರಮ ಇದ್ರಲ್ಲಿ ಕಾಣುತ್ತೆ, ಅವಳು ಎಷ್ಟು ಪರಿಶ್ರಮನ ಪಟ್ಟಿದ್ದಾಳೆ ಈ ಒಂದು ಸ್ಥಾನಕ್ಕೆ ಬರಕ್ಕೆ, ಅವ್ರ ಅಪ್ಪ ಅಮ್ಮ ಎಷ್ಟು ಪರಿಶ್ರಮನ ಪಟ್ಟಿದ್ದಾರೆ ಅನ್ನೋದು ಇದ್ರಲ್ಲಿ ಗೊತ್ತಾಗತ್ತೆ. ಆ ಕಡೆ ಹಂಗೆ ವೈಡ್ ಎಲ್ಲರೂ ದಯಮಾಡಿ.
ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ನೀಡಬೇಕು. ಯಾಕಂದ್ರೆ 160 ಜನನ ದಾಟಿ ಬಂದವಳು ಇವಳು. ದಯಮಾಡಿ ಜಡ್ಜಸ್ ಬರಬೇಕು, ಜಡ್ಜಸ್ ಬರಬೇಕು. ದಯಮಾಡಿ ದಯಮಾಡಿ ಬನ್ನಿ ಜಡ್ಜಸ್. ನಾನು ಅದನ್ನೇ ಹೇಳ್ತೇನೆ. ಎಲ್ಲರೂ ವೇದಿಕೆ ಮೇಲೆ, ಎಲ್ಲರೂ ವೇದಿಕೆಯಲ್ಲೇ ಇದ್ದೀರಾ, ಎಲ್ಲರೂ ದಯಮಾಡಿ ವೇದಿಕೆಗೆ ಬನ್ನಿ ಬನ್ನಿ ಪ್ಲೀಸ್ ಜಡ್ಜಸ್. ನಮ್ಮ 4 ಜನ ಜಡ್ಜಸ್ ದಯಮಾಡಿ ಬರಬೇಕು. ಶ್ರೀನಿವಾಸ್ ಸರ್, ನಾವು ಕಾಯ್ತಾ ಇದ್ದೀವಿ, ದಯಮಾಡಿ ವೇದಿಕೆಗೆ ಬರಬೇಕು. ಜೊತೆಗೆ ನಮ್ಮ ಇಷ್ಟೊತ್ತು ನಮಗೆ ಸಹಕರಿಸಿದಂಥ ಎಲ್ಲ ಪ್ರೇಕ್ಷಕರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ನಾವು ಮುಗಿಸ್ತಾ ಇದ್ದೀವಿ. ಹಾಗೆ ನನ್ನ ಜೂರಿ ಮೆಂಬರ್ಸ್ಗೆ ನಾನು ಧನ್ಯವಾದಗಳನ್ನು ಹೇಳಿರಲಿಲ್ಲ, ದಯಮಾಡಿ ಕ್ಷಮಿಸಿ. ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ಪ್ರಜ್ವಲ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು, ಮಧುಶ್ರೀ ವೇದಿಕೆ ಮೇಲೆ ಬರಬೇಕು, ಮತ್ತು ಪ್ರಜ್ವಲ್ ಮಧುಶ್ರೀ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಮಾತಾಡೋಣ ಪ್ರಜ್ವಲ್, ಪ್ರಜ್ವಲ್, ಪ್ರಜ್ವಲ್ ಮತ್ತು ಮಧುಶ್ರೀ. ಸರ್, ಸರ್ ಪ್ರಜ್ವಲ್ ಇಲ್ವಾರೋ? ಪ್ರಜ್ವಲ್ ಇಲ್ವಾ? ಜಡ್ಜಸ್ ದಯಮಾಡಿ, ಜಡ್ಜಸ್, ಜಡ್ಜಸ್ ರಶ್ಮಿ ಮೇಡಮ್ ದಯಮಾಡಿ ಪ್ರಜ್ವಲ್ ಮತ್ತೆ ಮಧುಶ್ರೀಗೆ ಸರ್ಟಿಫಿಕೇಟ್ ನಾನು ನೀಡಬೇಕು ಅಂತ ಕೇಳ್ಕೊತೀನಿ ಪ್ಲೀಸ್. ಸೊ ಹಂಗಾಗಿ ಯಾರು ಸೋತು ಯಾರಿಗೆ ಗೆದ್ದಿದ್ದೀನಿ ಅಂತ ಯಾರು ದಯಮಾಡಿ ಬೇಸರ ಮಾಡ್ಕೋಬೇಡಿ. ಇದ್ರ ಜೊತೆಗೆ ನಮ್ಮ ಎಸ್ ಟಿವಿ ವಾಹಿನಿಯು ಮುಂದಿನ ದಿನಗಳಲ್ಲಿ ಇದನ್ನ ಸೀಸನ್ 2 ಸ್ಟಾರ್ಟ್ ಮಾಡ್ತಾ ಇದೀವಿ. 15 ವರ್ಷದಿಂದ 45 ವರ್ಷದವರಿಗೆ ಸೀಸನ್ 2 ಇರುತ್ತೆ. ಜೊತೆಗೆ ಡ್ರಾಮಾ ಜೂನಿಯರ್ಸ್ ಮಾದರಿಯಲ್ಲಿ ನಾವೊಂದು ಪುಟಾಣಿ ಮಕ್ಕಳಿಗೆ ಡ್ರಾಮಾ ಕಾರ್ಯಕ್ರಮ ಮಾಡ್ತಾ ಇದೀವಿ, ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳು ಬರ್ತಾ ಇದೆ. ದಯಮಾಡಿ ಇದೇ ತರ ನಮ್ಮನ್ನ ಆಶೀರ್ವದಿಸಬೇಕು ಅಂತೇಳಿ ಎಲ್ಲರನ್ನು ಕೇಳ್ಕೊತೀನಿ. ಮತ್ತೆ ಇನ್ಯಾರಾದ್ರೂ ಬಿಟ್ಟಿದ್ರೆ ನಾನು ದಯಮಾಡಿ ಎಲ್ಲರೂ ಕ್ಷಮಿಸ್ಬೇಕು. ಒಂದ್ ನಿಮಿಷ ದಯಮಾಡಿ ಕ್ಷಮೆ, ಎಲ್ಲರೂ ವೇದಿಕೆಯಲ್ಲಿ ಇರಬೇಕು. ದಯಮಾಡಿ ಜಗನ್ನ ಡಾಕ್ ನಾವು ಇವ್ರಿಗೆ ಡಾಕ್ಟ್ರೇಟ್ ಬಂದಾಗ ಆನರ್ ಮಾಡಬೇಕು ಅಂತೇಳಿ ನಾವು ಅನ್ಕೊಂಡಿದ್ವಿ. ದಯಮಾಡಿ ಕ್ಷಮಿಸಿ, ಕ್ಷಮಿಸಿ ಸರ್ ದಯಮಾಡಿ. ಈ ಕಾರ್ಯಕ್ರಮದ ಇವರು ಪ್ರಾಯೋಜಕತ್ವವನ್ನು, ಮುಖ್ಯ ಪ್ರಾಯೋಜಕತ್ವವನ್ನು ನೀಡಿದಂಥವ್ರು. ಜೊತೆಗೆ ನಮ್ಮ ಶ್ರೀನಿವಾಸ್ ಶೆಟ್ಟಿ ಸರ್ ದಯಮಾಡಿ ವೇದಿಕೆ ಬರಬೇಕು ಪ್ಲೀಸ್, ಪ್ಲೀಸ್ ದಯಮಾಡಿ. ಪಾಪ ಅಂಕಲ್ ಒಂದ್ 2 ದಿನ ಎಕ್ಸಸೈಸ್ ಮಾಡಬೇಡಿ, ನಡೆಯುತ್ತೆ. ಜೊತೆಗೆ ನಮ್ಮ ಪ್ರಾಯೋಜಕರಿಗೆ ಒಂದು ಧನ್ಯವಾದಗಳು. ನಮ್ಮ ಜಗನ್ನಾಥ್ ಶೆಟ್ಟಿ ಸರ್ಗೆ ಡಾಕ್ಟರೇಟ್ ಬಂದು ನಾವು ಇಷ್ಟೊತ್ತು ಜಗನ್ನಾಥ್ ಶೆಟ್ಟಿ ಸರ್, ಜಗನ್ನಾಥ್ ಶೆಟ್ಟಿ ಸರ್ ಅಂತ ಇದ್ವಿ, ನಮ್ಮ ಒಂದು ಕ್ಷಮೆ ಸರ್, ಅದನ್ನ ಒಂದು ಕ್ಷಣ ನಾನು ಮರ್ತಿದ್ದೆ, ಕ್ಷಮೆ ಇರಲಿ. ಅವ್ರಿಗೆ ಡಾಕ್ಟರೇಟ್ ಬಂದಿದೆ, ನಮ್ಮ ಕಡೆಯಿಂದ ಅವ್ರಿಗೊಂದು ಕಿರುಕಾಣಿಕೆ. ನಮ್ಮ ಅಪ್ಪಾಜಪ್ಪರ್ ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆ ದಯಮಾಡಿ ಶ್ರೀನಿವಾಸ್ ಶೆಟ್ಟಿ ಸರ್ ಇದನ್ನ ಅಪ್ಪಾಜಪ್ಪ ಅವ್ರಿಗೆ ನೀಡಬೇಕು ಅಂತೆಲ್ಲ ಕೇಳ್ಕೊತೀನಿ. ಗುಡ್ ನೈಟ್, ಶುಭರಾತ್ರಿ.
ರಾಸಾಯನಿಕ ಮುಕ್ತ ಪದಾರ್ಥಗಳಿಂದ ನಿಮ್ಮೆಲ್ಲರನ್ನು ಆರೋಗ್ಯಕರ ಭವಿಷ್ಯದೆಡೆಗೆ ಸಾಗಿಸುತ್ತದೆ ನಮ್ಮ ಆರ್ಗ್ಯಾನಿಕ್ ಮಂಡ್ಯ. ಇಲ್ಲಿ ಯಾವುದೇ ರಾಸಾಯನಿಕವನ್ನ ಬಳಸದೆ ತಯಾರಾದ ದೇಸಿ ಹಸುವಿನ ಹಾಲು ಮತ್ತು ತುಪ್ಪ, ಬೆಲ್ಲ, ಆರ್ಗ್ಯಾನಿಕ್ ಸಾಫ್ಟ್ ಡ್ರಿಂಕ್ಸ್, ಅಕ್ಕಿ, ಕೆಂಪು ಅಕ್ಕಿ, ಕಪ್ಪು ಅಕ್ಕಿ ಹಾಗೂ ವಿವಿಧ ಧಾನ್ಯಗಳು, ಸಿರಿಧಾನ್ಯಗಳು, ಕಂದು ಸಕ್ಕರೆ, ಜೇನುತುಪ್ಪ, ನಾಟಿ ಕೋಳಿ ಮೊಟ್ಟೆ, ಮಸಾಲ ಪದಾರ್ಥಗಳು, ತಾಜಾ ತರಕಾರಿಗಳು. ಅಷ್ಟೇ ಅಲ್ಲದೆ ನಿಮ್ಮ ತ್ವಚೆ ಅಂದಗೊಳಿಸುವ ರಾಸಾಯನಿಕ ಮುಕ್ತ ಫೇಸ್ ಕ್ರೀಮ್, ಫೇಸ್ ವಾಶ್, ಫೇಸ್ ಪ್ಯಾಕ್ ದೊರೆಯುತ್ತದೆ ನಮ್ಮ ಮಂಡ್ಯದ ಆರ್ಗ್ಯಾನಿಕ್ ಸೂಪರ್ ಮಾರ್ಕೆಟ್ನಲ್ಲಿ. ಈಟ್ ಬೆಟರ್, ಫೀಲ್ ಬೆಟರ್, ಲೈವ್ ಬೆಟರ್. ಮಂಡ್ಯ ಜಿಲ್ಲೆಯ ಸೂನಗಹಳ್ಳಿ ಗ್ರಾಮದ ರೈತನ ಮಗನಾಗಿ ಹುಟ್ಟಿ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಅತೀವ ಸಾಧನೆ ಮಾಡಿ ಮರಳಿ ತಾಯ್ನಾಡಿಗೆ ಬಂದು ಮಂಡ್ಯ ಜಿಲ್ಲಾದ್ಯಂತ ರಾಸಾಯನಿಕ ಮುಕ್ತ ಆಹಾರ ಉತ್ಪಾದಿಸುವ ಕೈಂಕರ್ಯಕ್ಕೆ ಕೈ ಹಾಕಿ ಜಿಲ್ಲೆಯ ಸಾವಿರಾರು ರೈತರಿಗೆ ನೆರವಾಗಿದ್ದಾರೆ. ಶ್ರೀಯುತ ಮಧುಚಂದನ್ ರವರು ಇವರ ಬಹು ಮಹತ್ವಾಕಾಂಕ್ಷೆಯ ಆರ್ಗ್ಯಾನಿಕ್ ಮಂಡ್ಯದ ಮೂಲಕ ವಿಷಮುಕ್ತ ಆಹಾರವನ್ನು ನೀಡುತ್ತಿದ್ದಾರೆ.